ಇವತ್ತಿಂದ ಉಗಾದಿ ಹಬ್ಬ ಬಾಗಲಗೊಂದಾಳೆ ರಂಗೋಲಿ ಹಾಕೊಂಡು ಅದಕ್ಕೆ ಇಷ್ಟತೆ ಎಷ್ಟು ಕಡೆ ಮುಸುರ ಪಾತ್ರೆ ಹಾಗೆ ಬಿದ್ದಿದೆ ಇನ್ನು ನೀರು ತುಂಬಿಟ್ಟಿಲ್ಲ ಬಟ್ಟೆ ಒಂದಿನ ಕಸ ಗುಡ್ತಿಲ್ಲ ಒಂದ್ ಹೊರ ಕೆಲಸ ಇಟ್ಕೊಂಡು ಮೈಗಳ ಮಾಡ್ತಿದೀಯೇನೆ ನಾನೇನ್ ಮೈಗಳ ಮಾಡ್ತಾ ಇಲ್ಲ ಅತ್ತೆ ರಂಗೋಲಿ ಹಾಕ್ತಾ ಇದ್ದೀನಿ ಮುಚ್ಚು ಬಾ ತೋಟದ ಹೊರಗೆ ನನಗೆ ಎದುರು ಮಾಡ್ತೀಯ ಕಾಫಿ ಯಾರೋಗುತ್ತೆ ಸೀತಾ ಮುದ್ದು ಕಂದ ಅಲ್ಲ ಹೇಳಪ್ಪ ಹಬ್ಬದ ದಿವಸ ಇವತ್ತು ಅನಂತ ಏನಮ್ಮ ಹೇಳಿ ಅರ್ಧ ಗಂಟೆ ಮಲಗಿರ್ತೀನಿ ಕಾಫಿ ಕುಡಿದ ಆಮೇಲೆ ಬೇಕಾದ ನಮ್ಕೋ ಯಾರು ಬೇಡ ಅಂತಾರೆ ತಗೋಳ ಬೇಡ ಅಂದ್ರೆ ಕೇಳಲ್ಲ ಹೋಗಿ ಅರ್ಶನ ಹಚ್ಚಿ ಇಬ್ರು ನಂಗ ಹಾಕೊಂಬನಿ ಹೋಗಿ ತಗಪ್ಪ ನಿನ್ ಕೂಲಿ ತಗೊಂಡ್ ಬಾಕಿ 2 ರೂಪಾಯಿ ಕೊಡು ಸರಿಯಮ್ಮ ನಾ ಬರ್ತೀನಮ್ಮ ನಮಸ್ಕಾರ ಒಳ್ಳೇದಪ್ಪ ನಿಮ್ಮ ನನ್ನ ಕೆಡ್ಡಿ ಹಂಗಿ ಹೋಗ ಹಾಕೊಂಬ ದೇವ್ರು ನಮಸ್ಕಾರ ಮಾಡುವಂತ ನೀವು ಚೆನ್ನಾಗಿರೋ ಮಕ್ಕಳು ಯಾವ್ ಹಾಕೊಂಡ್ರು ಚೆನ್ನಾಗಿ ಕಾಣ್ತೀರ ಏ ಇಂದು ಯಾಕೆ ಹಾಗೆ ನೋಡ್ತಿದ್ಯಾ ನಿನ್ ಹಾಳು ದೃಷ್ಟಿ ಮಕ್ಕಳ ಮೇಲೆ ಬೀಳೋ ಬೇಡ ಹೋಗ್ರಮ್ಮ ನೀವು ಆಟ ಆಡ್ಕೊಳ್ಳಿ ಬಾಲ್ ತೆಗಿರಿ ಅತ್ತೆ ಬಾಲ್
ನನಗೆ ನಿನ್ನ ಆಟ ಗೊತ್ತಿಲ್ಲ ಅಂತ ತಿಳ್ಕೊಂಡ್ಯ? ಬಾಗಿಲು ತೆಗಿಲಿ ನಿನ್ನ ಆಟ ಹುಡ್ತಾ ಇದೀಯ. ಬಾಗಿಲು ತೆಗೆದ್ರೆ ಮತ್ತೆ ಬಾಳ ಬಿಡ್ತೀಯ. ನಾನು ಒಂದ್ಸಾರಿ ಹೇಳಿದ್ನಲ್ಲ ಅವತ್ತು ಖಂಡಿತ ತೆಗೆಯೋದಿಲ್ಲ. ನೀನ್ ಎಷ್ಟು ಅಷ್ಟೇ ಕರೆದ್ರು ಅಷ್ಟೇ. ಅತ್ತೆ ಅತ್ತೆ ಏನಿಲ್ಲಮ್ಮ, ನೀನೆಲ್ಲೋ ಜಾರ್ ಬಿದ್ದ್ಬಿಟ್ಟಿಯಂತೆ, ಅದರಿಂದ ಜ್ಞಾನ ತಪ್ಪಿತ್ತು. ಆಮೇಲೆ ಮೂರ್ ದಿನ ತುಂಬಾ ಜ್ವರ ಬಂದು ಮೈ ಮೇಲೆ ಪ್ರಜ್ಞೆನೇ ಇರ್ಲಿಲ್ಲ. ನಾನು ಜಾರ್ ಬಿದ್ದೆ? ಇಲ್ಲ, ನಾ ಜಾರ್ ಬಿದ್ದಿಲ್ಲ ಡಾಕ್ಟ್ರೆ. ಸಾವಿತ್ರಮ್ಮನವ್ರೆ, ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡ್ ಬರ್ತೀರಾ? ಇದು ತಂದೆ. ಈಗ ಹೇಳಮ್ಮ, ನೀನೆಲ್ಲೂ ಜಾರ್ ಬೀಳ್ಲಿಲ್ವೇ? ಈ ಗಾಯ ಹೇಗಾಯ್ತು? ಸನಂತ ನನ್ನ ಮೇಲೆ ಏನೋ ಎಸ್ದ, ಆ ತಗಲಿ ಗಾಯವಾಯ್ತು. ಆಮೇಲೆ ನನ್ನ ಕತ್ಲೆ ರೂಮ್ಲಿ ಕೂಡ ಹಾಕ್ತರು, ಆ ದೆವದ ರೂಮ್ಲಿ. ದೆವದ ರೂಮೆ? ದೆವದ ರೂಮ್ ಅಂದ್ರೆ ನೀನ್ ನಂಬ್ತೇನಮ್ಮ? ಹ್ಮ್, ಅಲ್ಲೇ ನಮ್ಮ ಮಾವ ಸತ್ತಿದ್ದು, ಅದಕ್ಕೆ ರಾತ್ರಿ ಹೊತ್ತು ಯಾರು ಅಲ್ಲಿ ಇರಲ್ಲ. ಈಗಿನ ಕಾಲದಲ್ಲೂ ದೆವ್ವ ಇದೆ ಅಂದ್ರೆ ನೀನ್ ನಂಬ್ತೀಯಲ್ಲ. ಏನ್ ಹೇಳಿ ಅಸರಿ, ಇಂದು ನಿನ್ ಕತ್ಲೆ ರೂಮಲ್ಲಿ ಯಾಕಮ್ಮ ಕೂಡ ಹಾಕಿದ್ರು? ಸನಂತ ನಾನು ಹಣ ಕದ್ದೆ ಅಂತ ಸುಮ್ ಸುಮ್ನೆ ಹೇಳ್ದ, ಅದಕ್ಕೆ ಅದಕ್ಕೆ ಹೋಗ್ಲಿ, ಆಳ್ಬೇಡ ಆಳ್ಬೇಡ ಹೋಗ್ಲಿ. ನನಗೆ ಅಳು ಒಂದೇ ತಾನೆ ಉಳಿದಿರೋ ಡಾಕ್ಟ್ರೆ. ಯಾಕಮ್ಮ ಹಾಗಂತೆ? ಇನ್ನೇನು, ನನಗೆ ಅಪ್ಪ ಇಲ್ಲ, ಅಮ್ಮ ಇಲ್ಲ, ಅಣ್ಣ ತಮ್ಮ ಅಕ್ಕ ತಂಗಿ ಯಾರು ಇಲ್ಲ. ಆದ್ರೇನಂತೆ, ಅತ್ತೆ ಇದ್ದಾರೆ, ಅವ್ರ ಮಕ್ಕಳಿದ್ದಾರೆ. ಮಕ್ಕಳು ನನ್ನ ಒಡೆದು ಬಡ್ದು ಮಾಡ್ತಾರೆ. ಅತ್ತೆ ನನ್ನ ಕತ್ಲೆ ರೂಮ್ಲಿ ಕೂಡ ಹಾಕಿರ್ತಾರೆ. ಅವ್ರು ಯಾರಿಗೂ ನನ್ನ ಮೇಲೆ ಪ್ರೀತಿ ಇಲ್ಲ. ಹಾಗಾದ್ರೆ ಈ ಮನೇಲಿ ಇರಕ್ಕೆ ನಿನ್ಗೆ ಇಷ್ಟ ಇಲ್ವೇನಮ್ಮ? ಇದು ನನ್ನ ಮನೆ ಇಲ್ಲ, ನಾನು ಇಲ್ಲಿರೋದು. ಅವ್ರು ಯಾರಿಗೂ ಇಷ್ಟವಿಲ್ಲ. ನಾನು ತೊಲಗೋದ್ರೆ ಸಾಕಂತ ಅತ್ತೆ ಹೇಳಿದ್ರು. ಹಾಗಾದ್ರೆ ಇಲ್ಲಿಂದ ಹೊರಟೋಗ್ಬೇಕು ಅಂತ ನಿಂಗೆ ಆಸೆ ಏನಮ್ಮ? ಆಸೆ ಇದ್ರು ಎಲ್ಲಿ ಹೋಗ್ಲಿ. ಯಾಕಮ್ಮ, ನಿಮ್ ತಂದೆ ಕಡೆ ಸಂಬಂಧ ಯಾರು ಇಲ್ವೇ ನಿಮ್ಗೆ? ನನ್ನ ಚಿಕ್ಕಪ್ಪ ಇದ್ದಾರೆ, ಅವ್ರು ಎಲ್ಲಿ ಇದಾರ ಏನ್ ಮಾಡ್ತಾ ಇದಾರ ಅದು ಯಾರಿಗೂ ಗೊತ್ತಿಲ್ಲ. ಹೋಗ್ಲಿ, ನೀನು ಸ್ಕೂಲಿಗೆ ಸೇರ್ಕೊಳಕ್ ಇಷ್ಟನ? ಇಷ್ಟ. ಸರಿ, ಹಾಗಾದ್ರೆ ನನ್ನ ಕೈಲಾದ ಸಹಾಯ ನಾನು ಮಾಡ್ತೀನಿ. ನೀನೇನು ಯೋಚನೆ ಮಾಡ್ಬೇಡ ಡಾಕ್ಟ್ರೆ. ಬಿಸ್ತೀರಿ ಅಲ್ಲಿಡಿ, ಸಾಯಿತ್ರಮ್ಮನವ್ರೆ ಒಂದ್ ನಿಮಿಷ ಬರ್ತೀರಾ? ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು. ಏನ್ ಡಾಕ್ಟ್ರೆ? ನೋಡಿ, ಮಗು ಯಾವುದೋ ವಿಷಯವಾಗಿ ತುಂಬಾ ಹೆದರ್ಬಿಟ್ಟಿದೆ, ಅದರಿಂದಲೇ ನರಗಳು ದೌರ್ಬಲ್ಯವಾಗಿದೆ. ಅವಳು ಗುಣ ಹೊಂದ್ಬೇಕಾದ್ರೆ ಸ್ಥಳ ಬದಲಾವಣೆ ಆಗ್ಬೇಕು. ಸ್ಥಳ ಬದಲಾವಣೆನೆ? ಅವಳು ಎಲ್ಲಿ ಕಳಿಸ್ಲಿ? ಅವಳಿಗೆ ಯಾರು ನೆಂಟ್ರ ಇಲ್ವಲ್ಲ ನಮ್ ವಿನಃ. ನಾನು ಹೇಳೋದು ಏನು ಅಂದ್ರೆ, ಅವಳನ್ನ ಯಾವ್ದಾದ್ರು ಸ್ಕೂಲಿಗೆ ಸೇರಿಸಿದ್ರೆ ಒಳ್ಳೇದು. ಬೇರೆ ಮಕ್ಕಳ ಜೊತೆ ಆಡ್ತಾ ಓದ್ತಾ ಇದ್ರೆ ತಾನಾಗೆ ಸರಿ ಹೋಗ್ತಾಳೆ. ನೀವ್ ಹೇಳೋದನ್ನ ಸರಿನೇ, ಸ್ಕೂಲ್ ಸೇರ್ಸಿದ್ರೆ ಶಿಸ್ತು, ದೊಡ್ಡವ್ರನ್ ಕಂಡ್ರ ಮರ್ಯಾದೆ ಎಲ್ಲ ಚೆನ್ನಾಗೇ ಬರುತ್ತೆ. ಆದ್ರೆ ಅವಳನ್ನ ಸ್ಕೂಲ್ನಲ್ಲಿ ಬಿಟ್ಟು ಓದಿಸೋಷ್ಟು ಹಣ ನನ್ನಲ್ಲಿ ಇಲ್ವಲ್ಲ, ನಾನೇನ್ ಮಾಡ್ಲಿ? ಆ ವಿಚಾರವಾಗಿ ನೀವೇನು ಯೋಚನೆ ಮಾಡ್ಬೇಡಿ. ನನಗೆ ತಿಳಿದವ್ರ ಮೂಲಕ ಹೇಳಿಸಿ ಮೈಸೂರಲ್ಲಿರೋ ಅನಾಥಾಶ್ರಮಕ್ಕೆ ಸೇರಿಸಿ ಓದೋ ಏರ್ಪಾಡು ನಾನು ಮಾಡ್ತೀನಿ. ಹಾಗೆ ಮಾಡಿ ಡಾಕ್ಟ್ರೆ. ಓ, ಇವಳೇ ನನಗೆ ಹೇಳಿದ ಹುಡುಗಿ. ಐಸಿ ಬಾಮ್ಮ ಇಲ್ಲಿ. ನಿನ್ ಹೆಸರೇನಮ್ಮ? ಇಂದು. ಸ್ಕೂಲ್ಗೆ ಸೇರ್ಕೊಂಡ್ರೆ ಚೆನ್ನಾಗಿ ಪಾಠ ಕಲಿತೀಯಾ? ಹ್ಮ್, ಗುಡ್. ಪಾಪ ತಬ್ಲಿ ಹುಡುಗಿ, ಕಂಡೋರ್ ಮನೇಲಿ ಕಷ್ಟಪಡ್ತಾ ಕಣ್ಣೀರ್ ಹಾಕ್ತಿದ್ಲು, ಅದಕ್ಕೆ ಸ್ಕೂಲಿಗಾದ್ರೂ ಸೇರಿಸಿದ್ರೆ ಅವಳ ಜೀವನ ಸುಖಮಯವಾಗಬಹುದು ಅಂತ ನಿಮ್ಗೆ ಬರೆದ್ ಹಾಕಿದೆ. ನೀವು ಇವಳನ್ನ ಇಲ್ಲಿ ಸೇರಿಸ್ಕೊಂಡು ದೊಡ್ಡ ಉಪಕಾರ ಮಾಡಿದ್ರಿ. ಛೇ ಛೇ, ಇದೇನ್ ಮಹಾ ಉಪಕಾರ, ಇಂಥ ಹುಡುಗಿರಕ್ಕೋಸ್ಕರನೇ ಈ ಅನಾಥಾಶ್ರಮ ಇರೋದು. ಸರಿ, ಹಾಗಾದ್ರೆ ನಾನೇನ್ ಬರ್ತೀನಿ. ಇಂದು ನಾನೇನ್ ಬರ್ತೀನಮ್ಮ? ಆಗ್ಲಿ ಡಾಕ್ಟ್ರೆ. ಗುಡ್. ಬಾಮ್ಮ ಪ್ರಾರ್ಥನೆಗೆ ಹೋಗೋಣ, ಲೇಟ್ ಆಗುತ್ತೆ. ಕನ್ನಡದ ತಾಯಿ ನಮ್ಮನ್ನು ನೀ ತಾಯಿ,
ನೋಡು, ಮಲ್ನಾಡ ಕಡೆ ಕಾಫಿ ಎಸ್ಟೇಟ್ ಮಾಲೀಕರೊಬ್ರು ನನ್ಗೊಂದು ಕಾಗದ ಬರೆದಿದೆ. ಅವ್ರ ಮನೆಯಲ್ಲಿರೋ 4 ಹೆಣ್ಮಕ್ಳು ಪಾಠ ಹೇಳ್ಕೊಳಕ್ಕೆ ಒಬ್ಬ ಟೀಚರ್ ಬೇಕಾಗಿದೆ. ಇಳ್ಕೊಳ್ಳೋ ಸ್ಥಳ ಕೊಟ್ಟು ಊಟ ತಿಂಡಿ ಜಾತ 150 ರೂಪಾಯಿ ಸಂಬಳ ಕೊಡ್ತೀವಿ ಅಂತ ಬರ್ತಿದ್ದೆ. ಇದಕ್ಕೆ ನಿನ್ ಬೊಕ್ಕೆ ಇದ್ರೆ ನಿನ್ನೆ ನಾನು ಕಲ್ಸೋಣ ಅಂತ ಮಾಡಿದ್ದೆ. ನನ್ನನ್ನೇ? ಹೌದು, ಅಂಥವ್ರ ಮನೇಲಿರೋದಕ್ಕೆ ನಿನಗೆ ತಕ್ಕ ಸಂಸ್ಕೃತಿ. ಆ ಮಕ್ಕಳು ಪಾಠ ಹೇಳ್ಕೊಡೋಷ್ಟು ತಾಳ್ಮೆ ಇದೆಲ್ಲ ನಿನ್ನಲ್ಲಿ ಚೆನ್ನಾಗಿರೋದ್ರಿಂದ ಇದಕ್ಕೆ ನೀನೇ ತಕ್ಕೊಳ್ಳು ಅಂತ ನಿರ್ಧಾರ ಮಾಡಿದ್ದೀನಿ. ನೋಡು, ಅವಳು ನನಗೆ ತಿಳ್ತೇನೆ, ತುಂಬಾ ಒಳ್ಳೆಯವಳು. ಈ ಕೆಲಸಕ್ಕೆ ನೀನ್ ಧೈರ್ಯವಾಗಿ ಒಪ್ಕೋಬೋದಮ್ಮ. ನೀವಿಷ್ಟು ಹೇಳಿದ್ಮೇಲೆ ನೀನು ಹಾಗೆ ಆಗ್ಲಿ. ಪತಿ ಇಲ್ಲದೆ ಕಂಡೋರ್ ಮನೇಲಿ ಬಿತ್ತು ಅವರ ಕಾಟ ತಡೆಯಲಾರ್ದೆ ನೊಂದಿದ್ದೆ ನನಗೆ. ಆ ಡಾಕ್ಟರ್ ಕೃಪೆ, ನಿಮ್ಮ ಕರುಣೆಯಿಂದ ಈ ಸ್ಕೂಲಿಗೆ ಬಂದು ಸೇರೋ ಅವಕಾಶ ಸಿಕ್ತು. ಇಷ್ಟು ವರ್ಷಗಳು ನನಗಿಲ್ಲಿ ನಿಮಿಷಗಳ ತರ ಕಳೆದೋಯ್ತು. ಇದೇ ನನ್ನ ಮನೆ ಅನ್ನೋಷ್ಟು ಆತ್ಮೀಯ ಭಾವನೆ ನನ್ನಲ್ಲಿ ಬೆಳೆದೋಯ್ತು. ಇದಕ್ಕೆಲ್ಲ ನಿಮ್ಮ ದೊಡ್ಡತನನೇ ಕಾರಣ. ನನ್ನ ಸ್ವಂತ ಮಗಳಾಗಿ ನೋಡ್ಕೊಂಡ್ರೆ ಈಗ ನನ್ನ ಭವಿಷ್ಯದ ಬಾಳಿಗೂ ದಾರಿ ತೋರಿಸಿದಿರ. ನಿಮ್ಮ ಉಪಕಾರ ಎಂದಿಗೂ ಮರೆಯೋಕೆ ಸಾಧ್ಯವಿಲ್ಲ. ಇರಲಿ ಬಿಡಿ, ಇದ್ರ ನಂದೇ ನಿಜ. ನೀನು ಬುದ್ಧಿವಂತರ ಚೆನ್ನಾಗಿ ಹೋಗಿ ಮುಂದೆ ಬಂದೆ ಅಷ್ಟೆ. ನನ್ನ ಕಣ್ಮುಂದೆ ಬೆಳೆದು ಹುಡುಗಿ ನೀನು. ನೀನು ಎಲ್ಲಾದ್ರೂ ಇರು, ಚೆನ್ನಾಗಿರ್ಬೇಕು ಅನ್ನೋದೊಂದೇ ನನ್ನ ಹಾರೈಕೆ. ನಿಮ್ಮ ಆಶೀರ್ವಾದ ನನಗೆ ಯಾವಾಗಲೂ ಮುಖ್ಯ. ಇಂದು ದೇವ್ರು ನಿನ್ಗೆ ಒಳ್ಳೇದು ಮಾಡ್ತಾನೆ. ಹೋಗಮ್ಮ, ಊರು ಹೊರಡೋಕ್ಕೆಲ್ಲ ತಯಾರು ಮಾಡ್ಕೊ, ನಾಳೆನೇ ಹೊರಡುವಂತೆ. ನಮಸ್ಕಾರ ಮೇಡಮ್. ಏನ್ ಸರ್ಲ, ನೀವು ಸ್ಕೂಲ್ ಬಿಟ್ಬಿಟ್ಟು ಬೇರೆ ಕೆಲ್ಸಕ್ಕೆ ಹೋಗ್ತಿರಂತೆ? ಹೌದೇ ಮೇಡಮ್. ಹೌದು ಸರ್ಲ, ಮಲ್ನಾಡ್ನಲ್ಲಿ ಒಂದ್ ಮನೇಲಿ 4 ಮಕ್ಕಳಿದಾರಂತೆ, ಅವ್ರಿಗೆ ಪಾಠ ಹೇಳ್ಕೊಡ ಹೋಗ್ತೀನಿ. ನಮ್ಮನ್ನೆಲ್ಲ ಬಿಟ್ಟು ಹೋಗಕ್ಕೆ ನಿಮ್ಮ ಮನಸ್ಸಾದ್ರೂ ಹೇಗ್ ಬಂತೆ ಮೇಡಮ್? ಏನ್ ಮಾಡೋದಮ್ಮ, ನನ್ಗೂ ನಿಮ್ಮನ್ನೆಲ್ಲ ಬಿಟ್ಟು ಹೋಗೋದಕ್ಕೆ ಬಹಳ ದುಃಖವಾಗುತ್ತೆ. ನಾನು ಹೋದ್ರೂ ನಿಮ್ಗೆಲ್ಲ ಪಾಠ ಹೇಳ್ಕೊಡಕ್ಕೆ ಎಷ್ಟೋ ಟೀಚರ್ಗಳಿದ್ದಾರೆ, ಆದ್ರೆ ಆ ಮಕ್ಳಿಗೆ ಯಾರು ಇಲ್ಲ. ಅದಕ್ಕೋಸ್ಕರ ಹೋಗ್ತೀನಿ ಮೇಡಮ್. ನಾವು ನಮ್ಮ ಪಾಕೆಟ್ ಮನಿ ಸೇರಿಸಿ ನಿಮಗೋಸ್ಕರ ಈ ಚಿಕ್ಕಾಣಿಕೆ ತಂದಿದ್ದೆ, ತಗೊಳ್ಳಿ ಮೇಡಮ್. ಓಹ್, ತುಂಬಾ ಥ್ಯಾಂಕ್ಸ್ ಅಲ್ಲ. ನನ್ನಲ್ಲಿ ನೀವು ಇಟ್ಟಿರೋ ಪ್ರೀತಿ ವಿಶ್ವಾಸ ನೋಡಿ ನನ್ಗೇನ್ ಹೇಳ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನೋಡಿ, ನೀವೆಲ್ಲ ಚೆನ್ನಾಗಿ ಓದಿ ಜೀವನದಲ್ಲಿ ಮುಂದೆ ಬಂದ್ರೆ ನನಗಿದ್ದಕ್ಕಿಂತಲೂ ಹೆಚ್ಚಿಗೆ ಸಂತೋಷವಾಗುತ್ತೆ. ಆಗ್ಲಿ ಮೇಡಮ್. ಗುಡ್, ನಾವು ಬರ್ತೀವಿ. ನಮಸ್ಕಾರ ಮೇಡಮ್. ನಮಸ್ಕಾರ. ಬನ್ನಿ ಡಾಕ್ಟ್ರೆ, ಕೂತ್ಕೊಳ್ಳಿ. ಚೆನ್ನಾಗಿದೆಯಮ್ಮ? ಚೆನ್ನಾಗಿದ್ದೀನಿ. ಏನು, ಬಹಳ ಅಪರೂಪವಾಗಿ ಬಂದ್ರಲ್ಲ. ನಾನು ಎದುರಿಗೆ ಬರದೇ ಇದ್ರೇನಮ್ಮ, ಪತ್ರ ಮೂಲಕ ನೀನು ಹೇಗಿದೆ ಏನ್ ಕತೆ ಅಂತ ಎಲ್ಲ ತಿಳ್ಕೊತಾ ಇದ್ದೆ. ಇವತ್ತು ಈ ಊರಲ್ಲಿ ಯಾವ್ದೋ ಕೆಲಸ ಇತ್ತು ಬಂದಿದ್ದೆ, ಹಾಗೆ ನಿನ್ನೂ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಅಂದಾಗಿಂದು ನೀನು ಇಲ್ಲಿ ಕೆಲಸ ಬಿಟ್ಬಿಟ್ಟು ಮಲ್ನಾಡ್ ಕಡೆ ಹೋಗ್ತಾ ಇದೆ ಅಂತ ನಿಜೇನಮ್ಮ? ಹೌದು, ಹೆಡ್ ಮೇಡಮ್ ನನಗೊಂದು ಒಳ್ಳೆ ಕೆಲಸ ಕೊಡ್ಸಿದ್ದಾರೆ. ಒಳ್ಳೇದಮ್ಮ, ನೀನ್ ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಂತೋಷ. ಅತ್ತೆಯವ್ರು ನೋಡಿದ್ರ ಹೇಗಿದ್ದಾರೆ? ಬಹಳ ಇಳಿದೋಗಿದ್ದಾರೆ. ಜೊತೆಗೆ ಸನ್ನತ ಬೇರೆ ಬಾಂಬೆಲಿ ಇದಾನಂತೆ. ಯಾವುದೋ ಪೊಲೀಸ್ ಕೇಸಿ ಸಿಕ್ಕಾಕೊಂಡು ಒಂದೆರಡು ಸಲ ಜೈಲ್ಗೂ ಹೋಗಿದ್ನಂತೆ. ಅವ್ರಿಗೆ ಅವನದ್ದೇ ಯೋಚನೆ. ಅಯ್ಯೋ ಪಾಪ. ಅಂದಾಗಿಂದು ನೀ ಸ್ಕೂಲಿಗೆ ಸೇರಿದ ಮೇಲೆ ನಿಮ್ ಚಿಕ್ಕಪ್ಪ ಯಾರು ನಿನ್ ಹುಡುಕೊಂಬಂದಿದ್ರು. ನೀನ್ 100 ಮೈಲಿ ದೂರದಲ್ಲಿ ಇದೆಯಾ ಅಂತ ತಿಳಿದು ನಿನ್ ನೋಡೋಕಾಗ್ಲಿಲ್ಲ ಅಂತ ಬಹಳ ಬೇಜಾರ್ ಪಟ್ಕೊಂಡು ಹೊರಟೋದ್ರು. ಅವ್ರು ಅವತ್ತೇ ಸಿಂಗಾಪುರ್ಗೆ ಹೋಗ್ಬೇಕಾಗಿತ್ತಂತೆ. ನಮ್ಮ ತಂದೆ ತಮ್ಮ ಚಿಕ್ಕಂದಲ್ಲೇ ಊರ್ ಬಿಟ್ಟು ಹೋಗಿದ್ರಿಂದ ಅವ್ರು ಎಲ್ಲಿದ್ದಾರಂತ ಯಾರಿಗೂ ಗೊತ್ತಿರಲಿಲ್ಲ. ನಾನು ಅವ್ರನ್ನ ನೋಡೇ ಇಲ್ಲ. ಪಾಪ,
ಎಷ್ಟು ಆಸೆಯಿಂದ ಬಂದಿದ್ರು ಏನೋ. ಏನ್ ಮಾಡಕ್ಕಾಗ್ತದೆ, ದೈವ ನೇಮಕವಿದ್ರೆ ಯಾವತ್ತಾದ್ರೂ ಸಿಕ್ಕೇ ಸಿಗ್ತಾರೆ. ಅಂತೂ ಈಗ ನೀನ್ ನಿನ್ ಕಾಲ್ ಮೇಲೆ ನಿಂತ್ಕೊಳ್ಳುವಾಗ ಆಗಿದ್ ನೋಡಿ ನನಗೆ ತುಂಬಾ ಸಂತೋಷ ಆಯ್ತಮ್ಮ. ದೇವ್ರು ನೀನ್ ಚೆನ್ನಾಗಿತ್ತಿರ್ಲಮ್ಮ. ಎಲ್ಲ ನಿಮ್ ಉಪಕಾರ ಡಾಕ್ಟ್ರೆ, ಆ ಋಣ ನಾನು ಎಂದೂ ತೀರ್ಸೋಕಾಗಲ್ಲ. ಚೇಚೆ, ನಾವೆಲ್ಲ ನೆಪ ಮಾತ್ರ ಅಮ್ಮ, ದೈವ ಇಚ್ಛೆ ಇದ್ದಂತೆ ನಡೆಯುತ್ತೆ. ನಾನು ಇನ್ ಬರ್ತೀನಮ್ಮ, ನೀನ್ ಅಲ್ಲಿ ಹೋದ್ಮೇಲೆ ಆಗಕ್ಕಾಗದ ಬರೀತಾ ಇರೋ. ಆಗ್ಲಿ ಡಾಕ್ಟ್ರೆ, ನಾನು ಬರ್ಲ. ನಮಸ್ಕಾರ. ಮಾಡಿ ಮೇಲೆ ಎರಡನೇ ರೂಮ್ ನಲ್ಲಿ ಸರಿ ಕೊಡಮ್ಮ ಬನ್ನಿ. ಪ್ರಯಾಣ ಆಯಾಸವೇನು ಆಗ್ಲಿಲ್ಲ ತಾನೆ? ಅಂಥದ್ದೇನಿಲ್ಲ. ಸರಿ, ಆ ಎರಡನೇ ರೂಮೇ ನಿಮ್ದು, ನೀವು ಮೇಲೆ ನಡೀರಿ, ನಾನು ಕಾಫಿ ತಗೊಂಡು ಬರ್ತೀನಿ. ಪರವಾಗಿಲ್ಲ, ನೀವು ತೊಂದರೆ ತಗೋಬೇಡಿ, ಸ್ನಾನ ಮಾಡಿ ನಿಧಾನವಾಗಿ ತಗೊಂಡ್ರೆ ಆಯ್ತು. ಹಾಗೆ ಮೇಡಮ್. ಇಂದು ಸ್ನಾನಕ್ಕೆ ನೀರು ಸಿದ್ಧವಾಗಿದೆಯಮ್ಮ. ಓಹೋ, ಇವರೆಲ್ಲ ಇಲ್ಲಿ ಸೇರ್ಬಿಟ್ಟಿದ್ದಾರೆ. ಹೊಸ ಮೇಡಮ್ ಹೇಗಿದ್ದಾರೆ ಅಂತ ನೋಡೋದಕ್ಕೆಲ್ಲ ಹಾಜರಾಗ್ಬಿಟ್ರು. ನೋಡಮ್ಮ, ಇಂದು ಇದೇ ನಿಮ್ ಶಿಷ್ಟಮಂಡಳಿ. ತುಂಟು ಅಂದ್ರೆ ಅಸಾಧ್ಯ ತುಂಟರು. ಇವುಗಳ ಚೇಷ್ಟೆಗೆದ್ರಿ ಎಷ್ಟೋ ಮೇಡಮ್ಗಳು ರಾಜೀನಾಮೆ ಕೊಟ್ಟು ಓಡೋಗ್ಬಿಟ್ರು. ನೀನೇನಾದ್ರೂ ದಾರಿಗೆ ತಂದ್ರೆ ತರಬೇಕು. ಅವ್ರು ನನ್ನ ಹತ್ರ ಹಾಗೆಲ್ಲ ತಂತನ ಮಾಡಲ್ಲ. ಅದೇ ಮಕ್ಕಳ್ರ, ನಾನಕ್ ಬಾಮ್ಮ. ಈ ಜಾಗ ಎಷ್ಟು ಸುಂದರವಾಗಿದೆ. ಇಲ್ಲಿ ನಿಂತಿದ್ರೆ ಸಮಯ ಹೋಗಿದ್ದೇ ಗೊತ್ತಾಗಲ್ಲ. ಏನಿದ್ದೆ ಪ್ರಯೋಜನ ನಮ್ ಪ್ರಹ್ಲಾದನ ಮಾತ್ರ ಈ ಸೌಂದರ್ಯ ಬೇಡವಾಗಿದೆ. ಪ್ರಹ್ಲಾದನೇ ಯಾರವರು? ಅವನೇ ಮಾ ಈ ಮನೆ ಯಜಮಾನ. ನಿನಗ್ ಗೊತ್ತಿಲ್ವೇ? ಇಲ್ಲ, ನಾನ್ ನೀನೇ ಈ ಮನೆ ಯಜಮಾನಿ ಅಂತಿದ್ದೆ. ನಾನೇ? ಚೇಚೆ, ಅಲ್ಲ, ಪ್ರಹ್ಲಾದಿನ ದೂರದ ಸಂಬಂಧಿ ಅಷ್ಟೇ. ಪ್ರಹ್ಲಾದನ ತಾಯಿ ನಮ್ಮ ಯಜಮಾನರು ದಾಯಾದಿಗಳ ಮಕ್ಕಳು. ಅವನಿಗೂ ಯಾರು ಮನೆ ನೋಡ್ಕೊಳ್ಳೋದಕ್ಕಿಲ್ಲ, ನಾನೇ ಎಲ್ಲ ನೋಡ್ಕೊಳ್ತಾ ಇದ್ದೀನಿ. ಅವನು ಯಾವಾಗ್ಲಾದ್ರೂ ಒಮ್ಮೆ ಗಾಡಿ ಬೀಸ್ತಾಗ ಬಂದು ಹೊರಟೋಗ್ತಾನೆ. ಈ ಮನೆ ಗದ್ದೆ ಆಸ್ತಿ ಎಲ್ಲ ಇಲ್ಲೇ ಇದ್ರು ಈ ಮಕ್ಕಳನ್ನ ನನ್ನ ಇಲ್ಲೇ ಬಿಟ್ಬಿಟ್ಟು ತಾನ್ ಮಾತ್ರ ತಿರುಗ್ತಾ ಇರ್ತಾನೆ. ಹಾಗಾದ್ರೆ ಈ ಮಕ್ಕಳು? ಪ್ರಹ್ಲಾದನ ಅಣ್ಣನ ಮಕ್ಕಳು. ಪಾಪ, ಒಮ್ಮೆ ಕಾರ್ ಆಕ್ಸಿಡೆಂಟ್ ನಲ್ಲಿ ಅಣ್ಣ ಅದಕ್ಕೆ ಇಬ್ರು ತೀರ್ಕೊಂಡ್ಬಿಟ್ರು.
ಆಗ್ಲಿಂದ್ರೂ ಅವನು ತಿಳಿದಾಗ ಬೆಳೆಸ್ತಾ ಇದ್ದಾನೆ. ಶಿಸ್ತು ಶಿಸ್ತು ಅಂತ ಹೇಳಿ ಆ ಮಕ್ಕಳನ್ನ ಸುಸ್ತು ಮಾಡಿಬಿಡ್ತಾನೆ. ಅವನು ಹೋದ ಕೂಡಲೇ ಇವು ಬಾಲ ಬಿಚ್ಚದ ಮಂಗಗಳಾಗೆ ಚೇಷ್ಟೆ ಮಾಡಕ್ ಪ್ರಾರಂಭಿಸ್ಬಿಡ್ತಾವಮ್ಮ. ಮಕ್ಳು ತಾನೆ ಸರಿಯಾಗಿ ಹೇಳಿಕೊಟ್ರೆ ತಿಳ್ಕೊಳ್ತಾರೆ. ನಾಳೆಯಿಂದ ಪಾಠ ಪ್ರಾರಂಭಿಸ್ಬಿಡ್ತೇನೆ. ಒಳ್ಳೇದು, ಮನೆ ನೋಡ್ವಿ ಅಂತೆ ಬಾಮ್ಮ. ಇದೇ ನಮ್ಮ ಲೈಬ್ರರಿ. ನಿಜವಾಗಿಯೂ ನಿಮ್ಮ ಅಭಿರುಚಿ ನೋಡಿದ್ರೆ ನನಗೆ ಆಶ್ಚರ್ಯವಾಗುತ್ತೆ. ಇಷ್ಟು ದೊಡ್ಡ ಮನೇನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರಿ. ನನಗೇನು ಬರುತ್ತಮ್ಮ, ಪ್ರಹ್ಲಾದ ಹೇಳ್ದಾಗ ನಾನು ಜೋಡಿಸ್ತೀನಿ. ಅವನಿಗೋ ಎಲ್ಲಾದರೂ ಸ್ವಲ್ಪ ಧೂಳ್ಕಂಡ್ರೆ ಸಾಕು, ಆಳುಗಳು ಗ್ರಹಚಾರ ಬಿಡಿಸ್ಬಿಡ್ತಾನೆ. ಪಾಪ ಅವರು ಅಷ್ಟೇ ಹೆದರ್ಕೊಂಡು ಕೆಲಸ ಮಾಡ್ತಾರಮ್ಮ. ಅಂದ್ರೆ ಅವ್ರಿಗೆ ಬೇಗ ಕೋಪ ಬರ್ತೇನು? ಬಾಯಿ ಸ್ವಲ್ಪ ಗಡ್ಸು, ಹೃದಯ ಅಷ್ಟು ಒಳ್ಳೇದು. ಆದ್ರೆ ಒಂದೊಂದ್ಸಾರಿ ಇದ್ದಕ್ಕಿದ್ದಾಗೆ ವಿಚಿತ್ರ ಆಗಾಡ್ತಾನಮ್ಮ. ವಿಚಿತ್ರವಾಗಿ ಅಂದ್ರೆ? ಏನೋಮ್ಮ, ಅವ್ನ ಸ್ವಭಾವ ಹೇಳೋದಕ್ಕೆ ಬರೋದಿಲ್ಲ. ಅವನ್ ಬಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಪಿಶಾಚಿನ ಇಲ್ಲ, ಏನೋ ಕನಸ್ತಿದ್ದಿರ್ಬೇಕು. ಹೋಗಮ್ಮ ಮಲಗೋ, ಭಯಪಡ್ಬೇಡ, ಹೋಗಮ್ಮ. ಭಯಪಡ್ಬೇಡ, ಹೋಗಿ ಮನೆಕೋ ಅಮ್ಮ. ಹೋಗಬೇಡವೋ ಬೆಡಿಕೊಂಬೆನು, ಮೈಸೂರು ದಸರಾ ಬೊಂಬೆ ನೀನೇ ನನ್ನ ದಂಬೆ. ಓಹೋ ಮೈಸೂರು ದಸರಾ ಬೊಂಬೆ ನೀನೇ ನನ್ನ ರಂಬೆ, ಮೈಸೂರು ದಸರಾ ಬೊಂಬೆ ನೀನೇ ನನ್ನ ರಂಬೆ, ಮೈಸೂರು ದಸರಾ ಬೊಂಬೆ ನೀನೇ ನನ್ನ ರಂಬೆ. ಏನು ಅಂದ್ರೆ ನೀನ್ ಅವತಾರ ಜುಟ್ಟು ಜನರಲ್ಲ ಏನಾಯ್ತು? ನನ್ ಜುಟ್ಟು ಗಿಟ್ಟು ವಿಷಯ ರಟ್ಟ ಬಟ್ಟ ಯಾಕ ಈ ವೇಷ ಹಾಕೊಂಡಿದೆ ಅಮ್ಮ? ನಾನೀಗ ಅಡಿಗೆ ಬಟ್ಟ ಅಲ್ಲ, ಬಟರ್. ಬಟರ್ ಏನು ಬಟರ್? ನಿನ್ ತಲೆ ತಲೆ ಟೋಪಿ ಹಾಕೊಂಡೇನೆ ಅಮ್ಮ, ಪಟರ್ ಅಂತ ಕರೆಯೋದು. ಅಯ್ಯೋ ಪಟರ್ ಅಲ್ವಾ, ಬಟ್ಲರ್.
ಬಟ್ಲಾರೋ ಎಟ್ಲಾರೋ ಬಿಡಿ ಅಮ್ಮ, ನಾನು ಆ ದೊರೆಗಳ ಮನೆ ಅಡಿಗೆ ಅಂತ ಆಗ್ಬೇಕು ಅಂತ ಆಚೆ ಆಯ್ತು. ಅದಕ್ಕೆ ನವಿಲ್ ನೋಡಿ ಕೆಂಬೂತ ಪುಕ್ಕ ತರ್ಬಿಡ್ತಂತೆ. ಹಾಗಾಯ್ತಪ್ಪ ನಿನ್ ಕಥೆ. ಯಾಕೋ ರಾಮಕೃಷ್ಣ ನಿನ್ಗೆ ವೇಷ ಇಲ್ಲ. ಏನೋ ಏನೋ ಸುಟ್ಟಾಸ್ತಿ ಬರ್ತಾ ಇದೆ. ಏನಾದ್ರು ಬಿದ್ದಿದ್ಯೇನೋ? ಅಯ್ಯೋ ಒಲೆ ಹಚ್ಚಿ ಎಷ್ಟು ಆಗೋದಲ್ಲಮ್ಮ. ಎಲ್ಲಮ್ಮ ಹೊರಗಡೆ ಏನಾದ್ರು? ಹೌದೌದು ಅಲ್ಲೇ ಇರ್ಬೇಕು, ಅಲ್ಲೇ ಇರ್ಬೇಕು. ಸುಟ್ಟವಾಸ್ನೆ ಸುಟ್ಟವಾಸ್ನೆ ಎಲ್ಲಿ ಸುಟ್ಟವಾಸ್ನೆ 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 ಇಷ್ಟು ಬೇಗ ಎದ್ಬಿಟ್ಟೆ? ನನಗೆ ಬೆಳಿಗ್ಗೆ ತುಂಬಾ ಹೊತ್ತು ಮಲಗಿ ಅಭ್ಯಾಸ ಇಲ್ಲ. ಮಕ್ಕಳನ್ನು ಹೇಳಿಲ್ವೇ? ಅವೇಲಿ ಇಷ್ಟು ಬೇಗ ಹೇಳ್ತವೆ, ಸೋಮಾರಿಗಳು. 9 ಗಂಟೆ ಆದ್ರೂ ಹಾಸಿಗೆ ಬಿಟ್ಟು ಹೇಳೋದಿಲ್ಲಮ್ಮ. ಎಬ್ಬಿಸ್ಲೆ ಬೇಡ, ಮಲಗಿರ್ಲಿ. ಅವ್ರು ಹೇಳೋದ್ರೊಳಗೆ ನಾನು ಸ್ವಲ್ಪ ಸುತ್ತಾಡ್ಕೊಂಡು ಬರ್ತೀನಿ. ಅಪಾಯವಾಗಿಲ್ವಲ್ಲ ಪುಣ್ಯ, ಕೆಟ್ಟ ಬಹಳ ಪೆಟ್ಟಾಗಿರೋ ಹಾಗಿದೆ. ಬನ್ನಿ, ನಮ್ಮ ಮನೆ ಹತ್ರದಲ್ಲೇ ಇದೆ, ಔಷಧಿ ಹಚ್ಕೊಳ್ಳೋರಂತೆ. ಪರವಾಗಿಲ್ಲ, ಅಂಥದ್ದೇನಾಗಿಲ್ಲ ಬಿಡಿ. ಇಲ್ಲ, ಇಷ್ಟೊಂದು ಗಾಯ ಆಗಿದೆ, ಇನ್ನು ನೀವು ಎಷ್ಟು ದೂರ ಹೋಗ್ಬೇಕು ಏನೋ. ಗಾಯಕ್ಕೆ ಚಿಕಿತ್ಸೆ ಮಾಡ್ಕೊಳ್ಳದೆ ಹೋಗೋದು ಒಳ್ಳೇದಲ್ಲ, ಬನ್ನಿ. ಥ್ಯಾಂಕ್ಸ್. ಇದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ, ಅಷ್ಟೇ ಚಿಕ್ಕ ಗಾಯ. ಆದ್ರೂ ಇದಕ್ಕೆ ನಾನು ಕಾರಣವಾದಿಲ್ಲ ಅಂತ ನಿಮ್ಮ ಚಿಂತೆ? ನೋ, ನೀವಲ್ಲ ಇದಕ್ಕೆ ಕಾರಣ. ಅದು ನನ್ನ ತಪ್ಪು, ಟರ್ನಿಂಗ್ ಸ್ಪೀಡಾಗಿ ಬಂದಿದ್ದು ನನ್ನ ತಪ್ಪಲ್ವೇ? ಸರಿ, ಈ ನಿಜನ ಪ್ರದೇಶದ ಒಬ್ಬರೇ ಓಡಾಡ್ತಿದ್ದಿರಲ್ಲ? ನಮ್ಮೂರಿನಲ್ಲಿ ನಾವು ತಿರುಗಾಡಕ್ಕೆ ಏನು ಹೇಳಿದ್ದೆ? ನಿಮ್ಮ ಮನೆ ಇಲ್ಲಿ? ಅದು ಅಲ್ಲಿ ಕಾಣ್ತಿದ್ಯಲ್ಲ ಅದೇ. ಯಾವುದು? ಆ ದೊಡ್ಡ ಮನೆನೆ? ಅದು ನಿಮ್ದೆ? ನಂದು ಅಂದ್ರೆ ನಾನಿರೋದು ಅಂತ. ಅದು ಪ್ರಹ್ಲಾದ್ ಅಂತ ದೊಡ್ಡ ಜಮೀನ್ದಾರ್ ಇದ್ದಾರೆ, ಅವ್ರಿಗೆ ಸೇರಿದ್ದು. ಅವ್ರ ನಿಮ್ ಸಂಬಂಧನ? ಇಲ್ಲ, ನಾನು ಅವ್ರ ಮನೆ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾ ಇದ್ದೆ. ಓ, ಐ ಸಿ. ನೀವು ಟೀಚರು? ಈಗ ಅರ್ಥ ಆಯ್ತು. ಅದಿರ್ಲಿ, ಈ ರಕ್ತ ನಾನು ನೋಡ್ಲಾರೆ. ನಾನು ಆ ಕಡೆನೇ ಹೋಗ್ತಾ ಇದ್ದೀನಿ. ನಿಮ್ಮನ್ನು ನಿಮ್ಮ ನೆನಪಿಗೆ ಬಿಟ್ಬಿಟ್ಟಿರಲಿಲ್ಲ? ಬೇಡ, ನನ್ನ ಅದ್ಕೊಂಡೇ ತಲೆ ತಗೊಂಡು ಒಳಗಡೆ ಇಡು. ಬಾಮ್ಮ, ಇಂದು ಪ್ರಹ್ಲಾದ ಬಂದಿದ್ದಾನೆ. ಪ್ರಹ್ಲಾದ ಬಂದಿದ್ದಾರ? ಹೌದಮ್ಮ, ದಾರಿಯಲ್ಲಿ ಬರ್ತಾ ಜೀಪ್ ಆಕ್ಸಿಡೆಂಟ್ ಆಯ್ತಂತೆ. ಸದ್ಯ ಪುಣ್ಯಕ್ಕೇನೂ ಅಪಾಯವಾಗ್ಲಿಲ್ಲ. ಕಾರಿನಿಂದ ಇಳಿಯುವಾಗ ಅವನ್ ತಲೆ ಕಟ್ಟಿರೋ ಬಟ್ಟೆ, ಆ ರಕ್ತ ನೋಡಿ ನನ್ ಎದೇನೆ ಒಡೆದೋಯ್ತಮ್ಮ. ಸ್ನಾನ ಮಾಡ್ತಿದ್ದಾನೆ, ರೆಡಿ ಆದ ಕೂಡ್ಲೆ ನಿಂಗ್ ಪರಿಚಯ ಮಾಡಿಸ್ಕೊಡ್ತೀನಿ. ಪ್ರಹ್ಲಾದ, ಇವಳೇ ಇಂದು ನಮ್ಮ ಮಕ್ಕಳಿಗೆ ಪಾಠ ಹೇಳ್ಕೊಡಕ್ ಬಂದಿರೋ ಮೇಡಮ್.
ಬಂದ್ ಸ್ವಲ್ಪ ಕಾಲವಾದ್ರೂ ಮನೆ ಮಗಳಿಗಿಂತ ಹೆಚ್ಚಾಗ್ಬಿಟ್ಟಿದ್ದಾಳೆ. ಏನಮ್ಮ ಇಷ್ಟು ಓದ್ದೊಳಗೆ ನಮಸ್ಕಾರ ಮಾಡು ಅಂತ ಕೂಡ ಹೇಳ್ಕೊಡ್ಬೇಕೆ? ನಮಸ್ಕಾರ. ಕೂತ್ಕೋಮ್ಮ ಬಂದೆ. ಮನೆ ಮುಂದೆ ಜೀಪ್ ನಿಂತಿದ್ ನೋಡಿದಾಗ್ಲೇ ನನ್ಗೆ ಅನುಮಾನ ಆಯ್ತು. ಆಮೇಲೆ ಸೋಮನಾಥ ನೀವು ಬಂದ ವಿಷಯನ ಹೇಳಿದ್ರು. ನೀವು ಯಾರು ಅಂತ ಮುಂಚೆನೆ ತಿಳಿಸ್ಬೋದಾಗಿತ್ತು. ನಮ್ಮನೆಗೆ ನನ್ನನ್ನೇ ಆಹ್ವಾನಿಸ್ತಿದ್ರ ಅಂತ ತಿಳಿಸಿದ್ರೆ ನೀವೇನ್ ತಿಳ್ಕೋತೀರೋ ಅಂತ ಹೇಳಿಲ್ಲ ಅಷ್ಟೇ. ದಟ್ಸ್ ಆಲ್ ರೈಟ್. ಲೆಟ್ ಅಸ್ ಕಮ್ ಟು ದಿ ಬಿಸ್ನೆಸ್. ನೀವು ಇಲ್ಲಿಗೆ ಬರೋದಕ್ಕೆ ಮುಂಚೆ ಎಲ್ಲಿದ್ರಿ? ಅನಾಥಾಶ್ರಮದಲ್ಲಿದ್ದೆ. ಅಂದ್ರೆ ನಿಮಗೆ ತಂದೆ ತಾಯಿ ಯಾರು ಇಲ್ಲ? ಎಷ್ಟು ವರ್ಷ ಇದ್ರಿ? 10 ವರ್ಷ ಇದೆ. ಅಲ್ಲೇ ಓದಿ ಟೀಚರ್ಸ್ ಟ್ರೈನಿಂಗ್ ಕೂಡ ಮಾಡ್ಕೊಂಡೆ. ನಿಮ್ ಶಿಷ್ಯನ್ ನೋಡಿದ್ರ? ನೋಡಿದೆ. ಇವತ್ತಿಂದ ಪಾಠ ಪ್ರಾರಂಭಿಸೋಣ ಅಂತಿದ್ದೀನಿ. ಅದಕ್ಕೆ ಮುಂಚೆ ನಾನು ನಿಮ್ಗೆ ಹೇಳಬೇಕು ಅಂತಿರೋ ಮುಖ್ಯವಾದ ವಿಷಯ ಏನು ಅಂತ ಹೇಳಿದ್ರೆ, ಮಕ್ಕಳಿಗೆ ಪಾಠ ಹೇಳ್ಕೊಡುವಾಗ ಶಿಸ್ತು ಬಹಳ ಮುಖ್ಯ. ದೊಡ್ಡವರು ಹೇಳ್ಕೊಟ್ಟಿದ್ದನ್ನ ಚಾಚು ತಪ್ಪದೆ ಮಕ್ಕಳು ಪಾಲಿಸೋ ಹಾಗೆ ಪಾಠ ಹೇಳ್ಕೊಡ್ಬೇಕು. ಹಿಂದೆ ಇದ್ದ ಟೀಚರ್ಗಳೆಲ್ಲ ಹಾಗೆ ಹೇಳೋದ್ರಲ್ಲಿ ಅಸಮರ್ಥರಾಗಿದ್ದರಿಂದ ತಮ್ಮ ಕೆಲಸಕ್ಕೆ ರಾಜೀನಾಮೆ ಕೊಡಬೇಕಾಗಿ ಬಂತು. ನೀವು ಮೊದಲಿನಿಂದಲೇ ಮಕ್ಕಳನ್ನ ಹದ್ದು ಬಸ್ನಲ್ಲಿ ಇಟ್ಕೋಬೇಕು. ಏನು ಸರಿ, ಆದರೂ ಮಕ್ಕಳ ಮೇಲೆ ಒಂದೊಂದ್ಸಲ ಬಿಗಿಯಾಕಿರೋಕ್ಕಾಗಲ್ಲ. ಯಾಕಾಗಲ್ಲ? ನಾನು ಅವ್ರನ್ನ ಹೇಗೆ ತಯಾರು ಮಾಡಿದ್ದೀನಿ ಅಂತ ನೋಡ್ತಾ ಇರಿ. ನೋಡಿ, ಇವರೇ ನೀವು ಪಾಠ ಹೇಳ್ಕೊಡೋ ಹೊಸ ಮೇಡಮ್. ಒಬ್ಬೊಬ್ಬರ ನಿಮ್ಮ ಹೆಸರು ಹೇಳಿ. ನೋಡಿ, ನಿಮ್ಮ ಹಳೆ ಮೇಡಮ್ಗಳ ಹತ್ರ ಬಾಳ ಬಿಚ್ಚಾಗೆ, ಇವ್ರ ಹತ್ರ ಬಿಚ್ಚಿದ್ರೆ ನಾನು ಸುಮ್ಮನೆ ಇರೋದಿಲ್ಲ. ನೋಡಿದ್ರ ಹೇಗಿದೆ ನನ್ನ ಶಿಸ್ತು? ಒಳ್ಳೆ ಮಿಲಿಟರಿ ಟ್ರೈನಿಂಗ್ ಇದ್ದಾಗಿದೆ. ಆದ್ರೆ ಮಕ್ಕಳನ್ನ ಈ ರೀತಿ ಬೆಳೆಸೋ ವಿಷಯದಲ್ಲಿ ನಾನು ನಿಮ್ಮ ವಾದ ಕೊಪ್ಪಲಾರೆ. ಯಾಕೆ? ಮಕ್ಕಳು ಹೂ ಇದ್ದ ಹಾಗೆ ಅವ್ರು ನಾವು ಪ್ರೀತಿಸ್ಬೇಕು. ಅವ್ರು ಮಾಡೋ ತಪ್ಪುಗಳನ್ನು ನಾವು ಪ್ರೇಮದಿಂದ ತಿದ್ದಿದ್ರೆ ಅದು ಅವ್ರ ಮನಸ್ಸಿಗೆ ಹಿಡಿತೇ ವಿನಃ ಭಯದಿಂದ ತಿದ್ದೋಕೆ ಸಾಧ್ಯವೇ ಇಲ್ಲ. ನೋಡಿ, ಇದು ನನ್ನ ಮನೆ, ಆ ಮಕ್ಕಳು ನನ್ನ ಅಣ್ಣನ ಮಕ್ಕಳು. ಈ ಮನೆಯಲ್ಲಿ ನಾನು ಹೇಳಿದಾಗ ನೀವು ಪಾಠ ಹೇಳ್ಕೊಡ್ಬೇಕು. ಹಾಗಾದ್ರೆ ನಿಮ್ಮ ಟೀಚರ್ ಕೆಲಸಕ್ಕೆ ಬೇರೆ ಯಾರನ್ನಾದ್ರೂ ನೋಡ್ಕೊಳ್ಳಿ. ಇಲ್ಲಿ ಅಬ್ಬ, ಬಹಳ ಬೇಗ ನಿಮ್ಗೆ ಕೋಪ ಬರುತ್ತೆ ಅಂತ ಕಾಣಿಸುತ್ತೆ. ಇನ್ನೇನು, ನಿಮ್ಮ ಹತ್ರ ಕೆಲಸ ಮಾಡಿದ ಮಾತ್ರಕ್ಕೆ ನೀವು ಹೇಳೋದಕ್ಕೆಲ್ಲ ಕೋಳಿ ಬಸವನ್ನ ಹಾಗೆ ತಲೆ ಹಾಕ್ಬೇಕೇನು? ನೋಡೋ, ನಾನು ಹಾಗೆ ಹೇಳಿಲ್ಲ. ಯಾರೇ ಆಗ್ಲಿ ಮನಸ್ಸಿನಲ್ಲಿರೋದನ್ನ ಬಾಯಿ ಬಿಟ್ಟು ಹೇಳಬೇಕು, ಅದೇ ನನಗೂ ಇಷ್ಟ. ಕೂತ್ಕೊಳ್ಳಿ ಪ್ಲೀಸ್. ಇಡೋ, ನಿಮಗೆ ಹೇಗೆ ಬೇಕು ಹಾಗೆ ಪಾಠ ಹೇಳ್ಕೊಡಿ. ಆದರೆ ನಾಳೆ ಮಕ್ಕಳು ತುಂಟತನ ಮಾಡಿದ್ರು ಅಂತ ಕಂಪ್ಲೇಂಟ್ ಮಾತ್ರ ನನ್ನ ಹತ್ರ ಬರಬಾರದು. ನೀವೇನು ಯೋಚಿಸ್ಬೇಡಿ, ನಾನು ಆ ಥರದ ಪ್ರಸಂಗಕ್ಕೆ ಅವಕಾಶನೇ ಕೊಡಲ್ಲ. ದಟ್ಸ್ ಆಲ್ ರೈಟ್. ಹಾಗಾದ್ರೆ ನೀವು ರೂಮ್ಗೆ ಹೋಗ್ಬೋದು. ಏನಮ್ಮ ಇದು?
ಸ್ವಲ್ಪ ಬಡಿಸುವಾಗಲೇ ಸಾಕು ಸಾಕು ಅಂತೆ. ಯಾಕಿಷ್ಟು ದಾಕ್ಷಿಣ್ಯ? ನನ್ಗೆ ಹಸಿವಿಲ್ಲ ಜನ್ಮತ್ತೆ. ನನ್ನ ಜೊತೆ ಜಗಳ ಆಡೇ ಹೊಟ್ಟೆ ತುಂಬೋತೇನೆ. ಸಾಕು ಸುಮ್ಮನೆ ಪ್ರಹ್ಲಾದ, ಯಾಕೆ ಸುಮ್ಮನೆ ಅವಳನ್ನು ಗೋಳಿಕೊಳ್ತೆ? ಅವಳು ಮೊದಲೇ ಸಂಕೋಚ ಪಡ್ತಿದ್ದಾಳೆ. ಮನೆ ಮಗಳಾಗೆ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ ಜಮನತ್ತೆ, ಮತ್ತಿನ್ಯಾಕೆ ಸಂಕೋಚ? ಸರಿ, ನಾನು ನಿಮ್ಮನ್ನು ಪೂರಿ ಹಾಕ್ಸ್ಕೊಳ್ಳೋವರೆಗೆ ಬಿಡೋಣ ಅಂತ ಕಾಣುತ್ತೆ. ಇನ್ನೊಂದು ಹಾಕಿ ಜಮನತ್ತೆ. ಹ್ಮ್, ಸ್ಟಾರ್ ಏನು ನಿಮ್ಮಿ, ಯಾಕೆ ಹಾಗೆ ನೋಡ್ತಿದ್ದಿ? ಮೇಡಮ್, ಇವತ್ತು ನಿಮ್ಮ ಕುರ್ಚಿ ಮೇಲೆ ನಾವು ಮುಳ್ಳಿಟ್ಟಿಂದೆಲ್ಲ ಚಿಕ್ಕಪ್ಪನ ಹತ್ರ ಎಲ್ಲಿ ಹೇಳ್ತಿರೋ ಅಂತ ಇದ್ವು. ನೀವು ಹೇಳೇ ಇಲ್ಲ. ನೀವು ತಿಳಿಸಿ ಮಾಡಿಸಿ ತಪ್ಪದು. ಅದನ್ನು ಅವ್ರಿಗೆ ಹೇಳಿ ನಿಮ್ಗೆ ಯಾಕೆ ರಕ್ಷೆ ಮಾಡಿಸ್ಬೇಕು? ನಿಮ್ಮ ತಪ್ಪು ನೀವೇ ತಿಳ್ಕೊಳ್ತೀರಿ ಅಂತ ಹೇಳಲಿಲ್ಲ. ನಮ್ಮ ತಪ್ಪಾಯ್ತು ಮೇಡಮ್, ದಯವಿಟ್ಟು ಕ್ಷಮಿಸ್ರಿ. ತಪ್ಪು ಗೊತ್ತಾಯ್ತಾನೆ, ಇನ್ಮೇಲೆ ಹೀಗೆಲ್ಲ ಮಾಡ್ಕೊಡ್ದು. ಸರಿ ಬೇಡ. ವೆರಿ ಗುಡ್. ಈಗ ಬರ್ಕೊಳ್ಳಿ ಇಂಗ್ಲಿಷ್ ಪಾಠ. ನನಗೂ ಇಂಗ್ಲಿಷ್ ಪಾಠ ಹೇಳ್ಕೊಡ್ತೀರಾ? ನಿಮ್ಗೆ ಯಾಕೋ ಇಂಗ್ಲಿಷ್ ಹುಚ್ಚು? ಏನ್ ಮಾಡೋದು ಮೇಡಮ್, ಮನ್ಲಿ ಯಜಮಾನರು ಇಂಗ್ಲಿಷ್ ನಲ್ಲಿ ಯಾವಾಗ್ಲೂ ಅಂತಾರೆ. ಅದೇನ್ ಬೈತಾರೋ ಹೊಗಳ್ತಾರೋ ಒಂದು ಗೊತ್ತಾಗಲ್ಲ. ಏನಾದ್ರು ಓದಿದ್ಯೇನೋ? ಬಿ ಎ ಓದಿದ್ದೀನಿ. ಬಿ ಎ? ಲೇಟ್ ಬಲ್ಪ ತಗೊಂಡು ಬಂದಿ. ಬಂದಿದ್ದೀನಿ. ಸರಿ ಬರ್ಕೊಳ್ಳಿ. ಸಿ ಎ ಟಿ ಕ್ಯಾಟ್ ಬೆಕ್ಕು. ಆರ್ ಎ ಟಿ ರಾಟ್ ಇಲಿ. ಬರ್ಕೊಂಡ್ರ ರಾಮಕೃಷ್ಣ ಬಂದಿಯಾ? ಇಲ್ಲಿ ಓದು. ಸಿ ಎ ಟಿ ಕ್ಯಾಟ್ ಇಲಿ. ಇಲಿಯಲ್ಲ ರಾಮ್, ನಾವ್ ಬೆಕ್ಕು. ಓಕೆ ಮೇಡಮ್, ಮತ್ತೆ ಇಲಿ ಇದ್ರೆ ಒಂದು ಬೆಕ್ಕು ಅಂತೀರಾ? ಇಲಿ ನೋ ಬೆಕ್ಕು ನಿಶ್ಚಯವಾಗಿ ಹೇಳಿ. ನಿಶ್ಚಯವಾಗಿ ಬೆಕ್ಕು. ಸರಿ ಆಗ ಶಬ್ದ ಬಟ್ಟೆ ತಗೊಂಡು ಬಂದು ಒರ್ಸಿ ಹೋಗು. ಸರಿ ಮೇಡಮ್. ನೀವೆಲ್ಲ ಬರ್ಕೊಳ್ಳಿ. ಎಂ ಎ ಟಿ ಕೊಮ್ಮಿ ಬರ್ಕೊ. ಟಿ ಮ್ಯಾಟ್ ಚಾಪೆ. ಮುಗೀತು. ಮಕ್ಕಳು ಹೇಗೆ? ಬಹಳ ಚೂಟಿಯಾಗಿದ್ದಾರೆ. ಹೇಳ್ಕೊಟ್ಟಿದ್ದನ್ನು ತಕ್ಷಣ ಅರ್ಥ ಮಾಡ್ಕೋತಾರೆ. ಏನೋ ಅಮ್ಮ, ನೀನು ಈ ಮಾತು ಹೇಳೋದು? ಮಿಕ್ಕ ಟೀಚರ್ಗಳೆಲ್ಲ ಮಕ್ಕಳಿಗೆ ಪಾಠದ ಮೇಲೆ ಗಮನವೇ ಇಲ್ಲ ಅಂತ ಹೇಳ್ತಿದ್ರು. ನಾವು ಗೋಡೆ ಮಧ್ಯದಲ್ಲಿ ಮಕ್ಕಳನ್ನು ಕೂರಿಸಿ ಕೈಯಲ್ಲಿ ಬೆತ್ತ ಹಿಡ್ಕೊಂಡ ಮಾತ್ರಕ್ಕೆ ನಮ್ಮ ಕರ್ತವ್ಯ ನಾವು ಮಾಡಿದ ಹಾಗೆ ಆಗಿಲ್ಲಂತೆ. ಅವ್ರಿಗೆ ಚೆನ್ನಾಗಿ ಅರ್ಥವಾಗುವ ಹಾಗೆ, ಅವ್ರ ಮನಸ್ಸಿಗೆ ಹಿಡಿಸೋ ಹಾಗೆ ಪಾಠ ಹೇಳ್ಕೊಡೋದು ನಮ್ಮ ಕೈಯಿರುತ್ತೆ. ನೀನು ಹೇಳೋದು ನಿಜ ಅಮ್ಮ. ಹೀಗಾಗೋದಕ್ಕೆ ಪ್ರಹ್ಲಾದನೇ ಕಾರಣ. ಶಿಸ್ತ್ರಿಂದ ನೋಡ್ಕೊಳ್ಳೋ ಬದಲು ಪ್ರೀತಿಯಿಂದ ನೋಡ್ಕೊಂಡಿದ್ರೆ ಮಕ್ಕಳು ಹೀಗಾಗ್ತಾನೆ ಇರ್ಲಿಲ್ಲ. ಪ್ರಹ್ಲಾದ ವಿಚಿತ್ರ ವ್ಯಕ್ತಿ ನೀವು ಹೇಳಿದ ನಿಜತೆ. ನಾನು ಹೀಗಂತ ನಿನ್ ನೀವೇನು ತಿಳ್ಕೊಬೇಡಿ. ಅವ್ರು ಯಾಕೆ ಒಂದೊಂದ್ಸಲ ತೀರಾ ಪರಿಚಿತರ ಹಾಗೂ ಒಂದೊಂದ್ಸಲ ಅಪರಿಚಿತರ ಹಾಗೆ ಆಡ್ತಾರೆ? ಅವ್ರ ಸ್ವಭಾವವೇ ಹಾಗೆ. ಸಾಲದಕ್ಕೆ ಏನೇನೋ ಯೋಚನೆಗಳು ಬೇರೆ. ಅವರಿಗೇನು ಯೋಚನೆ? ಇದೆಯಲ್ಲ ಸಂಸಾರ ತಾಪತ್ರಯ. ಸಂಸಾರ? ಅವ್ರಿಗೆ ಸಂಸಾರವೇ ಇಲ್ವಲ್ಲ. ಇದು ಸಂಸಾರವಲ್ವೇ? ನಾನು ಮಕ್ಕಳು ಆಸ್ತಿ ಪಾಸ್ತಿ ಇದೆಲ್ಲ ಸಂಸಾರವಲ್ವೇ ನಮ್ಮ? ಇಷ್ಟೆಲ್ಲ ಇದ್ರು ಅವನ ಜೀವನ ಮಾತ್ರ ಅವನ ನೆಲೆ ಬರಲಿಲ್ಲ. ಮದುವೆ ಮಾಡಿಕೊಂಡು ನಾಲ್ಕು ಜನರಾಗೆ ಅವನು ಯಾವಾಗ ಮನುಷ್ಯನಾಗ್ತಾನೋ ದೇವರೇ ಬಲ್ಲ. ಸಿ ಎ ಟಿ ಕ್ಯಾಟ್ ಬೆಕ್ಕು. ಆರ್ ಎ ಟಿ ರಾಟ್ ಇಲಿ. ಸಿ ಎ ಟಿ ಕ್ಯಾಟ್ ಬೆಕ್ಕು. ಆರ್ ಎ ಟಿ ರಾಟ್ ಇಲಿ. ಸಿ ಎ ಟಿ ಕ್ಯಾಟ್ ಬೆಕ್ಕು. ಗಂಡು ಬೆಕ್ಕಾ ಹೆಣ್ಣು ಬೆಕ್ಕಾ ಯಾವುದೋ ಬೆಕ್ಕು. ಸಿ ಎ ಟಿ ಕ್ಯಾಟ್ ಬೆಕ್ಕು. ಆರ್ ಎ ಟಿ ರಾಟ್ ಇಲಿ. ಸಿ ಎ ಟಿ ಕ್ಯಾಟ್ ಬೆಕ್ಕು. ಆರ್ ಎ ಟಿ ರಾಟ್ ಇಲಿ. ಕ್ಯಾಟ್ ಬೆಕ್ಕು ರಾಟ್ ಇಲಿ. ಏನ್ರಮ್ಮ ಹೊಸ ಪದ ಬರ್ಕ ರಾಮಕೃಷ್ಣ? ಯಾವ್ದಮ್ಮ? ಎಲ್ ಫೂಲ್ ಜಾಣ. ರಾಮಕೃಷ್ಣ ನೀನ್ ತುಂಬಾ ಫೂಲ್ ಕಣ. ನಂಗ್ ಗೊತ್ತಮ್ಮ, ರಾರ್ ಯಾವಾಗ್ಲೂ ನನ್ ಹೀಗೇ ಕರಿತಾ ಇದ್ರು. ನಾನು ಬೈತಾರೆ ಅಂತ ಇದ್ದೆ. ಪಾಪ ಹೊಗಳ್ತಾನೆ ಇದ್ರು. ನಾನೊಬ್ಬನೇ ಅಲ್ಲ ಫೂಲು, ನೀವೆಲ್ಲ ಫೂಲು. ಅಯ್ಯಯ್ಯೋ ನಾವಲ್ಲ, ನೀವನ್ನೇ ಒಬ್ಬನೇ ಫೂಲ್. ನಾ ಬರ್ತೀವಿ. ಫೂಲ್ ಜನ, ಫೂಲ್ ಜನ, ಫೂಲ್ ಜನ, ಫೂಲ್ ಜನ, ಫೂಲ್ ಜನ, ಫೂಲ್ ಜನ, ಫೂಲ್ ಜನ.
ಅಮ್ಮ. ಏನು ಅಮ್ಮ? ಏನು? ನೀವು ತುಂಬಾ ಫೂಲ್ ಅಮ್ಮ. ಏನಂದೆ? ಹೌದಮ್ಮ, ನಿಮ್ಮಂತ ಫೂಲೇ ಇಲ್ವಮ್ಮ. ನಾನಲ್ಲ ಫೂಲ್, ನೀನ್ ಫೂಲ್. ಹೌದಮ್ಮ, ನಾನೊಬ್ಬನೇ ಫೂಲ್ ಅಲ್ಲ, ನಾನು ಫೂಲು, ನಮ್ಮ ಅಪ್ಪನೂ ಫೂಲು, ನಮ್ಮ ಅಜ್ಜನೂ ಫೂಲು, ನಮ್ಮ ವಂಶವೇ ಫೂಲ್ ವಂಶ ಅಮ್ಮ. ಕರ್ಮ ನಿನ್ ತಲೆ ಹೋಗ ಫೂಲ್. ನಾನು ಇಂಗ್ಲಿಷ್ ಕಲ್ತ್ಕೊಂಡಿದ್ದೀನಿ ಸರ್. ಹೌದು ಸರ್. ಸರ್ ನೀವು ತುಂಬಾ ಫೂಲು ಸರ್. ವಾಟ್? ಹೌದು ಸರ್, ದೊಡ್ಡಮ್ಮ ಅವರು ಫೂಲು, ನೀವು ತುಂಬಾ ತುಂಬಾ ಫೂಲು ಸರ್. ಇಡಿಯಟ್, ಏನ್ ಹೇಳ್ತಾ ಇದ್ಯಾ? ಹೇಳ್ಕೊಟ್ರು ನಿಮ್ಗೆ ವಿಮ್ಮಿ ಹೇಳ್ಕೊಟ್ಲು ಸರ್. ಫೂಲ್ ಅಂದ್ರೆ ಜಾಣ ಅಂತ. ನಿಜ, ನಿನ್ ಇಷ್ಟು ದಿವಸ ನನ್ನ ಕೆಲ್ಸಕ್ಕೆ ಇಟ್ಕೊಂಡಿದ್ದೀನಿ ನೋಡು, ನಾನು ರಿಯಲ್ ಆಗಿ ದೊಡ್ಡ ಫೂಲ್. ಹೌದು ಸರ್, ನೀವು ಫೂಲು ಸರ್, ನೀವು ಫೂಲು ಸರ್. ನಮ್ಮ ಯಜಮಾನರು ಫೂಲು, ನಮ್ಮ ಯಜಮಾನರು ಫೂಲು, ನಮ್ಮ ಯಜಮಾನರು ಫೂಲು, ನಮ್ಮ ಯಜಮಾನರು ಫೂಲು, ಫೂಲು ಸರ್, ಫೂಲು. ಈ ಪ್ರಕೃತಿನ ನೋಡಿ ನಾವು ಕಲಿಬೇಕಾದ ತುಂಬಾ ಇರುತ್ತೆ. ಮೇಡಮ್ ಮೇಡಮ್, ಆ ಗುಬ್ಬಚ್ಚಿ ಎಷ್ಟು ಚೆನ್ನಾಗಿ ಹಾಡ್ತಿದಲ್ವಾ ಮೇಡಮ್? ಗುಬ್ಬಚ್ಚಿ ಅಲ್ಲ ಮಾದು, ಕೋಗಿಲೆ. ಆ ಕೋಗಿಲೆನೆ ಅಷ್ಟು ಚೆನ್ನಾಗಿ ಹಾಡುವಾಗ ನೀವುಗಳು ಹಾಡ್ಬಿಡ್ರೆ ನಮ್ಗೆ ಹಾಡೋಕೆ ಬರಲ್ಲ. ಹಾಗಾದ್ರೆ ನಾನ್ ಹಾಡ್ತೀನಿ, ನೀವು ನನ್ ಜೊತೆಲಿ ಹಾಡಿ. ಸೇರಿ ಬಿಳಿ
ಕ್ಲಾಸ್ ರೂಮ್ನ ಮನೆಯಿಂದ ಇಲ್ಲಿಗೆ ವರ್ಗಾಯಿಸ್ಬಿಟ್ರಲ್ಲ. ಗುಡ್, ನೀವು ಚೆನ್ನಾಗಿ ಹೇಳ್ತೀರಾ. ನಾನು ಏನೋ ತಿಳ್ಕೊಂಡಿದ್ದೆ, ಯುವರ್ ಆನ್ ಆಲ್ರೌಂಡರ್. ಅಂದ್ರೆ ನಿಮ್ ಇನ್ನೊಂದು ರಹಸ್ಯನ ಕಂಡು ಹಿಡಿದ್ಬಿಟ್ಟಲ್ಲ. ಏನದು ನೋಡಿ, ಇದಕ್ಕೆ ಎಲ್ಲಿ ಸಿಕ್ತು? ಯೋಚನೆ ಮಾಡಬೇಡಿ, ಜಮನತೆ ತೋರಿಸ್ಲಿಲ್ಲ. ಮತ್ತೆ ನಾನು ನಿಮ್ ರೂಮ್ ಮುಂದೆ ಬರ್ತಿದ್ದಾಗ ಇದು ಗಾಳಿಲಿ ಹಾರ್ಕೊಂಬಂದು ನನ್ನ ಕಾಲತ್ರ ಬಿತ್ತು. ಏನು ಅಂತ ತೆಗೆದು ನೋಡಿದೆ, ಪೇಂಟಿಂಗ್ ತುಂಬಾ ಚೆನ್ನಾಗಿತ್ತು. ಕೆಳಗಡೆ ನಿಮ್ ಸೈನ್ ನೋಡಿದೆ. ನೀವೇ ತಾನೇ ಬರೆದಿದ್ದು? ಹೌದು. ಇದೆಲ್ಲ ಕಲ್ತ್ಕೊಳ್ಳೋಕೆ ನಿಮ್ ಟೈಮ್ ಎಲ್ಲಿತ್ತು? ಆಸಕ್ತಿ ಇದ್ರೆ ಟೈಮ್ ತಾನಾಗೆ ಸಿಕ್ಕುತ್ತೆ. ಏನೋ, ಅಂತೂ ಇದನ್ನ ನೋಡಿದ ಮೇಲೆ ನಿಮ್ ಕೈಲಿ ನಾನು ಚಿತ್ರ ಬರ್ಸ್ಬಿಡ್ಬೇಕು ಅಂತ ತೀರ್ಮಾನಿಸ್ಬಿಟ್ಟಿದ್ದೀನಿ. ದಯವಿಟ್ಟು ಕ್ಷಮಿಸಿ, ನನ್ಗೆ ಅಷ್ಟೆಲ್ಲ ಚೆನ್ನಾಗಿ ಬರಲ್ಲ. ಅಥವಾ ನಿಮ್ ಕೈ ಚಿತ್ರ ಬರ್ಸ್ಕೊಳ್ಳೋ ಯೋಗ್ಯತೆ ನನ್ ಮುಖಕ್ಕೆ ಇಲ್ವೋ? ಚಚೆ, ಹಾಗೇನಿಲ್ಲ. ಹಾಗಾದ್ರೆ ನಾನು ಚೆನ್ನಾಗಿದ್ದೀನಿ ಅಂತೀರಾ? ಯಾಕೆ, ನನ್ನ ಮುಖದಲ್ಲಿ ಏನ್ ಡಿಫೆಕ್ಟ್ ಇದೆ ಅಂತ ಧಾರಾಳವಾಗಿ ಹೇಳ್ಬಿಡಿ, ನಾನೇನ್ ತಪ್ಪ ತಿಳ್ಕೊಳ್ಳಲ್ಲ. ಅಂತೂ ಹೀಗಲ್ಲ, ಹಾಗೆ ನನ್ನ ಉತ್ತರ ಹೇಳುವರೆಗೆ ಬಿಡಲಂತೀರಾ? ಮತ್ತೆ ಒಬ್ಬ ಕಲಾವಿದೆ ದೃಷ್ಟಿಲಿ ನನ್ನ ಮುಖ ಹೇಗಿದೆ ಅಂತ ತಿಳ್ಕೊಳ್ಳೋ ಆಸಕ್ತಿ ಇರೋದು ತಪ್ಪೆ? ತಪ್ಪೇನು ಇಲ್ಲ. ಆದ್ರೆ ನಾನ್ ನಿಮ್ಮ ಹತ್ರ ಸಂಬಳಕ್ಕಿರೋಳು, ನಿಮ್ಮ ಗುಣ ಅವಗುಣಗಳ ಮೇಲೆ ಟೀಕೆ ಮಾಡೋಷ್ಟು ಯೋಗ್ಯತೆ ನನಗಿಲ್ಲ. ಓ, ಮರ್ತಿದ್ದೆ, ನೀವು ಸಂಬಳಕ್ಕಿರೋಳಲ್ವೇ. ದಟ್ಸ್ ಆಲ್ ರೈಟ್. ಇವತ್ತಲ್ಲ, ಯಾವತ್ತಾದ್ರೂ ಒಂದ್ ದಿವಸ ನನ್ನ ಪ್ರಶ್ನೆಗೆ ನಿಮ್ಮಿಂದ ಉತ್ತರ ಗಿಟ್ಟಿಸ್ಕೊಳ್ಳದೆ ಬಿಡೋದಿಲ್ಲ. ಜಮನತ್ತೆ ಹೇಳಿದ್ರು, ಆ ನಗು ಕೇಳಿದ್ಮೇಲೆ ಇದೆಲ್ಲ ಅವಳ ಕೆಲಸನೇ ಇರಬೇಕು ಅಂತ ನನಗೆ ಅನುಮಾನ. ಹೌದು, ನಿಜ. ಅವಳೊಂಥರ ವಿಚಿತ್ರವಾದ ಪ್ರಾಣಿ, ರಾತ್ರಿ ನಿದ್ರೆ ಅವಳಿಗೆ ಇದ್ದಕ್ಕಿದ್ದಾಗ ಎದ್ದುಬಿಟ್ಟು ಮನೆ ಸುತ್ತಲು ಓಡಾಡಕ್ಕೆ ಶುರು ಮಾಡ್ಬಿಡ್ತಾಳೆ. ಅದರಿಂದ ಈ ಮನೆ ಎಷ್ಟು ಅನಾಹುತ ನಡೆದಿದೆ. ಸದ್ಯ ಇವತ್ತೊಂದು ದೊಡ್ಡ ಅನಾಹುತ ತಪ್ಪು. ಈ ಗಂಟೆ ಎಷ್ಟಿರಬಹುದು? 3:48. ನಂಗೆ ನಿದ್ರೆ ಬರೋಗಿದೆ, ಕೆಳಗಡೆ ಹೋಗಿ ಹಾಲಿನ ಸೋಫಾ ಮೇಲೆ ಮಲ್ಕೋತೀನಿ. ಇಂದು ನೀನು ನನ್ನ ಮೊದಲನೇ ದಿವಸ ನೋಡಿದಾಗ ನೀನು ನನ್ನ ನೆರವಾದೆ, ಇವತ್ತು ಈ ದೊಡ್ಡ ಆಪತ್ತಿನಿಂದ ನಾನು ಕಾಪಾಡಿದೆ. ಒಂದು ವೇಳೆ ನೀನು ಎಲ್ಲೇ ಹೋಗಿದ್ದಿದ್ರೆ ನನ್ನ ಗತಿ ಏನಾಗ್ತಿತ್ತು ನನಗೆ ಗೊತ್ತಿಲ್ಲ. ಅಲ್ಲ, ಐ ಆಮ್ ಸಾರಿ.
ಮನಸ್ಸಿನ ಆವೇಗದಲ್ಲಿ ನಿಮ್ಮನ್ನ ಏಕವಚನದಲ್ಲಿ ಮಾತಾಡಿಸ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಪರವಾಗಿಲ್ಲ, ನೀವು ನನ್ನ ಹಾಕಿ ಕರೆದ್ರೇನೆ ನನಗೂ ಹಿತ. ಥ್ಯಾಂಕ್ಸ್, ನಾನು ಬರ್ತೀನಿ. ನೋಡಿ ನೋಡು, ಈ ರಾತ್ರಿ ನಡೆದಿದ್ದನ್ನ ದಯವಿಟ್ಟು ಯಾರು ಹೇಳ್ಬೇಡ. ಬರಲ್ಲ, ಚದುರ್ಕೋಬೇಡ. ಆಪತ್ತಿನಿಂದ ಪಾರಾದ್ರು. ಬೆಂಕಿಗೆ ಹಾಸಿಗೆ ತಗಲಿತ್ತಂತೆ. ಅಲ್ಲ ಅಲ್ಲ, ತಗಲಿಗೆ ಹಾಸಿಗೆ ಬೆಂಕಿ. ಹಾಸಿಗೆಗೆ ಬೆಂಕಿ ತಗಲಿತ್ತಂತೆ. ಹೌದು, ಹಾಸಿಗೆ ಯಾಕೆ ಬೆಂಕಿ ತಗಲ್ತು? ಹಾಸಿಗೆ ಪಕ್ಕದಲ್ಲಿ ಮೇಣದ ಬತ್ತಿ ಹಚ್ಚಿಟ್ಟಿದ್ರಂತೆ. ನ್ಯಾಮದ ಬತ್ತಿ? ನ್ಯಾಮದ ಬತ್ತಿ ಅಲ್ಲ, ಮೇಣದ ಬತ್ತಿ. ಮೇಣದ ಬತ್ತಿ ಅಂತ ಹೊತ್ನಲ್ಲೂ ರಾಯರೊಬ್ಬರೇ ಬೆಂಕಿ ಹಾಸಿದ್ರಂತೆ. ಅದೆಂತ ಒಳ್ಳೇದು. ಹೌದು, ರಾಯರು ಬೆಂಕಿ ಹಾರಿಸೋದಕ್ಕೆ ಬಕೆಟ್ ನೀರ್ ತಂದು. ಇಲ್ಲಿಗೆ ತಾಮನ್ ಕೊಡು, ನನ್ನ ಮೇಲೆ ತಗೊಂಡಿ. ಏನ್ರವ, ರಾತ್ರಿ ಅಷ್ಟೆಲ್ಲ ಗಲಾಟೆ ನಡೀತಂತಲ್ಲ, ನಿಮ್ಗೆ ಯಾರಿಗೂ ಶಬ್ದ ಕೇಳಿಸಿಲ್ವೇ? ಇಲ್ರವ, ಆರ್ಗಳೆಲ್ಲ ದೂರ ಮಲ್ಕಂತಾರೆ, ಅವ್ರ ಕೇಳಿಸ್ಲಿಲ್ವಂತೆ. ದೊಡ್ಡಮ್ಮನವ್ರ ಕೋಣೆನೂ ನಿಮ್ ಕೋಣೆನ ಹತ್ತಿರ ಇದಾವೆ ಇವಾಗ. ದೊಡ್ಡಮ್ಮನವ್ರ ಕಿವಿ ಸ್ವಲ್ಪ ಮಂದ, ಅವ್ರ ಕೇಳಿಸ್ಲಿಲ್ವಂತೆ. ನಿಮ್ಗೂ ಕೇಳಿಸ್ಲಿಲ್ಲ ಅಂದ್ರವ? ಕೇಳಿಸಿತ್ತು, ಒಂದು ವಿಚಿತ್ರವಾದ ನಗು ಕೇಳಿಸಿತ್ತು. ರಾಯರ್ ಕಿವಿಗೂ ಕೇಳಿಸ್ತೇನ್ರವ. ನನ್ಗೇನ್ ಗೊತ್ತು, ನನ್ ಪಾಡಿಗೆ ನನ್ ಬಾಗಿಲು ಹಾಕೊಂಡು ಮಲಗಿದ್ದೆ. ಟಿಫನ್ ರೆಡಿ. ಓ ಬಾಮ್ಮ, ಇಂದು ತಿಂಡಿ ಸಿದ್ಧವಾಗಿದೆ, ತಿನ್ವಿ ಅಂತೆ. ಬಾಕಿಯವರು ಬರ್ಲಿ ಅತ್ತೆ, ಒಟ್ಟಿಗೆ ತಗೊಂಡ್ರಾಯ್ತು. ಓ, ಯಾರಿದ್ದಾರೆ? ಮಕ್ಕಳಿನ್ನೂ ಎದ್ದ ಇಲ್ಲ. ಪ್ರಹ್ಲಾದ ಬೆಳಿಗ್ಗೆ ಹೇಳ್ತಿದ್ದ ಹಾಗೆ ಶಿವಮೊಗ್ಗ ಹೊರಟೋದ. ಬಾಮ್ಮ, ಶಿವಮೊಗ್ಗದಲ್ಲಿ ಯಾರಿದ್ದಾರೆ? ಕೃಷ್ಣಪ್ಪನವರು ಅಂತ. ಅವ್ರ ಮಗ ಶ್ರೀಕಂಠ, ಪ್ರಹ್ಲಾದ ಇಬ್ರು ಬಾಲಿ ಸ್ನೇಹಿತರು. ಅದು ಅಲ್ಲದೆ ಮಾಲತಿ, ಪಂಕಜ ಬೇರೆ ಇದ್ದಾರೆ. ಅವ್ರು ಯಾರು? ಅವರು ಕೃಷ್ಣಪ್ಪನವ್ರ ಹೆಣ್ಮಕ್ಳು. ಇಬ್ರು ಕೈ ತೊಳ್ಕೊಂಡು ಮುಟ್ಬೇಕು, ಅಷ್ಟು ಚೆನ್ನಾಗಿದ್ದಾರೆ. ಅದರಲ್ಲೂ ಮಾಲತಿ ಅಂತೂ ರತಿ, ಎಷ್ಟು ಚೆನ್ನಾಗಿ ಹಾಡ್ತಾಳೆ ಅಂತಿ. ಇನ್ನೂ ಮದುವೆ ಆಗ್ಲಿಲ್ವೇ? ಅವ್ರ ಅಂತಸ್ತಿ ತಕ್ಕ ವರ ಸಿಕ್ಲಿಲ್ವಂತೆ. ಈಚೀಚಿನ ತರಹ ನೋಡಿದ್ರೆ ನಮ್ ಪ್ರಹ್ಲಾದನ್ಗೆ ಕೊಡೋ ಉದ್ದೇಶ ಇರೋ ಹಾಗೆ ಕಾಣುತ್ತೆ. ಈ ಮದುವೆ ಏನಾದ್ರೂ ಆದ್ರೆ ಜೋಡಿ ತುಂಬಾ ಚೆನ್ನಾಗಿರುತ್ತೆ. ಇವನಿಗೂ ಸಂಗೀತದ ಖಯಾಲಿ, ಅವಳು ತುಂಬಾ ಚೆನ್ನಾಗಿ ಹಾಡ್ತಾಳೆ. ಓ, ಹಾಗೇನು? ನನ್ ಗೊತ್ತೇ ಇರ್ಲಿಲ್ಲ. ಅವನು ಯಾವ್ದು ತೋರ್ಪಡಿಸ್ಕೊಳ್ಳೋದಿಲ್ಲ. ಅಂತೂ ಈ ವರ್ಷವೇ ಮದುವೆ ಆಗುತ್ತೆ. ಯಾಕಮ್ಮ ತಿಂಡಿ ತಿಂತಾ ಇಲ್ಲ? ನನ್ಗೆ ಯಾಕೋ ಹಸಿವಿಲ್ಲತ್ತೆ. ಇಂದು ನಿನ್ನಂತ ಹುಚ್ಚಿ ಏನಿಲ್ಲ, ನಿನ್ ಮನಸ್ಸು ನಿನ್ನ ಹತೋಟಿಯಲ್ಲಿ ಇಟ್ಕೊಳ್ಳಾರದೆ ಹೋದೆ. ಪ್ರಹ್ಲಾದ ನಿನ್ನ ಪ್ರೀತಿಸಿದ್ದಾನೆ ಅಂತ ಕನಸಿನ ಮಾಳಿಗೆ ಕಟ್ಟಿದೆ. ಅವನು ಮಾಲತಿಯನ್ನು ಪ್ರೀತಿಸಿದ್ದಾನೆ, ಅವರಿಬ್ಬರಿಗೆ ಇಷ್ಟರಲ್ಲಿ ಮದುವೆ ಆಗಲಿದೆ. ಇಲ್ಲದ ಆಸೆಗಳಿಗೆ ನಿನ್ನ ಹೃದಯದಲ್ಲಿ ಜಾಗ ಕೊಟ್ಟು ನಾಳೆ ನಿರಾಶಲಾಗಬೇಡ. ಪ್ರಹ್ಲಾದ ನಿನ್ನವನಾಗೋಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಸಾಧ್ಯವೇ ಇಲ್ಲ. ದೊಡ್ಡ ಪುಸ್ತಕ ಎಂ ವೈ ಮೈ ಹೆಚ್ ಇ ಎ ಡಿ ಹೆಡ್ ಮೈ ಹೆಡ್. ಮೈ ಹೆಡ್ ಅಂದ್ರೇನು? ಮೈ ಹೆಡ್, ಛೇ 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 ಛೇ, ಈ ಪದವಿ ಅರ್ಥ ಆಗಿಲ್ವಲ್ಲ. ಇನ್ನು ಇಷ್ಟೊಂದು ಪುಸ್ತಕ ಎಲ್ಲ ನಾ ಹೇಗೆ ಓದೋದು? ಮೈ ಹೆಡ್, ಮೈ ಹೆಡ್, ಮೈ ಹೆಡ್, ಮೈ ಹೆಡ್, ಮೈ ಹೆಡ್. ಬಮ್ಮಿ ಬಮ್ಮಿ ಬಮ್ಮಿ, ಮೈ ಹೆಡ್ ಅಂದ್ರೇನಮ್ಮ? ಮೈ ಹೆಡ್ ಅಂದ್ರೆ ನನ್ನ ತಲೆ. ಸರಿ ಸರಿ ಸರಿ, ಮೈ ಹೆಡ್ ಅಂದ್ರೆ ಪಮ್ಮಿ ತಲೆ.
ಮೈ ಹೆಡ್ ಅಂದ್ರೆ ಪಮ್ಮಿತಲೆ, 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 ಮೈ ಮೈ ಹೆಡ್ ಅಂದ್ರೆ ಪಮ್ಮಿತಲೆ ಅಲ್ವಾ? ಮತ್ತೇನು? ಮೈ ಹೆಡ್ ಅಂದ್ರೆ ನನ್ನ ತಲೆ. ಸರಿ ಸರಿ ಸರಿ. ಮೈ ಹೆಡ್ ಅಂದ್ರೆ ವಿಮಿತಲೆ, ಮೈ ಹೆಡ್ ಅಂದ್ರೆ ವಿಮಿತಲೆ, ಮೈ ಹೆಡ್ ಅಂದ್ರೆ ವಿಮಿತಲೆ, ಮೈ ಹೆಡ್. ಏನು ರಾಮಕೃಷ್ಣ ಅದು? ಮೈ ಹೆಡ್ ಅಂದ್ರೆ ವಿಮಿತಲೆ ಮೇಡಮ್. ಮೈ ಹೆಡ್ ಅಂದ್ರೆ ವಿಮಿತಲೆ ಅಲ್ವೋ? ಮೈ ಹೆಡ್ ಅಂದ್ರೆ ನನ್ನ ತಲೆ. ಸರಿ ಸರಿ ಸರಿ. ಮೈ ಹೆಡ್ ಅಂದ್ರೆ ಮೇಡಮ್ ತಲೆ, ಮೈ ಹೆಡ್ ಅಂದ್ರೆ ಮೇಡಮ್ ತಲೆ. ಮೈ ಹೆಡ್ ಅಂದ್ರೆ ನನ್ನ ತಲೆ, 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 ಮೈ ಹೆಡ್ ಅಂದ್ರೆ ನನ್ನ ತಲೆ. ಇಂದು ಪ್ರಹ್ಲಾದಿಂದ ಕಾಗದ ಬಂದಿದೆಯಮ್ಮ. ಏನಂತೆ? ಕೃಷ್ಣಪ್ಪನವ್ರ ಮನೆಯವ್ರನ್ನೆಲ್ಲ ಹಬ್ಬಕ್ಕೆ ಇಲ್ಲೇ ಕರ್ಕೊಂಡು ಬರ್ತಾನಂತೆ. ನಾಳೆನೇ ಹಬ್ಬ, ಏನೊಂದು ಏರ್ಪಾಡು ಮಾಡ್ಕೊಂಡಿಲ್ಲ. ಏನ್ ಮಾಡ್ತೀನೋ ಏನೋ, ನಾನ್ ಬೇರೆ ಕಾಣೆ. ನಿಮ್ಗೇನಾದ್ರೂ ಸಹಾಯ ಬೇಕಾದ್ರೆ ಹೇಳಿ, ನಾನ್ ಮಾಡ್ಕೊಡ್ತೀನಿ. ಒಳ್ಳೇದಮ್ಮ. ಯಾರ್ಯಾರು ಬರ್ತಾರಂತೆ? ಹಾ, ಮಾಲತಿ, ಪಂಕಜ, ಶ್ರೀಕಂಠು ಅವ್ರ ತಾಯಿ. ನಾನು ಅವತ್ತೇ ಹೇಳಿಲ್ವೇ ಅವ್ರ ಅಭಿಪ್ರಾಯ ಯಾವ ರೀತಿ ಇದೆ ಅಂತ. ಇದೆಲ್ಲ ಪೀಠಿಗೆ ಅಷ್ಟೇ. ನಾನು ಬರ್ತೀನಮ್ಮ. ಅದಕ್ಕಿಂತ ದೊಡ್ಡ ಗಾಳಿಪಟ ಮಾಡ್ಕೊಡ್ತೀನಿ. ನಿಮ್ಗೆ ಗಾಳಿಪಟ ಮಾಡಕ್ಕೂ ಬರುತ್ತೆ ಮೇಡಮ್? ಬರ್ತಮ್ಮ. ನಂಗೂ ಒಂದು ಮೇಡಮ್. ಮೇಡಮ್ ನಂಗೂ ಒಂದು. ಹೌದು, ಎಲ್ರಿಗೂ ಒಂದೊಂದು ಮಾಡ್ಕೊಡ್ತೀನಿ ಬನ್ನಿ. ಮಾಲ್ತಕ ಬಂದಿದ್ದಾರೆ, ಅವ್ರಿಗೆ ನಮಸ್ಕಾರ ಮಾಡಿದ್ರ. ನಮಸ್ಕಾರ ಮಾಡಿ. ಸ್ವಲ್ಪ ನಿಲ್ಲು. ಇಂದು ಮಾಲ್ತಿ, ಇವರೇ ಇಂದು ಮಕ್ಕಳಿಗೆ ಪಾಠ ಹೇಳ್ಕೊಡೋ ಟೀಚರ್. ನಮಸ್ಕಾರ. ಓ, ಸ್ವಲ್ಪ ಹೊತ್ತಕ್ಕೆ ಮುಂಚೆ ನಾವು ನೋಡಿದ್ದು ಇವರನ್ನೇ ತಾನೇ? ಪರವಾಗಿಲ್ಲ, ಮಕ್ಕಳಿಗೆ ಪಾಠ ಹೇಳ್ಕೊಡಕ್ಕೆ ಹೊಸ ವಿಧಾನ ಕಂಡು ಹಿಡಿದಿದ್ದಾರೆ. ಹೌದೌದು, ಮಕ್ಕಳಿಗೆ ನಾಲ್ಕು ಗೋಡೆ ಮಧ್ಯದಲ್ಲಿ ಪಾಠ ಹೇಳ್ಕೊಟ್ರೆ ಅವ್ರಿಗೆ ತಲೆಗೆ ಹತ್ತೋದಿಲ್ಲ ಅಂತ ಅವ್ರ ಜೊತೆಲಿ ಆಟ ಆಡ್ತಾ ಪಾಠ ಹೇಳ್ಕೊಡ್ತಾರೆ ಅಲ್ವೇ ಇಂದು? ದಯವಿಟ್ಟು ಕ್ಷಮಿಸಿ, ಒಳಗೆ ಜಮ್ನತ್ತೆಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದೆ. ನೀವೇನು ತಿಳ್ಕೊಳ್ತಿದ್ರೆ ನಾನು ಬರ್ತೀನಿ. ಇಂದು ಅವರೆಲ್ಲರೂ ಸುತ್ತಮುತ್ತ ಮುಖ್ಯವಾಗಿ ನೋಡುವಂಥದ್ದನ್ನ ನೋಡಕ್ ಹೊರಟಿದ್ದಾರೆ. ನೀವು ಹೊರಡೋದಿಲ್ವೇ? ನಾನು ಯಾರ ಜೊತೆಗೆ? ಅವ್ರಲ್ಲಿ ಹೋಗ್ಬಿಟ್ಟು ಬರ್ಲಿ. ನೀನ್ ಹೇಗೂ ನೋಡಿರ್ಲಿಲ್ವಲ್ಲ, ನೋಡೋ ಹಾಗಿದ್ರೆ ಹೋಗ್ಬಿಟ್ಟು ಬಾಮ್ಮ. ಯಾವತ್ತಾದ್ರೂ ಒಂದ್ ದಿವಸ ನಾನು ನೀವು ಮಕ್ಕಳೆಲ್ಲ ಹೋದ್ರೆ. ನೋಡಿದ್ಯಾ ಇಂದು ಮಾಲತಿ ಮದುವೆ ಆಗೋದಕ್ಕೆ ಮುಂಚೆ ಪ್ರಹ್ಲಾದನ ಪಕ್ಕದಲ್ಲಿ ಹೇಗೆ ಕೂತ್ಕೊಂಡ್ಲು? ಏನು
ಚಿಕ್ಕಂದಿಂದ ಪರಿಚಯ ಅಂತೀರಿ. ಆ ಸ್ನೇಹದ ಸಲಿಗೆಯಿಂದ ಕೂತಿರ್ಬೇಕು. ಅದನ್ನ ಯಾಕೆ ತಪ್ಪಾಗಿ ತಿಳ್ಕೋಬೇಕು? ಏನೋ ಅಮ್ಮ, ಮಾಲತಿ ನಾನು ನೋಡೋದಕ್ಕೂ ಈಗೂ ಬಹಳ ಬದಲಾಯಿಸಿ ಹೋಗ್ಬಿಟ್ಟಿದ್ದಾಳೆ. ಆಗ ಎಷ್ಟು ಗಂಭೀರವಾದ ಹುಡುಗಿಯಾಗಿದ್ಲು, ಈಗ ಅವಳು ವಯ್ಯಾರ್ವೇನು, ಅವಳ ಫ್ಯಾಷನ್ ಏನು, ಅವಳೇ ಇವಳೇ ಅಂತ ಸಂದೇಹ ಬರೋಷ್ಟು ವ್ಯತ್ಯಾಸ ಕಾಣುತ್ತೆ. ಶ್ರೀಮಂತರ ಸಹವಾಸದಲ್ಲಿ ಸದಾ ಇರೋರಿಗೆ ಇದೆಲ್ಲ ಸಹಜ. ನಮ್ಗೇನೋ ಅದು ವ್ಯತ್ಯಾಸವಾಗಿ ಕಾಣಿಸ್ತಷ್ಟೇ. ಈ ಮನೆಗೆ ಬರೋ ಸೊಸೆ ಹೇಗಿರ್ಬೇಕು ಅಂತ ನಾನು ಅಂದ್ಕೊಂಡಿದ್ನು, ಮಾಲತಿ ಅದಕ್ಕೆ ವ್ಯತಿರಿಕ್ತವಾಗಿದ್ದಾಳೆ. ಎಲ್ಲ ನಾವು ಅಂದ್ಕೊಂಡ ಹಾಗೆ ನಡೆಯೋಕೆ ಹೇಗೆ ಸಾಧ್ಯ? ಒಟ್ಟಿನಲ್ಲಿ ಪ್ರಹ್ಲಾದ್ ಮಾಲತಿ ಜೊತೆ ಸುಖವಾಗಿದ್ರೆ ಸಾಕು. ಈ ಜಾಗದಲ್ಲಿ ಸ್ನ್ಯಾಪ್ ತೆಗಿತೀನಿ. ಎಲ್ಲಿ ಪೋಸ್? ಲುಕ್ ದಿಸ್ ಸೈಡ್, ಲಾಫ್. ದಟ್ಸ್ ಗುಡ್. ಈ ಜಾಗ ಎಷ್ಟು ಚೆನ್ನಾಗಿದೆ. ನಮ್ಮ ಮದುವೆ ಆದ್ಮೇಲೆ ದಿನ ಇಲ್ಲಿ ಬಂದು ಒಂದ್ಗಳಿಗೆ ಕೂತ್ಬಿಟ್ಟು ಹೋಗೋಣ ಅನ್ಸುತ್ತೆ. ಆಮೇಲೆ ಇನ್ನು ಏನೇನೆಲ್ಲ ಅನ್ಸುತ್ತೋ. ಆಮೇಲೆ ಹೇಳು, ನಿಮ್ಮ ಎದೆ ಮೇಲೆ ತಲೆ ಇಟ್ಕೊಂಡು ಹಾಯಾಗಿ ನಿದ್ರೆ ಮಾಡೋಣ ಅನ್ಸುತ್ತೆ. ಯೌವನ ಮೂಡಿದೆ ಆಸೆಯ ತಂದಿದೆ ಕಂಗಳ ಬೇಡಿದೆ ಬೇಗ ಎಂದಿದೆ ಯೌವನ
ಸ್ಪರ್ಶದಲ್ಲಿ ಸ್ವರ್ಗ ಕಂಡಿರೆ ಯೌವನ ಮೂಡಿದೆ ಆಸೆಯ ತಂದಿದೆ ಕಂಗಳ ಬೇಡಿದೆ ಬೇಗ ಬಾ ಎಂದಿರೆ ಯೌವನ ಮೂಡಿದೆ ಯಾಕೆ ಮೈಂಬು ಇಲ್ಲೇ ಕೂತ್ಬಿಟ್ಟಿದೆ ಎಲ್ಲ ಪಾರ್ಟಿ ಬಂದಿದ್ದಾರೆ ನೀನೊಬ್ಬ ಅಮ್ಮ ನನ್ಗೆ ಯಾಕೋ ತಲೆನೋಯ್ತಿದೆ ಅತ್ತೆ ನನಗೆಲ್ಲ ಗೊತ್ತಿದೆ ಪಾರ್ಟಿ ಬರೋ ತಪ್ಪಿಸ್ಕೊಳ್ಳೋಕೆ ಇನ್ನೆಪ ಹುಡ್ತಾ ಇದೆ ಯಾಕೋ ವಿಪರೀತ ಸಂಕೋಚ ಮುಖೇಡ್ತನ ಬಂದ್ಬಿಟ್ಟಿದೆ ನಿನಗೆ ಅದೆಲ್ಲ ಏನಿಲ್ಲ ಅತ್ತೆ ನೀನ್ ಬರ್ದೇ ಇದ್ರೆ ನಾನು ಬಿಡೋದಿಲ್ಲ ಯಾಕೆ ಎರಡ್ ಮೂರು ದಿನದಿಂದ ಇಂದು ಕಾಣ್ತಾ ಇಲ್ಲ ಅಂತ ಪ್ರಹ್ಲಾದ ಕೇಳ್ತಾ ಇದ್ದ ನಿನ್ಗೋಸ್ಕರ ಈ ಸೀರೆ ತಂದಿದ್ದೀನಿ ಉಟ್ಕೋ ತಾಯಿ ಈ ಸೀರೆ ಯಾಕೆ ತಂದ್ರಿ ನನ್ಗೆ ರೇಷ್ಮೆ ಸೀರೆ ಉಟ್ಕೊಂಡು ಅಭ್ಯಾಸ ಇಲ್ಲ ಪರವಾಗಿಲ್ಲ ಇವತ್ತು ಉಟ್ಕೋ ಅಮ್ಮ ಬೇಡಿ ಈ ಜಾಣಿ ಪ್ರಹ್ಲಾದ ನಿನ್ ಕಾಲೇಜಿನಲ್ಲಿ ಓದ್ತಿದ್ದಾಗ ನನ್ನ ಮಕ್ಕಳನ್ನ ಕಂಡ್ರೆ ಆಗಲ್ಲ ಅವನ್ ಕಂಡ್ರೆ ಒಂಥರ ಮುಜುಗರ ಅಂತಿದ್ದಿಲ್ಲ ಇನ್ನ ನಿನ್ನ ಅಣ್ಣನ ಮಕ್ಕಳನ್ನ ಹೇಗೆ ಬೆಳೆಸ್ತಾ ಇದೀಯಾ ಅಂತ ಹೇಗೆ ಬೆಳೆಸ್ತಾ ಇದೀಯಾ ಅಂತ ಏನ್ ಮಾಡ್ಕಾಗುತ್ತೆ ಅಪ್ಪ ಅಮ್ಮ ಎಲ್ಲ ತಬ್ಬಲಿ ಮಕ್ಕಳು ಅವುಗಳ ನಾನು ನೋಡ್ಕೊಳ್ಳದೆ ಹೋದ್ರೆ ಎಲ್ಲಿಗೆ ಹೋಗುತ್ತೋ ಪಾಪ ಅವುಗಳ ಮೇಲೆ ನನಗೆ ಪ್ರೀತಿ ಇದ್ರು ಅದನ್ನ ತೋರಿಸ್ತೇ ಆದಷ್ಟು ದೂರದಲ್ಲೇ ಇಟ್ಟಿದ್ದೀನಿ ಯಾಕೆಂದ್ರೆ ಮಕ್ಕಳಿಗೆ ಸಲಿಗೆ ಕೊಟ್ಟರೆ ಮನೆ ಮೇಲೆ ಕುತ್ಕೊಂಡ್ಬಿಡ್ತೀವಿ ಹೌದು ಸ್ಕೂಲಿಗೆ ಕಳಿಸ್ತಾ ಇಲ್ಲ ನಮ್ಮ ಮಕ್ಕಳನ್ನ ಇಲ್ಲ ಮನೇಲಿ ಒಬ್ಬ ಟೀಚರ್ ನಿಟ್ಟು ಪಾಠ ಹೇಳ್ಕೊಡ್ತಾ ಇದ್ದೀನಿ ಎಲ್ಲಿಂದ ಬಂದಿದ್ದಾಳ ಆಕೆ ಯಾವುದೋ ಅನಾಥಾಶ್ರಮದಿಂದ ಬಂದ್ಯಾರಂತೆ ತುಂಬಾ ಚೆನ್ನಾಗಿ ಹೇಳ್ತಾರೆ ಹೌದು ಹೌದು ಅವತ್ತು ಅವ್ರು ಹೇಗ್ ಪಾಠ ಹೇಳ್ಕೊಡ್ತಾರೆ ಅಂತ ನೋಡ್ಬಲ್ಲ ಬಾ ಮಕ್ಕಳಿಗೆ ಪಾಠ ಹೇಳೋದ್ರ ಜೊತೆಗೆ ನಿನಗೂ ಎಲ್ಲ ಜೋರ ಪಾಠ ಹೇಳ್ಕೊಡಕ್ ಶುರು ಮಾಡ್ಬಿಟ್ಟಾರು ಅದೇನೋ ಸರಿ ನಮ್ಮ ಮನೆ ಹತ್ರ ಮಾಸ್ಟರ್ ಸ್ನೇಹಿತೆ ಚಂಚು ಇದ್ದಾಳಲ್ಲ ಅವ್ರ ತಂದೆ ಮನೇಲಿ ಹೀಗೆ ಹಳ್ಳಿನೇ ಇತ್ತಂತೆ ಅವಳಿಗೊಬ್ಬ ಲೇಡಿ ಟೀಚರ್ ಗೊತ್ತು ಮಾಡಿದ್ರಂತೆ ಆ ಮಹಾರಾಯತಿ ಮನೆಗೆ ಬರ್ತಾ ಮನೆ ಯಜಮಾನಿನೇ ಆಗ್ಬಿಟ್ಲಂತೆ ಪಾಪ ಆ ಕೊರಗ್ನಲ್ಲೇ ಚಂಚು ತಾಯಿ ತೀರ್ಕೊಂಡ್ಬಿಟ್ರು ಏನ್ ಮಾಡಕ್ಕಾಗುತ್ತೆ ಎಲ್ಲರೂ ಒಂದೇ ತರ ಇರ್ತಾರೆ ಒಬ್ಬೊಬ್ರು ಒಂಥರ ಇರ್ತಾರೆ ಅದೇನು ಸರಿ ಮದುವೆ ಆದ್ಮೇಲೆ ಹುಡುಗರನ್ನ ಸ್ಕೂಲಿಗೆ ಸೇರ್ಸೋದು ಒಳ್ಳೇದು ಅಂತ ನನ್ನ ಅನಿಸುತ್ತೆ ಇನ್ನು ಆ ವಿಚಾರದಲ್ಲಿ ನಾನು ಯಾವ್ದು ನಿರ್ಧಾರಕ್ಕೂ ಬಂದಿಲ್ಲ ಕಾಲ ಬಂದಾಗ ಬುದ್ಧಿ ಹೇಗೆ ಬರುತ್ತೋ ಹಾಗೆ ಮಾಡಿದ್ರೆ ಇಂದು ಯಾಕೆಲ್ಲ ನಿಂತಿದ್ಯಾ ಬಾಯಿ ನಿನಗೋಸ್ಕರ ಕಾಯ್ತಾ ಇದ್ದೆ ಈ ದಿವಸದ ಎಂಟರ್ಟೈನ್ಮೆಂಟ್ ಮೊದಲನೇ ಐಟಮ್ ಯಾವುದು ನಿಮ್ಮ ಅಣ್ಣನ ಮಕ್ಕಳು ತಾವು ಕಲ್ತಿರೋ ಹಾಡನ್ನ ನಿಮ್ಮ ಎದುರಿಗೆ ಹಾಡಬೇಕು ಅಂತ ಆಸೆ ಪಡ್ತಿದ್ದಾರೆ ವೆರಿ ಗುಡ್ ಅದೇ ಮೊದಲನೇ ಐಟಮ್ ಆಗಲಿ ಒಂದಾನಂದು
ಮಕ್ಕಳು? ಎಲ್ಲ ನಮ್ಮ ಹಿಂದೂ ಕೈವಾಡ. ಬಾಯಿಂದು ಗುಡ್, ವೆರಿ ಗುಡ್. ಏನು ಗೊತ್ತಿಲ್ಲದ ಮಕ್ಕಳನ್ನ ಎಷ್ಟು ಬೇಗ ಎಷ್ಟು ಚೆನ್ನಾಗಿ ತಯಾರು ಮಾಡಿಬಿಟ್ಟೆ. ಆದ್ರೂ ಮಕ್ಕಳಲ್ಲಿ ಜಾಣತನ ಇಲ್ಲದೆ ಇದೆಲ್ಲ ಸಾಧ್ಯವೇ ಇಲ್ಲ. ನೀವು ಹೇಳೋದು ಸರಿ, ನಾವೇನೋ ಹೇಳ್ಕೊಡ್ತೀವಿ, ಆದ್ರೆ ಅವ್ರು ಕಲ್ತ್ಕೊಳ್ಳೋದು ಮುಖ್ಯ. ನಿಂತಿದೆಯಲ್ಲ ಇಂದು, ಬಾ ಕೂತ್ಕೊಂಡು ಮಾತಾಡ್ತೇವೆ. ಈಗ ಅರ್ಧ ಗಂಟೆ ಬಂದ್ರು. ಅಮ್ಮಾರೆ ಅಮ್ಮಾರೆ ಅಮ್ಮಾರೆ, ಯಾವನ ಹುಡ್ಕೊಂಡು ಅಯ್ಯ ಅವ್ರು ಬಂದವ್ರೆ. ಅಯ್ಯೋರು ಈಗ ತಾನೆ ಹೊರಗೋದ್ರಲ್ಲ? ಅಲ್ಲ ಅಲ್ಲ, ಅಯ್ಯ ಅವ್ರು ಹುಡ್ಕೊಂಡು ಯಾರ ಬಂದವ್ರೆ. ಪ್ರಹ್ಲಾದ್ ಮನೆಯಲ್ಲಿ ಇಲ್ವೇನು? ಇಲ್ಲ. ಅವ್ರು ನೋಡ್ಬೇಕಾಗಿತ್ತಲ್ಲ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಬರ್ತೀನಿ ಅಂತ ಹೇಳಿ ಎಲ್ಲಿಗೂ ಹೋದ್ರು. ಸರಿ, ಹಾಗಾದ್ರೆ ಇಲ್ಲೇ ಕಾದಿರ್. ಥ್ಯಾಂಕ್ ಯು. ಪ್ರಹ್ಲಾದನ್ ನೋಡಕ್ ಬಂದ್ರ? ಹೌದು. ನಿಮ್ಮೂರು? ಮಂಗಳೂರು. ನಿಮ್ಮ ಹೆಸರು? ಪ್ರಭಾಕ. ನೀನು ಬಂದ್ಬಿಡ್ತಾನೆ, ಸ್ವಲ್ಪ ಸ್ಕೂಟಿ. ಏನ್ ಮಾತಾ, ಮತ್ತೆ ಬಂದ್ಬಿಟ್ಟಿಯಲ್ಲ? ಇದ್ ಬೇರೆ ವಿಚಾರಮ್ಮ, ಯಾರೋ ಕಂದಾರಿ ನೆನ್ಸು ಅಟ್ಟದ ಬಾಗ್ಲಲ್ಲಿ ಇತ್ಲು ಮಾಡ್ಕೊಂಡು. ಅಲ್ಲ ಅಲ್ಲ, ಇತ್ಲ ಬಾಗ್ಲಲ್ಲಿ ಆಟ ಮಾಡ್ಕೊಂಡು ಕೂತ್ಬಿಟ್ಟವಳೆ. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲವೋ. ನೀವು ಬಂದ್ ವರ್ಷ ಹೇಳ್ರವ ಹೋಗದಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೆದರಿಸೋ. ಇದ್ರ ಒಂದ್ ಎರಡನೇ ಕೊಟ್ಟು ಕಳ್ಸ್ಬಿಡ ಆ ಕಡೆ. ಏ ಅದಕ್ಕೆಲ್ಲ ಹೆಂಗ್ ಜಗಕ್ಕಿಲ್ಲ ಬುದ್ಧಿ. ಏನಾರ ಆಗ್ಲಿ ಈ ಬಂಗ್ಲೆಲ್ಲಿರೋ ಹೆಂಗಸರಿಗೆ ಕೈ ತೋರಿಸ್ಬಿಟ್ಟೆ. ಅಲ್ಲ ಅಲ್ಲ, ಕೈ ನೋಡ್ಬಿಟ್ಟೆ ಹೋಯ್ತೀನಿ ಅಂತ ಆಟ ಹಿಡಿದ್ಬಿಟ್ಟವಳವ. ಇವ್ರನ್ನೆಲ್ಲ ನಂಬಲೇಬಾರ್ದು ನೋಡಿ. ನೀವೆಲ್ಲ ಇರೋವಾಗ ನಮ್ಗೇನ್ ಭಯ? ನಾನ್ ಹೋಗಿ ಶಾಸ್ತ್ರ ಕೇಳ್ತೀನಿ, ನಾನು ಬರ್ತೀನಿ. ಒಬ್ಬೊಬ್ಬರಾಗ ಬಂದ್ರೆ ಮಾತ್ರ ಕೈ. ನಿಮ್ಗೇನ್ ಹೇಳಿದ್ಲು? ಏನ್ ಹೇಳೋದು, ಅವ್ಳು ಹೇಳೋದೆಲ್ಲ ನಿಜವಾಗುತ್ತೇನು? ನೀನು ಹೋಗಿ ಕೈ ತೋರ್ಸ್ಕೊಂಡ್ ಬಾಮ. ನಾನೇ ಬೇಡ. ಯಾಕೆ ಆಸೆ ಪಡ್ಕೋತೀರಾ? ಪರವಾಗಿಲ್ಲ, ಹೋಗ್ಬಿಟ್ಟು ಬನ್ನಿ. ಹೋಗಮ್ಮ. ಅದ್ಭುತ ಕಣ್ರವ್ವ, ನೀವು ಕೈ ತೋರ್ಸ್ಕೊತೀರ? ನನ್ಗೆ ಯಾಕೋ ಇದ್ರಲ್ಲಿ ನಂಬಿಕೆನೇ ಇಲ್ಲ. ಸರಿ ನೋಡಿ, ನನ್ ಕೈ ನೋಡಿದ್ರೆ ಎಲ್ರಿಗೂ ನಮ್ ಕೈ ಬಂದ್ಬಿಡುತ್ತೆ ಕಣ್ರವ್ವ. ನೋಡೋಣ ನೋಡಿ, ನಮ್ ಗುಂಪಿನಾಗೆ ನನ್ ಕಣ್ಣು ಮೂಗು ಬಾಯಿ ಎಲ್ಲ ತುಂಬಾ ಸೂಕ್ಷ್ಮ ಅಂತಾರೆ. ಅದ್ರಾಗೂ ನಿಮ್ಮಂತವ್ರಿಗೆ ಹೇಳ್ಬೇಕಂದ್ರೆ ಹೋಗು ಸಾಲಾಗಿರ್ಬೇಕು ಕಣ್ರವ್ವ. ನನ್ನ ಎದುರು ಯಾರಾದ್ರೂ ನಿಂತ್ಕೋಬೇಕು ಅಂದ್ರೆ ಸುಮ್ನೆ ಗಡಗಡ ಗಡಗಡ ಅಂತ ಹಿಡಿದೋಗ್ತಾರೆ ಕಣ್ರವ್ವ. ಮಕ್ಕಳೆಲ್ಲ ಪೆಟ್ಟ ಹೋಗ್ತೈತೆ. ಅಬ್ಬಾಬಾ ಸರಿ ಆಯ್ತದೆ, ನೀವೇನೋ ತಿಳ್ಕೊಳ್ದೆ ಅಂದ್ರೆ ಒಂದ್ ಬೀಡಿ ಹಚ್ಕೊಳ್ಳ. ಹಚ್ಕೋ, ಅದನ್ನ ಬೇಗ ನೋಡಿ ಹೇಳಿ. ನಿಮ್ ಯಜಮಾನ್ರಿದ್ದಾಗ ಅಭ್ಯಾಸ ಮಾಡ್ಕೊಂಡಿದ್ದು. ನೀವು ಜೊತ್ಕೋತೀರ ಕಣ್ರವ್ವ? ಬೇಡ. ಅವ್ವ ನಿಮ್ ಬಾಳಾಗೆ ಸಳಿ ಶುರು ಆಗ್ಬಿಡೈತೆ. ಕುಂತ ಕಡೆ ಹಂಗೆ ಕುಂತು ಬಿಡ್ತೀರ, ನಿಂತ ಕಡೆ ಹಂಗೆ ನಿಂತು ಬಿಡ್ತೀರ. ಊಟ ಸೇರಕ್ಕಿಲ್ಲ, ನಿದ್ದೆ ಹತ್ತಕ್ಕಿಲ್ಲ, ಮನಸ್ಸೆಲ್ಲ ಒಂಥರ ಪೆಚ್ಚಾಗೈತೆ. ಮೊದಲಿಂಗೆಲ್ಲ ಆಗ್ತಿರ್ಲಿಲ್ಲ ಅಲ್ವೇಂದ್ರವ್ವ. ನಿನ್ ಒಗಟ್ ಮಾತು ಬೇಡ, ಸರಿಯಾಗಿ ಬಿಡ್ಸ್ ಹೇಳು. ಹೇಳ್ತೀನಿ, ಕೋಪ ಮಾಡ್ಕೋಬೇಡಿ. ಕೈ ಪಸಂದಾಗೈತೆ ಕಣ್ರವ್ವ. ಒಂಟಿಯಾಗಿದ್ದೀರ, ಈಚೆಗೆ ಮಂಜಿನ ಗಡ್ಡೆ ಮೇಲೆ ನಿಂತ ನಿಂತಿದ್ದೀರ. ನೀವ್ ಯಾರನ್ನ ಪ್ರೀತಿ ಮಾಡ್ತಾ ಇದೀರ ಅಂಗೇನ್ರವ್ವ? ಆದ್ರೆ ಆ ಯಪ್ಪ ನಿಮ್ ಕೈಗೆ ಸಿಕ್ಕೊಂಡಿಲ್ಲ, ಅದಕ್ಕೆ ನಿಮ್ ಮನಸ್ಸಿಗೆ ಬೋ ಬೇಸರ ಆಗೈತೆ. ನಿಜವಾದ್ರೆ ನಿಜ ಅನ್ನಿ ತೆಪ್ಪಾದ್ರೆ ತೆಪ್ಪು ಅಂತ ಹೇಳಿ. ಏನಿಲ್ಲ ತೆಪ್ಪು, ನಮ್ ಬಾಯಾಗಿನ ಯಾವಾಗ ತೆಪ್ಪರಕ್ಕೆ ಇಲ್ಲ. ಅಂಜಕ್ಕಮ್ಮ ಚಂದ್ರುಳ್ಳಿ ಅಪ್ಪಂತವ, ಒಂದ್ ಚಂದ್ರುಳ್ಳಿ ಅಂತ ಮಾತಾಡಿದ್ರೆ ನಿಮ್ ಮನಸ್ಸಿಗೆ ಬೋ ಕಸಿಸಿ ಆಯ್ತದ ಅಲ್ವೇನ್ರವ್ವ? ಅದೇನಿಲ್ಲ, ತಲೆಯಾಗಿರೋ ತುಟಿಗೆ ಒಂದೈತೆ, ಆದ್ರೆ ಮನಸ್ಸಿನಾಗಿರೋದು ತಾಯಿ ಬರ್ತೆಲ್ಲ. ಕಣ್ಣನಾಗೆ ಆಗೈತೆ, ಅದೇ ಮಾತು ಕೇಳುತ್ತೈತೆ.
ಒಂಟಿತನ ಸೂಚಿಸ್ತೈತೆ, ಗೆಳೆತನ ಬಯಸ್ತೈತೆ. ಆದ್ರೆ ಆತ್ಮಾಭಿಮಾನ ಕಟ್ಟೆ ಬಂದ್ರೆ ಒಂಟಿಯಾಗೇ ಇರ್ತೀನಿ ಅಂತೈತೆ. ಹೌದಾ ಅಲ್ವ ಕಣ್ರವ್ವ? ಆದ್ರೆ ಮನ್ನಿ ನನ್ನ ದಾರಿಗೆ, ಆದ್ರೆ ಅನುಮಾನವೇ ಬೇಡ. ನನ್ನ ಜ್ಯೋತಿಷ್ಯ ಎಂದು ಸುಳ್ಳಾಗಲ್ಲ ಎಂದು. ಇಂದು ನನ್ನ ಹೆಸರು ನಿಮ್ಗೆ ಹೇಗೆ ಗೊತ್ತಾಯ್ತು? ಚಕ್ಕಮ್ಮ ನೀವೇ? ಈಗ ಗೊತ್ತೈತೆ ಅಮ್ಮವ್ರಿಗೆ ನಾನು ಯಾರು ಅಂತ. ಎಂತ ವಿಚಿತ್ರ ತಮಾಷೆ ನಿಮ್ದು. ಅದು ಹೇಗಿತ್ತು? ಬೀರೋ ತುಂಬಾ ನಕಲಿ ವೇಷ, ಅಷ್ಟಿನಿಂದ ಇಟ್ಕೊಂಡದ್ದು ಇವತ್ತು ಸಾರ್ಥಕವಾದಾಗಾಯ್ತು. ಪಾಪ ಮಾಲತಿ ಪಂಕಿತರ ಬಳಿಯೂ ಚೆನ್ನಾಗಿ ನಟಿಸಿ ಅವ್ರನ್ನ ಗೋಲ್ಡ್ ಹೋಯ್ಕೊಂಡಿರ್ಬೇಕು. ಅವರಿಬ್ರು ಇವತ್ತು ಸಾಯಂಕಾಲ ಊರಿಗೆ ಹೋಗ್ತಾರೆ. ಅಷ್ಟೊಳಗೆ ಅವ್ರ ಹತ್ರ ಒಂದು ವಿಚಾರ ತಿಳ್ಕೋಬೇಕಾಗಿತ್ತು, ತಿಳ್ಕೊಂಡಿದ್ದಾಯ್ತು. ಅದಿರಲಿ, ನನ್ನ ನಟನೆ ಆಗಿತ್ತು. ಬಹಳ ಚೆನ್ನಾಗಿತ್ತು. ಥ್ಯಾಂಕ್ಸ್. ನನ್ನ ಮನಸ್ಸಿನಲ್ಲಿ ಏನಿದೆ ಅಂತ ತಿಳ್ಕೊಳಕ್ಕೆ ಏನೇನೋ ಮಾತಾಡ್ಸಿದ್ರಿ. ಇದೆಲ್ಲ ನಿಮ್ಮಂತ ಸಭ್ಯಸ್ಥರಿಗೆ ತಕ್ಕದಲ್ಲ. ಕ್ಷಮಿಸಬೇಕು ಅಮ್ಮನ್ನು. ನಿಮ್ಮ ಹುಡುಗಾಟ. ನಿಮ್ಮನ್ನು ನೋಡಕ್ಕೆ ಯಾರೋ ಬಂದಿದ್ದಾರೆ. ಯಾರು ಬಂದಿದ್ದಾರೆ? ಯಾರೋ ಮಂಗಳೂರು ಕಡೆಯವರು, ರಮಾಕಾಂತ್ ಅಂತೆ. ಯಾಕೆ, ಏನಾಯ್ತು? ಏನಿಲ್ಲ, ಇಂದು ಈಗ ರಮಾಕಾಂತ್ ಏನ್ ಮಾಡ್ತಾ ಇದ್ದಾನೆ? ಹಾಲ್ನಲ್ಲಿ ಎಲ್ಲರ ಜೊತೆ ಮಾತಾಡ್ತಿದ್ದಾರೆ. ನಿಮ್ಮಿಂದ ಒಂದು ಕೆಲಸ ಆಗ್ಬೇಕಲ್ಲ. ಏನಿದು? ಏನಿಲ್ಲ, ನಾನು ಈಗ ಬಂದಿದ್ದೀನಿ, ಹೊರಗಡೆ ಅವನಿಗೋಸ್ಕರ ಕಾದಿದ್ದೀನಿ ಅಂತ ಹೇಳಿ ಅವನು ಹೊರಗಡೆ ಬರೀತೀಯ? ಯಾರಿಗೂ ಗೊತ್ತಾಗೋದು ಇಲ್ಲ. ಪ್ಲೀಸ್. ನಿಜವಾಗ್ಲೂ ಬದುಕ್ತೀನಿ ಪ್ರಹ್ಲಾದ. ಮುಚ್ಚಿಟ್ಟಾಗಿ ಮಾತಾಡ್ಬೇಡ. ಯು ಆರ್ ಆಲ್ ರೈಟ್. ನಾನು ಹೋಗಿ ಬೇಗ ಡಾಕ್ಟರ್ ಕರ್ಕೊಂಬರ್ತೀನಿ. ಅಲ್ಲಿ ಅವರು ಸ್ವಲ್ಪ ಧೈರ್ಯ ಬರ್ತಾರೆ. ಇಂದು ನಾನು ಹೋಗಿ ಡಾಕ್ಟರ್ ಕರ್ಕೊಂಬರ್ತೀನಿ. ಅಷ್ಟವರೆಗೂ ಇಲ್ಲೇ ಹಾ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 ಹ
ಪ್ರಹ್ಲಾದ. ಪ್ರಹ್ಲಾದ ಡಾಕ್ಟರ್. ಡಾಕ್ಟರ್ ನಾನು ಬದುಕ್ತೀನಿ ಡಾಕ್ಟರ್. ಡಾಕ್ಟರ್ ಬಂದಿರೋದೇ ನೀನು ಸಾಯದ ಬಿಡೋದಕ್ಕಿಲ್ಲ, ಬದುಕಿಸೋದಕ್ಕೆ. ಏನಾಗಿದೆ ಅಂತ ಗಲಾಟೆ ಮಾಡ್ತಾ ಇದೆಯಾ? ಏನೋ ಸ್ವಲ್ಪ ಗಾಯ ಆಗಿದೆ ಅಷ್ಟೇ, ಸುಮ್ಮನೆ ಡಾಕ್ಟರ್ ಗಾಬರಿ ಪಡಬೇಡಿ. ಆದ್ರೆ ಹಣೆ ಮೇಲಾಗಿರೋ ಉಗುರಿನ ಗುರುತು, ಈ ತೋಳಲಾಗಿರೋ ಹಲ್ಲಿನ ಗಾಯ, ಇದನ್ನ ಹೀಗೆ ಬಿಡಬಾರ್ದು. ಒಂದು ಇಂಜೆಕ್ಷನ್ ಕೊಟ್ಬಿಡ್ತೀನಿ ಡಾಕ್ಟ್ರೆ. ಏನ್ ಮಾಡೋದು ಡಾಕ್ಟ್ರೆ, ಅವಳನ್ನ ನನ್ನ ಬಲವಾಗಿ ಕಚ್ಚಿಬಿಟ್ಲು. ಪ್ರಹ್ಲಾದ ಬಂದು ಅವಳ ಕೈಯಿಂದ ಚೂರಿ ಕಿತ್ಕೊಳ್ದೆ ಹೋಗಿದ್ರೆ ಅವಳು ನನ್ನನ್ನು ಏನ್ ಮಾಡ್ಬಿಡ್ತಿದ್ಲೋ ಏನೋ. ರಮಾಕಾಂತ್, ನೀನು ಅವಳ ಸೋತ್ ಹಿಂದೆ ಹೊಡಿಬಾರ್ದಾಗಿತ್ತು. ಬಲವಾಗಿ ಎರಡು ಕೆನ್ನೆ ಬಿದ್ದಿದ್ರೆ ಅವಳೇ ದಾರಿಗೆ ಬರ್ತಾ ಇದ್ಲು. ಅಂತ ಸನ್ನಿವೇಶದಲ್ಲಿ ಯಾರಕ್ಕೆ ತಾನೇ ಬುದ್ಧಿ ಹೊಳೆಯುತ್ತಪ್ಪ? ಹೀಗೆ ತನಗೆ ತಿಳಿಲಿಲ್ಲ ಪ್ರಹ್ಲಾದ. ನೋಡೋದಕ್ಕೆ ಶಾಂತಳಾಗೇ ಇದ್ಲು. ಹೋಗ್ಲಿ ಬಿಡು, ಆಯಾಸ ಪಟ್ಕೋಬೇಡ. ನಾನು ನಿನಗೆ ಮೊದಲೇ ಎಚ್ಚರಿಸಿದಾಗೆ ನೀನು ಇಷ್ಟೊತ್ತಿನಲ್ಲಿ ಅವಳ ಹತ್ರ ಮಾತಾಡಕ್ ಬಂದಿದ್ದೆ ತಪ್ಪು. ಏನ್ ಮಾಡ್ಲಿ ಪ್ರಹ್ಲಾದ, ನಾನು ಅವಳಿಗೇನೋ ಒಳ್ಳೇದು ಮಾಡ ಅಂತ ಹೋದೆ. ಆದ್ರೆ ತೊಂದರೆ ಪಟ್ಕೋಬೇಡ, ಆದದ್ದಾಗೋಯ್ತು. ಅನುಭವಿಸ್ಬೇಕಾದ್ದೆಲ್ಲ ಚೆನ್ನಾಗಿ ಅನುಭವಿಸ್ಬಿಟ್ವಿ. ಅಯ್ಯೋ ತುಂಬಾ ನೋವಾಗ್ತಾ ಇದೆ ಪ್ರಹ್ಲಾದ. ಅವಳು ನನ್ನ ರಕ್ತನೇ ಹೀರ್ಬಿಟ್ಲು. ಅನುಭವಿಸ್ಲೇಬೇಕು, ಅನುಭವಿಸ್ಲೇಬೇಕು. ಎಲ್ಲ ಮಾತು ಬಿಡು, ನೀನು ಊರಿಗೆ ಹೋದ ಮೇಲೆ ಅವಳು ಈ ಭೂಮಿ ಮೇಲೆ ಇಲ್ಲ ಅಂತ. ಹಾಗನ್ಬಿಡ ಪ್ರಹ್ಲಾದ, ಹಾಗನ್ಬಿಡ. ಅವಳನ್ನ ಹೇಗೆ ತಾನೇ ಮರೆಯೋದಕ್ಕೆ ಸಾಧ್ಯ ಪ್ರಹ್ಲಾದ? ಈ ರಾತ್ರಿನೂ ಮರೆಯೋದಕ್ಕಾಗಲ್ಲ, ಅವಳನ್ನ ಕೈ ಬಿಡೋದಕ್ಕೂ ಆಗೋಲ್ಲ. ಎಲ್ಲ ನನ್ನ ಹಡೆ ಬರಹ, ನನ್ನ ಹಡೆ ಬರಹ. ಡಾಕ್ಟರ್ ಇವನ್ನ ನಿಮ್ ಜೊತೆ ಕರ್ಕೊಂಡ್ರಿ. ಇವನಿಗೆ ಇದೆಲ್ಲ ವಾಸಿ ಆಗೋವರೆಗೂ ನಿಮ್ಮ ಹತ್ರನೇ ಇರಲಿ. ಹಾಗೆ ಥ್ಯಾಂಕ್ ಯು ವೆರಿ ಮಚ್ ಡಾಕ್ಟರ್, ನಿಮ್ಗೆ ತುಂಬ ತೊಂದರೆ ಕೊಟ್ಟೆ. ಹಾಗೇನಿಲ್ಲ ಮಿಸ್ಟರ್ ಪ್ರಹ್ಲಾ, ನಾನು ಆಗಾಗ ಬಂದು ಇವನ್ ನೋಡ್ಕೊಂಡು ಹೋಗ್ತಾ ಇರ್ತೀನಿ. ಡೆಫಿನೆಟ್ಲಿ ಹಾಗೆ ಮಾಡಿ. ರಮಾಕ ಏನು ಯೋಚನೆ ಮಾಡ್ಬಿಡಪ್ಪ, ಧೈರ್ಯ ಹೇಳು, ನಾನು ಬರ್ತಿರ್ತೀನಿ. ಪ್ರಹ್ಲಾದ ಮಲ್ಗೆ ಮಲ್ಗೆ ಪ್ರಹ್ಲಾದ, ಅವನ ಜೋಪಾನವಾಗಿ ನೋಡ್ಕೋ ಪ್ರಹ್ಲಾದ, ತಾಳ್ಮೆ ತಗೋ ನೋಡು. ಅಂಥವ್ರನ್ನ ಬಹಳ ಸೂಕ್ಷ್ಮವಾಗಿ ಎಳೆ ಮಕ್ಕಳು ನೋಡ್ಕೊಂಡು ಹಾಗೆ ನೋಡ್ಕೋಬೇಕು ಪ್ರಹ್ಲಾದ, ಪ್ಲೀಸ್. ಡೋಂಟ್, ಏನು ಯೋಚನೆ ಮಾಡಬೇಡ, ನನ್ನ ಕರ್ತವ್ಯ ನಾನು ಯಾವಾಗಲೂ ಮಾಡ್ತೀನಿ. ಥ್ಯಾಂಕ್ ಯು ಪ್ರಹ್ಲಾದ, ಧೈರ್ಯ ಬರ್ತೀನಿ. ಕಮ್ ಅಕ್ಕ ಮಲ್ಗೆ ಮಲ್ಗೆ. ಏಕಟಿ ಇಂದು ಈ ರಾತ್ರಿ ನೆನೆಸ್ಕೊಂಡ್ರೆ ನಂಗೆ ವಿಚಿತ್ರವಾಗಿ ಕಾಣಿಸುತ್ತಲ್ಲ. ನಾನೊಬ್ಳೆ ಅವ್ರ ಜೊತೆಯಲ್ಲಿ ಕೂತಿದ್ದಾಗ ತಾಪಮಾನ ರೂಮಿಂದ ಬರ್ತಿದ್ದ ವಿಚಿತ್ರ ಶಬ್ದಗಳನ್ನು ಕೇಳಿ ನನಗೆಷ್ಟು ಹೆದರಿಕೆ ಆಯ್ತು ಗೊತ್ತೆ. ನಾನು ಮೊದಲೇ ಆ ರೂಮಿಗೆ ಬೀಗ ಹಾಕಿಟ್ಟಿದ್ದೆ. ಇಂದು ಆ ಹೆಣ್ಣುಲಿ ಬಾಯಿನಲ್ಲಿ ಸಿಕ್ಕೋಗ್ಬಿಟ್ಟಿರ್ತೀನ. ಇನ್ನೂ ತಾಪಮಾನ ಇಲ್ಲೇ ಇಟ್ಕೊಳ್ತೀರಾ? ಏನ್ ಮಾಡೋದು, ಅವಳನ್ನ ಕಳಿಸ್ಬಿಡೋ ಪರಿಸ್ಥಿತಿ ನಾನಿಲ್ಲ. ಅವಳಿಲ್ಲಿದ್ರೆ ನಿಮ್ ಜೀವಕ್ಕೆ ಅಪಾಯವಾಗುತ್ತೆ ಅನ್ನೋ ಅಂತ ನನಗೆ ಭಯ. ಏನು ಯೋಚಿಸ್ಬೇಡ, ನನ್ನ ಜೀವದ ಭದ್ರತೆ ನಾನು ಯಾವಾಗಲೂ ನೋಡ್ಕೋತೀನಿ. ಆದ್ರೂ ಇಷ್ಟಕ್ಕೆಲ್ಲ ಕಾರಣಲಾದ ಅವಳ ಕಂಡ್ರೆ ನನಗೆ ಹೆದರಿಕೆ. ಇಂದು ಆ ಪಾಪಮ್ಮ ನಿನಗೆ ಯಾವ ತೊಂದರೆನೂ ಕೊಡದಾಗ ನಾನು ನೋಡ್ಕೋತೀನಿ. ನೀನು ಕೇಳಬೇಕು ಅಂತಿದ್ದು ಕೇಳಲಾರ್ದೆ ಇರೋ ಪ್ರಶ್ನೆ ಯಾವುದು ಅಂತ ನನಗೆ ಗೊತ್ತು. ಆ ಪಾಪಮ್ಮ ಯಾರು, ಅವಳು ಯಾಕೆ ಈ ಮನೇಲಿದ್ದಾಳೆ ಅಂತ ಅಲ್ವೇ? ಅದಕ್ಕೆ ಉತ್ತರ ಹೇಳಬೇಕು ಅಂತ ನನ್ನ ಮನಸ್ಸಿಗೂ ಹತ್ರ ಇದೆ. ಆದರೆ ಹೇಳೋ ಕಾಲ ಇನ್ನೂ ಬಂದಿಲ್ಲ ಅಂತ ನಂಗೆ ಅನ್ನಿಸ್ತಾ ಇದೆ. ಇಂದು ನಾನಾಗ ಆ ವಿಷಯ ಹೇಳೋವರೆಗೂ ನೀನೇನು ನಾನು ಕೇಳಬೇಡ. ಆಮೇಲೆ ಇವತ್ತು ರಾತ್ರಿ ನಡೆದ ಸಂಗತಿ ದಯವಿಟ್ಟು ಯಾರತ್ರ ಹೇಳಬೇಡ. ಇಷ್ಟೇ ನಾನು ನಿನ್ ಕೇಳೋದು. ನಿಮ್ಮ ಮಾತನ್ನು ನಾನು ಎಂದಿಗೂ ಮೀರಲ್ಲ. ನನಗೆ ಗೊತ್ತು, ಇಂದು ನನ್ನ ಒಂದು ಸಮಸ್ಯೆಗೆ ನಿನ್ನ ಪರಿಹಾರ ಏನು ಅಂತ ಹೇಳ್ತೀಯ? ಏನಾ ಸಮಸ್ಯೆ? ಒಬ್ಬ ಮನುಷ್ಯ ತನ್ನ ಬಾಳಿನಲ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ಕಷ್ಟದಲ್ಲಿ ಸಿಕ್ಕಾಕೋತಾನೆ. ಕತ್ತಲಲ್ಲಿ ಪಾಡು ಪಡ್ತಾ ಅವನ ಜೀವನದಲ್ಲಿ ಶಾಂತಿ ಎಲ್ಲಿ ಸಿಕ್ಕತ್ತೆ ಅಂತ ಹುಡುಕ್ತಾ ಅಲೀತಾ ಇರ್ತಾನೆ. ವರ್ಷ ಅವನ ಗಟ್ಟಲೆ ಅಲದ ಮೇಲೆ ಅವನು ಹುಡುಕ್ತಾ ಇದ್ದಂಥ ಶಾಂತಿ ಅವನಿಗೆ ಸಿಕ್ಕೋ ಹಾಗೆ ಕಾಣಿಸುತ್ತೆ. ಮತ್ತೆ ಅವನ ಜೀವನದಲ್ಲೂ ಸಂತೋಷ ಹತ್ರ ಬಂದ ಕಾಣಿಸುತ್ತೆ. ಆದರೆ
ಅವನ ಸಂತೋಷದ ಬಟ್ಟಲು ಕೈ ಹಾಕಬೇಕಾದ್ರೆ ಸಮಾಜದ ಕಣ್ಣಿಗೆ ಮಣ್ಣೆಚ್ಚಬೇಕಾಗುತ್ತೆ, ಸಮಾಜದ ಕಟ್ಟಲೆಗಳನ್ನೆಲ್ಲ ಮರಿಬೇಕಾಗುತ್ತೆ. ಆಗ ಅವನೇನ್ ಮಾಡ್ಬೇಕಿಂದು? ಸಮಾಜದ ಕಟ್ಟಲೆ ಮುರಿದು ಸುಖ ಪಡೆದು ಆ ವ್ಯಕ್ತಿ ಮೇಲೆ ಅವಲಂಬಿಸಿದೆ. ಅವನ್ ಮುರಿದ ಕಟ್ಟಲೆಯಿಂದ ಬೇರೆ ಯಾರಿಗೂ ತೊಂದರೆ ಆಗದೇ ಇದ್ರೆ, ಅವನ್ ನಿಜವಾಗಿಯೂ ಇನ್ನೊಬ್ಬರಿಗೆ ಕೇಡು ಬಗೆದೇ ಇದ್ರೆ, ತಾನು ಪಡೆಯೋ ಸಂತೋಷದ ಬಟ್ಲನ್ನು ಇನ್ನೊಬ್ಬರಿಂದ ಕಿತ್ಕೊಳ್ಳದೇ ಇದ್ರೆ, ಅವನ ಕಟ್ಟಲೆ ಮುರಿದ್ರೂ ತಪ್ಪಿಲ್ಲ. ಇಂದು ನಾನು ಆ ಮಾಲ್ತಿನ ಮದುವೆ ಆದ್ರೆ ನೀನೇನಂತೀಯ? ಒಳ್ಳೆ ಜೋಡಿ ಅನ್ಕೋತೀನಿ. ಅವಳು ನನ್ನ ಸುಖಿಯಾಗಿ ಇರ್ತಾಳೆ ಅಂತೀಯ? ಇಂದು ಯಾಕೆ ಹೀಗೆ ಬಿಳಿಸ್ಕೊಂಡಿದ್ಯಾ? ಓ, ರಾತ್ರಿಯೆಲ್ಲ ನಿದ್ದೆ ಕೆಟ್ಟದಿಂದ ಇರ್ಬೋದು. ನನ್ನಿಂದ ನಿನ್ನ ನಿದ್ದೆ ಕೆಟ್ಟದಕ್ಕೆ ಕೋಪ ಇಲ್ವಲ್ಲ? ಕೋಪನೇ ಖಂಡಿತ ಇಲ್ಲ. ನಾನಿದ್ರೆ ಹಾಳು ಮಾಡಿ ಸಾಕು, ಹೋಗಿ ನಿಂದು ಮಲ್ಕು. ಯಾರಪ್ಪ? ನಾನಮ್ಮ, ಚಿಕ್ಕಮಗಳೂರಿಂದ ಬರ್ತಾ ಇದ್ದೀನಿ. ನಿಮ್ ಸೋದ ಹತ್ರ ಹೇಳ್ಕೊಳ್ತಾರವ? ಮನೇಲಿ ಎಲ್ರು ಸೌಖ್ಯವೇನಪ್ಪ? ಸೌಖ್ಯವಿರು ಮಾತ್ರವ, ಎಲ್ಲ ಆಗೋಯ್ತು. ಏನು ಏನಾಯ್ತಪ್ಪ? ಸನಂತಪ್ಪ ಬಾಂಬೆಗೆ ಹೋಗಿದ್ರವ, ಅಲ್ಲೇನೆ ಏನು ಸತ್ತೋಗ್ಬಿಟ್ರು ಕಡವ? ಹೌದ್ರವ, ಎಲ್ಲ ಗ್ರಹಚಾರ. ಏನಾಗಿತ್ತಪ್ಪ ಅವರಿಗೆ? ಏನಾಗಿತ್ತು ಅಂತ ಯಾರಿಗೂ ಗೊತ್ತಿಲ್ಲಮ್ಮ, ಎಲ್ಲ ಭಗವಂತನಿಗೆ ಗೊತ್ತು. ಸಾವಿತ್ರಮ್ಮ ಹೇಗಪ್ಪ ಸಹಿಸ್ಕೊಂಡಿದ್ದಾರೆ ಈ ಸಿಟ್ಲನ್ನ? ಅಮ್ಮವ್ರು ಬಹಳ ಕೊರಗೋಚ್ಕೊಂಡಿದ್ದಾರಮ್ಮ. ಈಚೆಗೆ ಅವ್ರ ಆರೋಗ್ಯ ಬೇರೆ ಸರಿ ಇಲ್ಲ, ಜೊತೆಗೆ ದುಡ್ಡಿನ ತಾಪತ್ರಯ ಅಂತ ಕಾಣುತ್ತೆ. ನಿಮ್ಮನ್ನ ನೋಡ್ಬೇಕು ಅನಿಸ್ತಾ ಇದೆ, ನೀವು ಬಂದ್ರೆ ಒಳ್ಳೇದಮ್ಮ. ಇರಿ, ಮನೇಲಿ ತಿಳಿಸ್ಬಿಟ್ಟು ಬರ್ತೀನಿ. ಹುಡುಗರ ನೀವೆಲ್ಲ ಆಟ ಆಡ್ಕೊಳ್ಳಿ, ಹೋಗಿ. ಬಾಯ್ ಕೂತ್ಕ. ಏನ್ ಸಮಾಚಾರ? ನನಗೆ 2 ವಾರ ರಜಾ ಬೇಕು. ರಜಾ? ಯಾಕೆಲ್ಲ ಹೋಗ್ತೀಯ? ನಮ್ಮ ಸೋದರತ್ತೆಗೆ ಬಹಳ ಸೀರಿಯಸ್ ಆಗಿದೆಯಂತೆ, ನೋಡ್ಬೇಕು ಅಂತ ಹೇಳಿ ಕಳಿಸಿದ್ದಾರೆ. ಸೋದರತ್ತೆ? ನಿಂಗೊಬ್ಬ ಸೋದರತ್ತೆ ಬೇರೆ ಇದ್ದಾರೇನು? ಹೌದು, ನಾನು ಅನಾಥಾಶ್ರಮಕ್ಕೆ ಸೇರೋದಕ್ಕೆ ಮುಂಚೆ ಅವ್ರ ಮನೇಲೇ ಇದ್ದೆ. ಸೋದರತ್ತೆ ಇದ್ರು, ನೀನಾಗ ಅನಾಥಲಾಗಿದ್ದೆ? ತಂದೆ ತಾಯಿ ಇಲ್ಲದ ಬಡಪಾಯ ಆದ್ರಿಂದ ನಾನು ಅವ್ರಿಗೆ ದೊಡ್ಡ ಹೊರೆಯಾಗಿದ್ದೆ. ಅಂದ್ರೆ ಅವ್ರು ನಿನ್ನ ಮನೆ ಬಿಟ್ಟು ಕಳಿಸ್ಬಿಟ್ರು? ಹಿಂದಿಂದೆಲ್ಲ ನಾನು ಎಂದೋ ಮರ್ತು ಬಿಟ್ಟಿದ್ದೀನಿ. ಸರಿ, ಅಲ್ಲೋದ್ ನೀನೇನ್ ಮಾಡ್ತೀಯ? ಇದ್ದ ಒಬ್ಬ ಮಗನ್ನು ಕಳ್ಕೊಂಡು ಅವ್ರು ಈಗಲೂ ಆಗ್ಲೋ ಅನ್ನೋ ಹಾಗಾಗಿದ್ದಾರಂತೆ. ಕಷ್ಟಕಾಲದಲ್ಲಿ ಅವ್ರನ್ನ ನೋಡದೆ ಇರೋಕ್ಕಾಗುತ್ತೆ? ನಿಜ ನಿಜ. ಎಷ್ಟು ದಿವಸದಲ್ಲಿ ಬರ್ತೀಯ? ಆದಷ್ಟು ಬೇಗ ಬಂದ್ಬಿಡ್ತೀನಿ. ಖಂಡಿತವಾಗಿ ಬರ್ತೀಯ? ಖಂಡಿತವಾಗಿ ಬರ್ತೀನಿ. ನಿನ್ನ ಹತ್ರ ಹಣ ಎಷ್ಟಿದೆ? 10 ರೂಪಾಯಿ ಇದೆ. ಬಸ್ ಸ್ಟ್ಯಾಂಡ್ವರೆಗೂ ಹೋಗ್ಬೋದು. ಅಂದಾಗ ನೀನು ಸಂಬಳನೇ ಕೊಟ್ಟಿಲ್ಲ ಅಲ್ಲ? ಪೂರ್ತಿ ಹಣ ಕೊಟ್ಟರೆ ನೀನು ತಿರುಗಿ ವಾಪಸ್ ಬರೋದಿಲ್ಲ. ಖರ್ಚಿಗೆ 100 ರೂಪಾಯಿ ಕೊಟ್ಟಿರ್ತೀನಿ, ಬಾಕಿ ಹಣ ನನ್ನ ಹತ್ರನೇ ಇರಲಿ. ನನಗೆ ಹಿಂತಿರುಗಿ ಬರೋದಕ್ಕೆ ಮನಸ್ಸಿಲ್ಲದಿದ್ರು ಹಣದ ಆಸೆಗೋಸ್ಕರ ಅದು ಬರ್ತೀನಿ ಅಂತ ತಿಳ್ಕೊಂಡ್ರೆ ನನಗೆ ಆ ದುಡ್ಡು ಮುಖ್ಯವಿಲ್ಲ. ನಾನು ಬಂದರೆ ಮಕ್ಕಳ ಮೇಲಿನ ಈ ಜಾಗದ ಮೇಲಿನ ಮಮತೆಗೋಸ್ಕರ ಬರ್ತೀನಿ ಅಷ್ಟೇ. ಆದರೆ ನಿಮ್ಮ ಹತ್ರ ಒಂದು ಮಾತು ಹೇಳಬೇಕು ಅಂತಿದ್ದೀನಿ. ಏನದು? ನಿಮ್ಮ ಮದುವೆ ಸದ್ಯದಲ್ಲಿ ನಡೀತಲ್ವೇ? ಹೌದು, ದೊಡ್ಡವರ ಬಲವಂತಕ್ಕೋಸ್ಕರ ಒಪ್ಕೊಂಡಿದ್ದೀನಿ ಅಷ್ಟೇ. ಹಾಗಾದ್ರೆ ಮಕ್ಕಳ ಭವಿಷ್ಯ ಏನು ಅಂತ ತೀರ್ಮಾನಿಸಿದ್ದೀರಿ? ಮಕ್ಕಳು ಮುಂಚಿನಾಗ ಅವರು ಈ ಮನೆಯಲ್ಲೇ ಇರ್ತಾರೆ. ಹೌದು, ಮಾಲ್ತಿಗೆ ಮಕ್ಕಳನ್ನ ಕಂಡ್ರೆ ಅಷ್ಟಕ್ಕಷ್ಟೇ. ನಿಮ್ಮ ಮದುವೆ ಆದ್ಮೇಲೆ ಮಕ್ಕಳು ಮನೇಲಿದ್ರೆ ಮಾಲ್ತಿ ಮನಸ್ಸಿಗೂ ಕಷ್ಟ, ಮಕ್ಕಳಿಗೂ ತೊಂದರೆ. ಅವ್ರನ್ನ ಯಾವ್ದಾದ್ರೂ ಬೋರ್ಡಿಂಗ್ ಸ್ಕೂಲಿಗೆ ಸೇರಿಸ್ಬಿಡಿ. ನೀನೇನ್ ಮಾಡ್ತೀಯ? ನಾನು ಬೇರೆ ಎಲ್ಲಾದ್ರೂ ಕೆಲ್ಸಕ್ಕೆ ಸೇರ್ಕೊಡ್ತೀನಿ. ಎಂಥ ಮಾತಾಡ್ತೀಯ ಇಂದು? ಆದಷ್ಟು ಬೇಗ ನೀನು ಬರಲೇಬೇಕು. ಮಕ್ಕಳು ಇಲ್ಲೇ ಇರ್ತವೆ, ನೀನು ಇಲ್ಲೇ ಇರಬೇಕು. ಒಂದು ವೇಳೆ ಅಂತ ಸಮಯ ಬಂದ್ರೆ ನೀನು ಹೇಳಿದಾಗ ಮಕ್ಕಳನ್ನ ಬೋರ್ಡಿಂಗ್ ಸ್ಕೂಲ್ಗೆ ಸೇರಿಸ್ಬಿಡ್ತೀನಿ. ನಿನಗೆ ನಾನೇ ಯಾವ್ದಾದ್ರು ಕೆಲಸ ಹುಡುಕೊಡ್ತೀನಿ, ಆಗ್ಬೋದಲ್ಲ? ನೋಡು,
ಹಾಗೆ ಅಮ್ಮ, ನನಗ್ ಗೊತ್ತಿತ್ತು ನಾನು ಹೇಳಿ ಕಳಿಸಿದ ತಕ್ಷಣ ನೀ ಬರ್ತಿ ಅಂತ. ಚೆನ್ನಾಗಿದ್ದೀಯಮ್ಮ? ಇದ್ದೀನತ್ತೆ. ಇಂದು ನಾನೇನ್ ಬದುಕೊಲ್ಲ ಅಮ್ಮ. ಹಾಗನ್ಬಿಡತ್ತೆ, ನೀವು ಹುಷಾರಾಗ್ತೀರಿ. ಇಲ್ಲಮ್ಮ, ನನ್ನ ಕತೆ ಮುಗ್ದೋಯ್ತು. ಆದ್ರೆ ಸಾಯಕ್ ಮೊದಲು ನನ್ನ ಮನಸ್ಸಲ್ಲಿರೋದನ್ನೆಲ್ಲ ಹೇಳ್ಬಿಡ್ತೀನಿ, ಆಗ ನನ್ನ ನಿಶ್ಚಿಂತೆಯಿಂದ ಸಾಯ್ಬೋದು. ಇಲ್ಲಿ ನೀನಲ್ಲದೆ ಬೇರೆ ಯಾರು ಇಲ್ಲ ಅಲ್ವೇ? ಇಲ್ಲ. ಇಂದು ನಾನಿಂಗ್ ತುಂಬಾ ಅನ್ಯಾಯ ಮಾಡಿದ್ದೀನಮ್ಮ. ಇರ್ಲಿ ಬಿಡಿಯತ್ತೆ, ಆಯಾಸ ಪಟ್ಕೋಬಿಡಿ. ಇನ್ನೆಲ್ಲಿ ಆಯಾಸ ಅಮ್ಮ, ನಾನು ಹೇಳ್ಬೇಕು ಅಂತಿರೋದನ್ನೆಲ್ಲ ಹೇಳೇ ಬಿಡ್ತೀನಿ. ನೋಡು, ಆ ಡ್ರಾಯರ್ ನಲ್ಲಿ ಒಂದು ಕಾಗದ ಇದೆ, ತಗೊಂಡ್ ಬಾಮ್ಮ. ಮಾತೃಶ್ರೀ ಸಮಾನರಾದಂಥ ಸಾವಿತ್ರಮ್ಮನವರಿಗೆ ವಂದನೆಗಳು. ನನ್ನ ಅಣ್ಣನ ಮಗಳ ವಿಳಾಸವನ್ನು ನನಗೆ ಕಳಿಸಿಕೊಡಿ. ಅವಳ ಹೆಸರು ಎಂದು ಅಂತ ನನಗೆ ತಿಳಿದು ಬಂತು. ಅವಳನ್ನಾಗಲಿ ಗತಿಸಿದ ನನ್ನ ಅತ್ತಿಗೆಯವರನ್ನಾಗಲಿ ನಾನು ನೋಡೇ ಇಲ್ಲ. ಆ ಮಗು ಹೇಗಿದ್ದಾಳಂತ ಬರೀರಿ. ಅನೇಕ ವರ್ಷಗಳು ದೇಶ ದೇಶಗಳಲ್ಲಿ ಸುತ್ತಿದ ನಂತರ ಈಗ ಬೊಂಬಾಯಿಲಿ ನೆಲೆಸಿದ್ದೇನೆ. ಅವಳನ್ನು ಇಲ್ಲಿಗೆ ಕರೆಸಿಕೊಂಡು ನಾನೇ ಬೆಳೆಸಬೇಕೆಂದು ನನ್ನ ಆಸೆ. ನಾನು ಮದುವೆಯನ್ನು ಕೂಡ ಮಾಡಿಕೊಂಡಿಲ್ಲ. ದೇವರು ನಾಲ್ಕು ಕಾಸು ಕೊಟ್ಟಿದ್ದಾನೆ, ಅದನ್ನೆಲ್ಲ ಅವಳಿಗೆ ಇಟ್ಟಿದ್ದೇನೆ. ದಯವಿಟ್ಟು ಆಕೆನ ಆದಷ್ಟು ಬೇಗ ಕಳಿಸಿ ನನ್ನ ಇಚ್ಛೆಯನ್ನು ನೆರವೇರಿಸುತ್ತಾರೆಂದು ನಂಬಿದ್ದೇನೆ. ಇತ್ತಿ ರಾಜಣ್ಣ. ಈ ಕಾಗದ ಬಂದು 3 ವರ್ಷ ಆಯ್ತಮ್ಮ. ನನಗಿದ್ರ ವಿಷಯವೇ ಗೊತ್ತಿರಲಿಲ್ಲ ಅತ್ತೆ. ಇದಕ್ಕೆ ನಾನೇ ಕಾರಣ ಅಮ್ಮ. ನೀನೇನು ನಮ್ಮ ಹುಡುಗರಿಗಿಂತ ಚೆನ್ನಾಗಿ ಬಾಳ್ತೀಯೋ ಅನ್ನೋ ಸಿಹಿಯೋಗೋಸ್ಕರ ಇದನ್ನು ಮುಚ್ಚಿಟ್ಟೆ. ನನ್ ತುಂಬಾ ಪಾಪಿ, ನಾನು ಕ್ಷಮಿಸ್ತೀನಮ್ಮ. ಅದನ್ನೆಲ್ಲ ಮರ್ತು ಬಿಡಿಯತ್ತೆ. ನಾನು ಚಿಕ್ಕಂದಲ್ಲಿ ನಿಮ್ಗೆ ಬೇಕಾದಷ್ಟು ತೊಂದರೆ ಕೊಟ್ಟಿದ್ದೀನಿ. ಆದ್ರೂ ನಾನು ಕೊಟ್ಟಿರೋ ತೊಂದರೆಗಳನ್ನ ಮರೆಯೋಕ್ಕಾಗಲ್ಲಮ್ಮ. ಪಾಪ, ನಿಮ್ ಚಿಕ್ಕಪ್ಪನ ಕಾರ್ದಕ್ಕೆ ಜವಾಬೇ ಕೊಡ್ಲಿಲ್ಲ. ಆಮೇಲೆ ಒಂದ್ ದಿವಸ ನೀನ ನೋಡ್ಬೇಕು ಅಂತ ಬಂದ್ರು. ಆಗ ನೀನಿರೋ ಜಾಗನೇ ಗೊತ್ತಿಲ್ಲ ಅಂತ ಸುಳ್ಳು ಹೇಳ್ಬಿಟ್ಟೆ. ನೀನು ಏನ್ ಬೇಕಾದ್ರು ಶಿಕ್ಷೆ ಕೊಡಮ್ಮ. ನೀ ನನ್ ಕ್ಷಮಿಸಿದೀನಿ ಅಂತ ಒಂದು ಮಾತು ಹೇಳಮ್ಮ. ನನಗೆ ನಿಮ್ಮ ಮೇಲೆ ಯಾವ ಕೋಪ ಇಲ್ಲದೆ ಯಾವ ಕೋಪ ಇಲ್ಲ. ಇಡೀ ನನ್ನ ಮನಸ್ಸಿನ ನೆಮ್ಮದಿ ಆಯ್ತು. ಇಂದು ನನ್ನ ಕಂದ ನಿಮ್ಗೆಲ್ಲ ಚೆನ್ನಾಗ್ಬೇಡಮ್ಮ. ನನ್ ಕೈಯಲ್ಲಿ ಆಗಲ್ಲ. ಸರಿ, ನೀನ್ ಹೇಳ್ಪಮ್ಮಿ. ನನ್ ಕೈಲಿ ಆಗಲ್ಲ ಚಿಕ್ಕಪ್ಪ, ನಂಗೆ ಕೈಯ ಗಾಯ ಆಗಿದೆ. ಗಾಯ ಆಗಿದೆಯಾ ಮರಿ? ಹಾಗಾದ್ರೆ ಖಂಡಿತ ನಿನ್ ಕೈಲಿ ಹಾಡಕ್ಕಾಗಲ್ಲ. ಸರಿ, ನಾನೇ ಹಾಡ್ತೀನಿ. ಯಾವ ಹಾಡುದು? ಅಯ್ಯೋ, ತಪ್ಪು ತಪ್ಪು, ಹಾಗಲ್ಲ ಚಿಕ್ಕಪ್ಪ, ಹೀಗೆ. ಹಾಗೆ ಕೊನೆಗೂ ಬಂದೇ ಬಿಟ್ಟಲ್ಲ. ನೀನ್ ನಮ್ಮನ್ನೆಲ್ಲ ಮರ್ತೆ ಬಿಟ್ಟಿದೆ ಅಂತ ತಿಳ್ಕೊಂಡಿದ್ದೆ. ನಾನ್ ಬರ್ತೀನಿ ಅಂತ ಹೇಳಿದ್ನಲ್ಲ. ನೀನ್ ಬರ್ತೀಯ ಅಂತ ಮೊದಲೇ ಕಾಗದ ಬರೆದಿದ್ರೆ ಬಸ್ ಸ್ಟ್ಯಾಂಡ್ ಕಾರ್ ತಗೊಂಡು ಬರ್ತಿದ್ದೆ. ವಿಮಿ,
ಇಂದು ಮೇಡಮ್ ಬಂದಿದ್ದಾರೆ ಅಂತ ಜಮನ ಆತೈತೆ ಹೇಳಕ್ಕು. ಹ್ಞೂ, ನೀವೆಲ್ಲ ಹೋಗಿ. ಯಾಕೆ ಇಷ್ಟೆಲ್ಲ ಮಾಡಿಬಿಟ್ಟೆ? 15 ದಿವಸದಲ್ಲಿ ಬರ್ತೀನಿ ಅಂತ ಹೇಳಿ 1 ತಿಂಗಳು ಮಾಡಿಬಿಟ್ಟಿಲ್ಲ. ನನ್ನ ಸೋದರ ತೀರಿ ಹೋದ್ರು, ಅದರಿಂದ ತಡವಾಯ್ತು. ನೀವು ಮೈಸೂರಿಗೆ ಹೋಗಿದ್ರ? ಯಾವ ದಿವ್ಯ ದೃಷ್ಟಿಯಿಂದ ಕಂಡಿಡಿದ್ಯೋ? ನನ್ನ ಜಮನಾತೆ ಕಾಗ್ದ ಬರ್ತಿದ್ರು. ನಾನು ಯಾಕೆ ಹೋಗಿದ್ದೆ ಅಂತ ಗೊತ್ತಾಯ್ತಾ? ನೀವು ಯಾವ್ದೋ ಕ್ಲಬ್ ಬೆನಿಫಿಟ್ ಶೋ ಅಂತ ಮಾಲ್ತಿ ಹತ್ರ ಹೇಳ್ತಿದ್ರಲ್ಲ, ಅದಕ್ಕೆ ತಾನೆ? ಅಲ್ಲ, ನಾನು ಮದುವೆ ಆಗ್ಲಿರೋ ಸುಂದರ ಕನ್ಯೆಗೆ ಒಡವೆ ವಸ್ತ್ರ ತಗೊಂಡು ಬರೋಣ ಅಂತ ಹೋಗಿದ್ದೆ. ನೀನೇ ಅವಾಗ ನೋಡಿ ಚೆನ್ನಾಗಿದೆಯಲ್ಲ ಅಂತ ಹೇಳಬೇಕು. ಅವಾಗ ನಿನಗೆ ತೋರಿಸಿ ನಿನ್ನ ಅಭಿಪ್ರಾಯ ತಿಳ್ಕೋಬೇಕು ಅಂತ ನಾನು ಎಷ್ಟು ಹಾತುರ ಹಾಕಿದ್ದೀನಿ ಗೊತ್ತಾ? ಬಾ ನೋಡ್ತೀನಿ. ಓಹ್, ಬಾ. ಈ ಡೈಮಂಡ್ ನೆಕ್ಲೆಸ್ ನನ್ನ ಸೆಲೆಕ್ಷನ್, ಚೆನ್ನಾಗಿದೆಯಾ? ಇದೇ ಧಾರೆ ಸೀರೆ ಹೇಗಿದೆ? ತುಂಬ ಚೆನ್ನಾಗಿದೆ. ಜೊತೆ ಅದು ಬೇರೆಯವ್ರದು, ನನ್ನ ಮೇಲೆ ಯಾಕೆ ಹಾಕ್ತೀರಿ? ಪರವಾಗಿಲ್ಲ, ವಧು ಹ್ಯಾಕ್ ಕಾಣುತ್ತಲ್ಲ ಅಂತ ನೋಡ್ತೀನಿ. ವೆರಿ ಗುಡ್, ವೆರಿ ಗುಡ್. ಬೇಷ್, ವಧು ಬಹಳ ಚೆನ್ನಾಗಿ ಒಪ್ಪುತ್ತೆ. ಮದುವೆ ಯಾವಾಗ? ಇನ್ನೂ ವಧುವನ್ನು ಕೇಳಿಲ್ಲ, ಆದರೆ ಆದಷ್ಟು ಬೇಗ ನಡೆದೋಗುತ್ತೆ. ನಾನು ಹೇಳಿದ ವಿಷಯ ಏನು ಮಾಡಿದ್ರಿ? ಯಾವ ವಿಷಯ? ಅದೇ, ಮಕ್ಕಳನ್ನ ಬೋರ್ಡಿಂಗ್ ಸ್ಕೂಲಲ್ಲಿ ಬಿಡೋದು, ನನ್ನ ಬೇರೆ ಕೆಲಸ ಮಾಡೋದು. ಮಕ್ಕಳು ಇಲ್ಲೇ ಇರ್ತಾರೆ, ನೀನು ಇಲ್ಲೇ ಇರ್ತೀಯ. ಖಂಡಿತ ಸಾಧ್ಯವಿಲ್ಲ. ಯಾಕೆ ಅಷ್ಟು ಬೇಗ ಮಕ್ಕಳ ಮೇಲೆ ಬೇಜಾರು ಅನ್ಸ್ತೀನಿ? ಮಕ್ಕಳ ಮೇಲಲ್ಲ, ನಿಮ್ಮ ಹೆಂಡತಿಯಾಗೋ ಹುಡುಗಿಗೆ ನಾನಿಲ್ಲಿರೋದು ಇಷ್ಟವಿಲ್ಲ. ಅವಳು ನಿನ್ನ ಕಂಡ್ರೆ ತುಂಬ ಇಷ್ಟ, ಹಾಗಂತ ನಿಮ್ಮ ಹತ್ರ ಹೇಳಿದ್ರೆ ತನ್ನನ್ನು ತಾನೇ ಯಾರಾದ್ರೂ ದ್ವೇಷಿಸ್ತಾರೇನು? ಅಂದ್ರೆ ಅಂದಾಗೆ ನೀನು ನನ್ನ ವಧು ಫೋಟೋ ನೋಡಿಲ್ಲಲ್ಲ? ಅವಳು ನನ್ನ ವಧು, ಬಾ ನೋಡು ಹೇಗಿದ್ದಾಳೆ. ಹೇಗಿದ್ದಾಳೆ ವಧು? ಪ್ರಹ್ಲಾದ್, ಕೇಳಿದ್ ನಿಮ್ಮ ಹುಡುಗಾಟ? ಹುಡುಗಾಟ ಅಲ್ಲ ಇನ್ನು, ನಾನು ನಿಜವಾಗ್ಲೂ ನಿನ್ನ ಪ್ರೀತಿಸ್ತೀನಿ. ನೀನೇ ನನ್ನ ವಧು. ಇಷ್ಟು ದಿವಸ ನಾನು ನಿನ್ನ ಹತ್ರ ಸುಳ್ಳಾಟ ಕಾಡಿ ನಿನ್ನ ಪೀಡಿಸಿ ಗೋಳಾಡಿಸ್ತೆ, ಆದರೆ ಈ ನಾಟಕದಿಂದ ನಿನ್ನ ಪ್ರೇಮದ ಮಟ್ಟ ಎಷ್ಟಿದೆ ಅಂತ ಗೊತ್ತಾಯಿತು. ಈಗ ನನ್ನ ಹೃದಯ ಶಾಂತಿಯಿಂದ ಇದೆ, ಆದರೆ ಪಾಪ ನಿನ್ನ ಮನಸ್ಸು ತುಂಬ ನೊಂದಿರ್ಬೋದು. ದಯವಿಟ್ಟು ನನ್ನ ಕ್ಷಮಿಸ್ತೀಯ ಎಂದು. ಆದರೆ ಮಾಲತಿ, ಪಾಪ ಎಂದು ನನಗೆ ಮಾಲತಿ ಸಲಿಗೆ ಇತ್ತೇ ವಿನಃ ಅವಳ ಮೇಲೆ ಖಂಡಿತವಾಗಿ ಪ್ರೀತಿ ಇರಲಿಲ್ಲ. ಜಮನತೆ ಬರುವಂತಕ್ಕೋಸ್ಕರ ನಾನು ಮದುವೆ ಒಪ್ಪಿಕೊಂಡಿದ್ದೆ, ಆದರೆ ಕೊರವಂತಿ ವೇಷ ಹಾಕೊಂಡು ನಾನು ಬಂದಾಗ ಅವಳ ಪ್ರೀತಿ ನನ್ನ ಮೇಲಲ್ಲ, ನನ್ನಲ್ಲಿರೋ ಹಣದ ಮೇಲೆ ಇನ್ನು ನನ್ನ ಅನುಮಾನನ ದೃಢಪಡಿಸ್ಕೊಂಡೆ. ಆಮೇಲೆ ನನ್ನ ಆಸ್ತಿಯಲ್ಲಿ ಕಾಲ್ಭಾಗ ಕೂಡ ಮಿಕ್ಕಿಲ್ಲ ಅಂತ ಅವಳ ಹತ್ರ ಸುಳ್ಳು ಹೇಳಿದೆ. ಅಷ್ಟರವರೆಗೂ ತಪ್ಪದೆ ವಾರಕ್ಕೆ 2 ಕಾಗದ ಬರೀತಾ ಇದ್ದವಳು, ಆಮೇಲೆ ಕಾಗದ ಬರೆಯೋದೇ ನಿಲ್ಲಿಸ್ಬಿಟ್ಲು. ಇಂದು ಚಿನ್ನದಂಥ ಮೈಬಣ್ಣ 150 ಹೆಣ್ಮಕ್ಳಲ್ಲಿ ಇರ್ಬೋದು, ಆದರೆ ಚಿನ್ನದಂಥ ಗುಣ ನಿನ್ನ ಗುಣ 100 ಒಬ್ಬರಲ್ಲಿರೋದು ಅಪರೂಪ. ಇಂದು ನನ್ನ ಬಾಳು ಬೆಳಗಿಸ್ತೀಯ. ಹೇಳಿದ್ದು ಏನು ಹೇಳಿ? ನನ್ನ ಮದುವೆ ಆಗ್ತೀನಿ ಅಂತ ಹೇಳು. ನಾನು ಎಂತ ಅದೃಷ್ಟಶಾಲಿ, ಇಂದು ನಾನು ಎಂದೂ ನಿನ್ನವನೇ. ನನಗೆ ಸಂತೋಷದಲ್ಲಿ ಏನು ಮಾತಾಡಬೇಕು ಅನ್ನೋದೇ ತೋರಿಸ್ತಾ ಇಲ್ಲ. ಇಂದು ದೇವ್ರೇ, ದಯವಿಟ್ಟು ನನಗೆ ಕ್ಷಮಿಸಪ್ಪ. ಈ ಸುಖದ ಬಟ್ಟಲು ನನ್ನಿಂದ ಕಿತ್ಕೋಬೇಡ. ನಮ್ಮಿಬ್ಬರು ನಡೆದ ಯಾರು ಬರ್ದಾಗ ನೋಡ್ಕೊ ದೇವ್ರೇ. ನಿಮಗೆ ಕ್ಷಮೆ, ನಮ್ಮಿಬ್ಬರ ನಡುವೆ ಬರೋದಕ್ಕೆ ಯಾರಿದ್ದಾರೆ? ಹೌದಿಂದು, ನಮ್ಮಿಬ್ಬರನ್ನ ಬೇರ್ಪಡಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಇಂದು ನಾನು ಹುಚ್ಚುಚ್ಚಾಗಿ ಏನೇನೋ ಮಾತಾಡ್ತಾ ಇದ್ದೀನಿ ಸಂತೋಷಕಲ್ಲ. ಇಂದು ಇಂದು ಮೇಡಮ್, ಇಂದು ಮೇಡಮ್ ಮಕ್ಕಳು ಕರ್ತಿದ್ದಾರೆ, ನಾನು ಬರ್ತೀನಿ. ಭೂಮಿ ಮೇಲೆ ಹೂವಿನ ಉಂಗುರ, ನಾನು ನಿನಗೆ ಪ್ರೇಮದಿಂದ ಕೊಡೋ ಉಂಗುರ.
ಉಂಗುರ ಭೂಮಿ ಮೇಲೆ ಹೂವಿನುಂಗುರ ಮನಸೆಳೆದ ನಲ್ಲ ಕೊಟ್ಟ ನಲ್ಲ ಮನಸೆಳೆದ ನಲ್ಲ ಕೊಟ್ಟ ನಲ್ಲ ಕೆನ್ನೆ ಮೇಲೆ ಪ್ರೇಮದುಂಗುರ ನೀರಿನಲ್ಲಿ ಅಲೆಯ ಉಂಗುರ ಭೂಮಿ ಮೇಲೆ ಹೂವಿನುಂಗುರ ಮನಸೆಳೆದ ನಲ್ಲ ಕೊಟ್ಟ ನಲ್ಲ ಮನಸೆಳೆದ ನಲ್ಲ ಕೊಟ್ಟ ನಲ್ಲ ಕೆನ್ನೆ ಮೇಲೆ ಪ್ರೇಮದುಂಗುರ ನೀರಿನಲ್ಲಿ ಅಲೆಯ ಉಂಗುರ ಅಂದಿಗೆಯು ಕಾಲಿನುಂಗುರ ಅದರ ದನಿ ಎಷ್ಟು ಸುಂದರ ಅಂದಿಗೆಯು ಕಾಲಿನುಂಗುರ ಅದರ ದನಿ ಎಷ್ಟು ಸುಂದರ ಕುರುಳು ಗುಂಗುರ ನೀರಿನಲ್ಲಿ ಅಲೆಯ ಉಂಗುರ ನೀರಿನಲ್ಲಿ ಅಲೆಯ ಉಂಗುರ ಹಣೆಯ ಮೇಲೆ ಬೆವರಿ ನುಂಗುರ ನೀರಿನಲ್ಲಿ ಅಲೆಯ ಉಂಗುರ ಭೂಮಿ ಮೇಲೆ ಹೂವಿನುಂಗುರ ಮನಸೆಳೆದ ನಲ್ಲ ಕೊಟ್ಟ ನಲ್ಲ ಮನಸೆಳೆದ ನಲ್ಲ ಕೊಟ್ಟ ನಲ್ಲ ಕೆನ್ನೆ ಮೇಲೆ ಪ್ರೇಮದುಂಗುರ ಏನ್ ಜನ್ನತ್ತೆ ನಿನ್ ಭಾವಿ ಸೊಸೆನ ವಿಚಾರಿಸ್ಕೊಂಡ್ರೆ ಗೊತ್ತ ಆದಷ್ಟು ಬೇಗ ಬೇಗ ಮದುವೆ ಏರ್ಪಾಡೆಲ್ಲ ಮಾಡ್ಬೇಕು ಪ್ರಹ್ಲಾದ ಆಗ್ಲಿ ಅತ್ತೆ ಇಂದು ನಾನ್ ಮದುವೆನ ಆಡಂಬರ ಮಾಡಕ್ ನಂಗೆ ಇಷ್ಟ ಇಲ್ಲ ಸಾಧಾರಣ ಮುಗಿಸ್ಕೊಳ ಅಂತೀನಿ ನಂದು ಅದೇ ಅಭಿಪ್ರಾಯ ಸೊ ವಿ ಅಗ್ರಿ ನಿನಗೂ ಯಾರು ಅತಿಥಿಗಳಿಲ್ಲ ನಮ್ಮವ್ರು ಯಾರು ಬರೋರಿಲ್ಲ ಅದರಿಂದ ಸಿಂಪಲ್ ಆಗಿ ರಂಗನಾಥನ ದೇವಸ್ಥಾನದಲ್ಲಿ ಮುಗಿಸ್ಕೊಳ ಅಂತೀನಿ ನೀವೇನು ಹೇಳ್ತಿರತ್ತೆ ಇದು ಸರಿಯಾದ ಯೋಚನೆ ಏನು ನಿಮ್ಮಿಷ್ಟನೇ ನನ್ನ ಇಷ್ಟ ಹಾ ಬಂದೆ
ಯಾರಕ್ಕಾಗಿದ ಬರಿತಿದ್ಯ? ನಮ್ಮ ಚಿಕ್ಕಪ್ಪರಿಗೆ ಬಂಬ ಇದ್ದಾರೆ. ನಾನು ಉಳ್ಕೊಂಡಿರೋ ಹಿರಿಯರವರೊಬ್ರೆ, ಅವರಿಗೆ ನನ್ನ ಮದುವೆ ವಿಷಯ ತಿಳಿಸೋಣ ಅಂತ. ಕ್ಯಾರಿಯರ್ ಹೇಳು. ನಿನ್ನ ಮದುವೆ ಸೀರೆ, ಧಾರೆ ಸೀರೆ ಇತ್ಯಾದಿ ಇತ್ಯಾದಿ ಎಲ್ಲ ತಂದಿದ್ದೀನಿ. ಇದೆಲ್ಲ ನಿನ್ನ ರೂಮಲ್ಲಿ ಇದೆ. ರಾತ್ರಿ ಎಲ್ಲ ಮದುವೆ ಯೋಚನೆ ಮಾಡ್ತಾ ನಿದ್ರೆಗಿಡ್ಬೇಡ, ಬೇಗ ಮಲಗ್ಕೋ. ಆ ಭಯ ಏನ್ ನಿಮ್ಗೆ ಬೇಕಾಗಿಲ್ಲ. ತಲೆನ ತಿಂಬಿಟ್ರೆ ನಿದ್ರೆ ತಾನಾಗೆ ಬರ್ತೆ. ನನ್ನ ಹಾಗೆ ನೀನು ಬರ್ಲ ಬರ್ಲ. ಗುಡ್ ನೈಟ್. ಗುಡ್ ನೈಟ್ ಸ್ವೀಟ್ ಡ್ರೀಮ್. ಮದ ಮದ ಕಂತರವಾ? ಹೌದು. ಇದು ನೆನ್ಸ್ಬಿಟ್ಟು ನಾಳೆ ಬೆಳಿಗ್ಗೆ ಟಪಲ್ ಪೆಟ್ಟಿಯೊಳಗೆ ಹಾಕ್ಬಿಡು. ನೀರ ಕನ್ಸು. ಏನು ಗೊತ್ತಾಯ್ತಾ ಹೇಳಿದು? ನಾಳೆ ಸಾಯಂಕಾಲ ಈ ಟಪಲ್ ಪೆಟ್ಟಿಗೆ ತಗೊಂಡು ಕಾಗದ ಹಾಕೋದು ಅಷ್ಟೇ. ಧರ್ಮ ಏನಾದ್ರೂ ಹಾಕ್ ಹೋಗು. ಸರಿ. ಏನಾಯ್ತು ಗೊತ್ತಿಲ್ಲ, ನನಗೆ ಪ್ರಜ್ಞೆ ತಪ್ಪಿದಾಗಾಯ್ತು. ನಿನಗೆ ಎಚ್ಚರವಾದಾಗ ನಿನ್ನ ಪದ್ದಲ್ಲಿ ಯಾರಿದ್ರು? ಯಾರು ಇರ್ಲಿಲ್ಲ. ಆದ್ರೆ ಚೆನ್ನಾಗಿ ಬೆಳಗಾಗಿತ್ತು. ಎಲ್ಲೋ ಕನಸಾಗಿರ್ಬೇಕು. ಖಂಡಿತ ಕನಸಲ್ಲ. ದಾರೆಗಂತಂದ ಸೀರೆ ಹಾಗೆ ಚೂರ್ ಚೂರಾಗಿ ಬಿದ್ದಿತ್ತು. ಏನ್ ಅಪಶಕ್ನವೋ. ಅಪಶಕ್ನಲ್ಲ ಏನಲ್ಲ, ಸುಮ್ಮನೆ ಅಡುಗುಲಜ್ಜಿ ಮಾತಾಡ್ದ ಮಾತಾಡ್ಬೇಡ. ಸದ್ಯ ಸೀರೆ ಹೋಯ್ತಲ್ಲ, ಇನ್ನೇನ್ ಆಗ್ಲಿಲ್ವಲ್ಲ. ಇದೆಲ್ಲ ಪಾಪಮ್ಮನ ಕೆಲಸನೇ ಇರ್ಬೇಕು. ಪಾಪಮ್ಮಲ್ಲ, ಮ್ಯಾಣದ ಬತ್ತಿ ಉರಿಸಿದ್ರಿಂದ ಅವಳ ಮುಖ ನಾನು ಚೆನ್ನಾಗಿ ನೋಡಿದೆ. ಆ ಭಯಂಕರವಾದ ಮುಖ, ಆ ಕಣ್ಣು, ಆ ಉಗ್ರು. ತೆಗಿದಿರಿಸಿ. ಎಲ್ಲೋ ನಿಂಗೆ ಅರ್ಧ ನಿದ್ದೆಲ್ಲ ಎದ್ದಿದ್ರಿಂದ ಅವಳ ಗುರುತು ನಿಂಗೆ ಗೊತ್ತಾಗಿಲ್ಲ. ಅದು ಪಾಪಮ್ಮನ ಕೆಲಸನೇ. ಅವಳು ಹಿಂದೆ ನನಗೆ ಮಾಡಿದ ಅನಾಹುತ, ರಮಾಕಾಂತನಿಗೆ ಮಾಡಿದ್ದು ಎಲ್ಲ ನಿಂಗೆ ಗೊತ್ತೇ ಇರಬೇಕು. ಇಷ್ಟೆಲ್ಲ ಕಷ್ಟ ಪಟ್ಕೊಂಡು ಯಾಕಪ್ಪ ಅವಳು ಇಟ್ಕೊಂಡಿದ್ಯಾ ಅಂತ ಕೇಳ್ತೀಯ? ದಯವಿಟ್ಟು ಏನಕ್ಕೆ ಹೋಗ್ಬೇಡ. ಮದುವೆ ಆದ್ಮೇಲೆ ಎಲ್ಲ ನಾನೇ ನಿನಗೆ ಹೇಳ್ತೀನಿ. ಇಂದು ಭಯಪಡ್ಬೇಡ, ಹೋಗು ಹೋಗು. ಇಂದು ಈ ವಿಷಯವಾಗಿ ಮನಸ್ಸಿಗೆ ಬೇಜಾರು ಪಟ್ಕೋಬೇಡ. ಈ ಸೀರೆ ಒದ್ರೋಗ್ಲಿ, ಇಂಥದ್ದೇ ಇನ್ನೊಂದು ಸೀರೆ ತಂದ್ಕೊಡ್ತೀನಿ. ಏನು ಹೋಗು. ಮೇಡಮ್, ಇನ್ನು ಮೇಲಿಂದ ನಿಮ್ಮನ್ನ ಆಚಿಕಮ್ಮ ಅಂತ ಕರಿ.
ನಿಜವಾಗಿಯೋ ನಮಗೆ ಮಾಜಿಗಿಂತ ನೀವು ಚಿಕ್ಕಮ್ಮ ಆಗೋದೇ ಇಷ್ಟ. ಚಿಕ್ಕಮ್ಮ ಇನ್ಮೇಲೆ ಪರವಾಗಿಲ್ಲ, ಚಿಕ್ಕಮ್ಮ ಹತ್ರ ಸದಾ ಪಾಠ ಹೇಳ್ಕೋಬೋದು. ಅಷ್ಟೇ ಇಲ್ಲ, ಮಾಲ್ತಿ ಚಿಕ್ಕಮ್ಮಿಯಾಗಿ ಬಂದಿದ್ರೆ ನಾವು ಮನೆ ಬಿಟ್ಟು ಬೋರ್ಡಿಂಗ್ ಸ್ಕೂಲ್ಗೆ ಹೋಗ್ಬೇಕಾಗಿತ್ತು. ಈಗ ಮನೇಲೆ ಹಾಯಾಗಿರ್ಬೋದು. ಇಂದು ಮುಹೂರ್ತ ಗೊತ್ತಾಯ್ತು, ಹೋಗ್ಬಿಟ್ವಮ್ಮ. ಈ ಮದುವೆ ನಡೆಯಕೂಡದು. ಈ ಮದುವೆ ನ್ಯಾಯಬಾಹಿರ, ನೀತಿ ಬಾಹಿರ. ಯಾರು ನಿಲ್ಸ? ಈ ಅನ್ಯಾಯದ ಮದುವೆ ನಾನು ನಿಲ್ಸಕ್ ಬಂದಿರೋನು. ಇದು ಅನ್ಯಾಯದ ಮದುವೆ ಅಂತ ಹೇಳ್ತೀಯ? ಒಬ್ಬ ಹೆಂಡತಿ ಮನೇಲಿ ಇರ್ಬೇಕಾದ್ರೆ ಪುನಃ ಇನ್ನೊಂದು ಮದುವೆ ಮಾಡ್ಕೊಳ್ಳೋದು ಅನ್ಯಾಯವಲ್ವೇ? ಅದಕ್ಕೆ ಸಾಕ್ಷಿ ನಾನು. ಅದಕ್ಕೆ ಸಾಕ್ಷಿ ನಾನು. ಪ್ರಹ್ಲಾದ ನಾನು. ಪ್ರಹ್ಲಾದ ಅಗ್ನಿ ಸಾಕ್ಷಿಯಾಗಿ ಮದುವೆಯಾದ ಹೆಂಡತಿ ಜೀವಂತವಾಗಿರ್ಬೇಕಾದ್ರೆ ಮನಸ್ಸಾಕ್ಷಿಗೆ ಸ್ವಲ್ಪ ಕೂಡ ಹೆದರದೆ ಬಹಿರಂಗವಾಗಿ ಹೀಗೆ ಮಾಡ್ತೀಯ ಅಂತ ನಾನು ಕನಸಲ್ಲೂ ಎಣಿಸಿರ್ಲಿಲ್ಲೋ ಪ್ರಹ್ಲಾದ. ನನ್ನ ತಂಗಿ ದ್ರೋಹ ಮಾಡಿ ಈ ಹುಡುಗಿಗೂ ದ್ರೋಹ ಮಾಡಿ ಯಾವ ಸುಖ ಅನುಭವಿಸ್ಬೇಕು ಅಂತಿದ್ಯೋ ಪ್ರಹ್ಲಾದ? ಸಮಾಕಾರ ಜೋಡ್ಕೊಳ್ತೀನಿ, ಕೊನೆವರೆಗೂ ನನ್ನ ಕರ್ತವ್ಯ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ನಂಬಿಸಿ ನಿನ್ನ ಸ್ವಾರ್ಥಕ್ಕೋಸ್ಕರ ಇಬ್ರು ಹುಡುಗಿರ ಜೀವನನೇ ಹಾಳು ಮಾಡೋದು ಸಿದ್ಧವಾಗಿದೆಯಲ್ಲೋ, ನೀವು ಮನುಷ್ಯನೇನೋ. ಪ್ರಹ್ಲಾದ ಇವತ್ತು ಈ ಹುಡುಗಿನ ಬರ್ಸೋದಕ್ಕೋಸ್ಕರ ಹಾರ ಹಾಡ್ಕೊಂಡು ಸಿದ್ಧವಾಗಿರು. ಇದೇ ಕೈಗಳಿಂದ ಆ ದಿವಸ ಹಾರ ಹಾಕಿಸ್ಕೊಂಡ ನನ್ನ ತಂಗಿ ಚಂದಮಾ ವಿಲಾಸದಲ್ಲಿರುವಂತ ಸುಳ್ಳು ಅಂತ ಹೇಳ್ತೀಯ? 3 ತಿಂಗಳ ಹಿಂದೆ ಅವಳು ಜೀವಂತವಾಗಿರೋದನ್ನ ನಾನು ಕಂಡು ಹೇಳ್ಕೊಂಡದ್ದು ಸುಳ್ಳು ಅಂತ ಸಮರ್ಥಿಸ್ತೀಯ? ಹೇಳು ಪ್ರಹ್ಲಾದ ಹೇಳು. ಯಾಕೆ ಸುಮ್ಮನಿದ್ದೀರಿ? ಇವ್ರು ಹೇಳ್ತಾ ಇರೋದೆಲ್ಲ ನಿಜವೇ? ನಿಜ ಏನು? ರಮಾಕಾಂತ್ ಹೇಳ್ತಾ ಇರೋದೆಲ್ಲ ನಿಜ. ನನಗೆ ಮದುವೆ ಆಗಿರೋದು ನಿಜ. ಮನೇಲಿ ನನಗೊಬ್ಬ ಹೆಂಡತಿ ಇರೋದು ನಿಜ. ಆದರೆ ಇದೆಲ್ಲಕ್ಕಿಂತಲೂ ದೊಡ್ಡ ನಿಜ ಒಂದಿದೆ. ಬಾ ನನ್ನ ಜೊತೆ. ಈಗೆಲ್ಲ ಬನ್ನಿ. ಒಳಗಡೆ ಇದ್ದಾರೆ ಸ್ವಾಮಿ. ಬನ್ನಿ, ನಿಮಗೆಲ್ಲ ನನ್ನ ಹೆಂಡತಿ ಪರಿಚಯ ಮಾಡಿಕೊಡ್ತೀನಿ. ಸ್ವಲ್ಪ ಹುಷಾರು. ವಿರಾಮ ಕಾಲದಲ್ಲಿ ನಾನು ಇವಳಿಂದ ಪಡೆಯುತ್ತಿರೋ ಸುಖ ಇದೆ. 5 ವರ್ಷಗಳ ಹಿಂದೆ ನನ್ನ ತಂದೆ ಬಲವಂತಕ್ಕಾಗಿ ಅವರ ಹಣದಾಸೆಗೋಸ್ಕರ ನನಗಿಷ್ಟವಿಲ್ಲದೆ ಈ ಮಂಜುಳಾರ ಮದುವೆಯಾದೆ. ಹೆಸರು ಮಂಜುಳಾ, ಆದರೆ ಇವಳ ಹೃದಯದಲ್ಲಾಗಲಿ ನಾಲಿಗೆಯಿಂದಾಗಲಿ ಒಂದು ಸಲವಾದರೂ ಮಂಜುಳವಾಣಿ ಕೇಳಲಿಲ್ಲ. ಅಂದು ನನ್ನ ಜೀವನದ ಮೊದಲ ರಾತ್ರಿ, ಪ್ರತಿಯೊಬ್ಬರ ಜೀವನದಲ್ಲಿಯೂ ಮಧುರ ರಾತ್ರಿ. ತಾನು ಹೀಗಿರಬೇಕು ಹಾಗಿರಬೇಕು ಅಂತ ಕನಸು ಕಾಣುವ ರಾತ್ರಿ. ಆದರೆ ಆ ರಾತ್ರಿ ನನ್ನ ಭಾಗದ ಮರೆಯಲಾಗದ ವಿಷಮ ರಾತ್ರಿಯಾಗಿತ್ತು. ಅಲ್ಲೇ ನನಗೆ ತಿಳಿದಿತ್ತು ಈ ಮಂಜುಳಾ ಹುಚ್ಚಿ ಅಂತ. ಎಷ್ಟೋ ಡಾಕ್ಟರ್ಗಳಿಗೆ ತೋರಿಸಿದೆ, ಆದರೆ ಈ ಹುಚ್ಚು ವಾಸಿಯಾಗುವುದಿಲ್ಲ ಅಂತ ಹೇಳಿದ್ರು. ಆಮೇಲೆ ಈ ಊರಿಗೆ ಬಂದ ಮೇಲೆ ಯಾರಿಗೂ ತಿಳಿದಾಗೆ
ಈ ರೂಮ್ನಲ್ಲಿ ಅವಳನ್ನ ಬೀಗಾಗಿಟ್ಟೆ. ಈ ಪಾಪಮ್ಮ ಅವಳ ಆಪ್ತ ಸೇವಕಿ. ಈ ನನ್ನ ರೌದ್ರ ರಾಣಿಯನ್ನ ತಡೆಯೋದಕ್ಕೆ ಬೇರೆ ಯಾರಿಂದಲೂ ಸಾಧ್ಯವಾಗ್ತಾ ಇರಲಿಲ್ಲ. ಎಷ್ಟೋ ಸಲ ಮಂಜುಳ ಮಾಡ್ತಾ ಇದ್ದ ತಪ್ಪುಗಳನ್ನೆಲ್ಲ ಇವಳೇ ಮಾಡ್ತಾ ಇದ್ದಾಳೆ ಅಂತ ಎಲ್ಲರೂ ತಿಳಿತಾ ಇದ್ರು. ಪಾಪ ಹಿಂದು ಏನು ಅರಿಯದು ಹುಡುಗಿ. ತನ್ನ ಮದುವೆ ನಿತ್ತವರ ಮದುವೆ ಹಾಗೆ ಪವಿತ್ರವಾದ್ದು ನ್ಯಾಯಬದ್ಧವಾದ್ದು ಅಂತ ತಿಳಿತಿತ್ತು. ಇಂದು ನಾನು ನಿಮ್ಗೆ ಹೇಳಬೇಕು ಅಂತಿದ್ದು ಹೇಳೋಕ್ಕಾಗದೆ ಹೆದರ್ತಾ ಇದ್ದಂಥ ರಹಸ್ಯ ಇದೆ. ಈಗ ಹೇಳಿದ್ದು ನಾನು ನಿನ್ನ ಮದುವೆ ಆಗೋದಕ್ಕೆ ಆಸೆ ಪಟ್ಟಿದ್ದ ತಪ್ಪೆ. ನೀವೆಲ್ಲ ಹೇಳಿ ನಾನು ಇನ್ನೊಂದು ಮದುವೆ ಆಗೋದಕ್ಕೆ ಆಸೆ ಪಟ್ಟಿದ್ದ ತಪ್ಪೆ ಹೇಳಿ ಹೇಳಿ. ಇಂದು ಹೇಳಿದ್ದು ನಿಮ್ ಹತ್ರ ಒಂದು ವಿಷಯ ಮಾತಾಡ್ಬೇಕಾಗಿದೆ. ಈ ಮದುವೆ ನಿಲ್ಸೋದಕ್ಕೆ ಕಾರಣ ನಿಮ್ ಚಿಕ್ಕಪ್ಪನವ್ರು. ನಿಮ್ಗೆ ಅವ್ರು ಹೇಗೆ ಗೊತ್ತು? ಚೆನ್ನಾಗಿ ಗೊತ್ತು ನೋಡಿ, ಇವರು ಅವ್ರ ಕಾರ್ಯದರ್ಶಿ. ನೀವು ಅವ್ರು ಬರೋದ್ ಕಾಗದ ಬಂದು ತಲುಪಿದಾಗ ನಾನು ಅಲ್ಲೇ ಇದ್ದೆ. ನನ್ನ ತಂಗಿಗೂ ಪ್ರಹ್ಲಾದ್ಗೂ ಮದುವೆ ಆಗಿರೋ ವಿಷಯ ಅವ್ರಿಗೆ ಹೇಳಿದೆ. ಈ ನ್ಯಾಯಬಾಹಿರವಾದ ಮದುವೆ ಹೇಗಾದರೂ ತಪ್ಪಿಸು ಅಂತ ಅವ್ರು ನನಗೆ ಹೇಳಿದ್ರು. ಅವರೇ ಬಂದಿರೋರು, ಮೈ ಹುಷಾರಿಲ್ಲದ್ರಿಂದ ನಾವು ಬರಬೇಕಾಯ್ತು. ನೋಡಿ, ನಿಮ್ಮ ಚಿಕ್ಕಪ್ಪ ಅವ್ರು ನಿಮ್ಮ ಜೊತೆಯಲ್ಲೇ ಕರ್ಕೊಂಬರೋದಕ್ಕೆ ಹೇಳಿದ್ದಾರೆ, ಬರ್ತೀರಾ? ಇಲ್ಲ, ನಾನು ಈ ಸ್ಥಿತಿಯಲ್ಲಿ ಎಲ್ಲಿಗೂ ಬರಲಾರೆ. ಅವ್ರು ನೋಡೋ ಅದೃಷ್ಟ ನನಗಿದ್ರೆ, ನನ್ನ ಜೀವನದಲ್ಲಿ ಪುನಃ ಬೆಳಕು ಮೂಡಿದ್ರೆ ಖಂಡಿತ ಬರ್ತೀನಿ. ನನ್ನ ಕ್ಷಮಿಸ್ಬಿಡಿ ಅಂತ ಅವ್ರಿಗೆ ಹೇಳಿಬಿಡಿ. ಸರಿ, ನಾವು ಬರ್ತೀವಿ. ನಾನು ಮಂಜುಳ ಗಂಡ, ನಿನ್ನನ್ನು ಮುಟ್ಟೋಕೆ ನನಗೆ ಅಧಿಕಾರ ಇಲ್ಲ. ಇಂತು ಮುಂದೇನು ಅಂತ ಯೋಚನೆ ಮಾಡಿದ್ಯಾ? ನಾನೇನು ನಿರ್ಧರಿಸಿಲ್ಲ. ಸುಳ್ಳು, ನನ್ನ ಆಗಲು ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇದೀಯ. ನನ್ನ ಬಳಿ ಇರೋದಕ್ಕೆ ನಿಂಗೆ ಇಷ್ಟ ಇಲ್ಲ. ನನ್ನ ಮೇಲೆ ನಿನಗೆ ಕೋಪ ಅಲ್ಲ. ನನಗೆ ನಿಮ್ಮ ಮೇಲೆ ಯಾವ ಕೋಪ ಇಲ್ಲ ಪ್ರಹ್ಲಾದ್. ನಿಮಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆಯೋ ನನಗೆ ನಿಮ್ಮ ಮೇಲೆ ಅದಕ್ಕಿಂತ ಹೆಚ್ಚಿಗೆ ಪ್ರೀತಿದೆ. ಆದ್ರೆ ನನ್ನ ಪ್ರೀತಿ ದುಃಖಕ್ಕೆಂದೇ ಬೆಳೀತೋ ಏನು? ಈ ಜಾಗದ ನೆನಪು ನನಗೆಂದು ಮಾಸುತ್ತೋ? ಅಂದೇ ನಾನು ಸುಖಿಯಾಗಿರ್ತೀನಿ. ಇಂದು ಈ ಜಾಗದ ನೆನಪು ನಿನಗೆ ಎಂದೆಂದಿಗೂ ಮಾಸಕೂಡ್ದು. ನಿನ್ನ ಬಿಟ್ಟು ಒಂದು ನಿಮಿಷ ಕೂಡ ಇರಲ್ಲ. ನನ್ನ ಕೈ ಬಿಡಬೇಡ ಇಂದು. ಎಂದೆಂದಿಗೂ ಬಿಡಬಾರ್ದಂತೆ ಹಿಡಿದಿರುವ ಕೈಗಳು ಬೇರೆ ಇರುವಾಗ ಈ ನಿಮ್ಮ ಕೈಗಳನ್ನು ಹಿಡಿಯುವ ಅಧಿಕಾರ ನನಗೆಲ್ಲ ಪ್ರಹ್ಲಾದ್. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನಿನಗೇನು ಹೇಳಬೇಕು ಅನ್ನೋದೇ ನನಗೆ ತೋರಿಸ್ತಾ ಇಲ್ಲ. ನಡೆದಿದ್ದನ್ನೆಲ್ಲ ಹೇಳ್ಬಿಟ್ಟಿದ್ದೀನಿ ಮಂಜುಳಾಗ. ನಾನು ಯಾವ ದ್ರೋಹನೂ ಮಾಡಿಲ್ಲ, ನಿನಗೂ ಯಾವ ದ್ರೋಹನೂ ಬಿಗಿಯೋದಿಲ್ಲ. ಇಂದು ಚೆನ್ನಾಗಿ ಯೋಚನೆ ಮಾಡಿರ್ತಾರೆ. ಆದರೆ ಇಂದು ಈ ನಿರ್ಭಾಗ್ಯನ ನಿನ್ನ ಮನಸಾರ ಕ್ಷಮಿಸ್ಬಿಡು. ಮದುವೆ ಮದುವೆ ಅಂತ ಅಷ್ಟಿನಿಂದ ಆಸೆ ಪಟ್ಟಿಯಲ್ಲ, ಕೊನೆಗೇನಾಯ್ತು? ಎಲ್ಲ ಗಾಳಿಗೋಪ. ನನಗೇನ್ ಮಾಡ್ಲಿ? ಚಂದಮ ವಿಲಾಸವನ್ನು ಬಿಟ್ಟು ಹೊರಡು. ಈ ಮನೆಯನ್ನು ಬಿಟ್ಟು ಹೋಗ್ಬೇಕೆ? ನನ್ನ ಪ್ರಹ್ಲಾದವನ್ನು ಬಿಟ್ಟು ಹೋಗ್ಬೇಕೆ? ಹೌದು, ನೀನು ಎಂದಿಗೂ ಅನ್ನೋದು ಆಗ್ಲಾರೆ, ಎಂದಿಗೂ ಅನ್ನೋದು ಆಗ್ಲಾರೆ. ಹೊರಡು. ಬೇಡಿ ಬಂದವಳು
ಒಲವನು ಬೇಡಿ ಬಂದವಳು ಬಾಳಲು ಬಯಸಿ ಸುಖವ ಅರಸಿ ಸಿಗದೆ ನೊಂದವಳು ಬೇಡಿ ಬಂದವಳು ಒಲವನು ಬೇಡಿ ಬಂದವಳು ತುಟಿಗೂ ತುತ್ತಿಗೂ ನಡುವಿನ ಅಂತರ ಆಸೆ ನಿರಾಸೆಯ ನಡುವಿನ ಅಂತರ ನಂಬಿದ ದೈವವೇ ಆಗಿರೆ ದೂರ ಕಂಬನಿಯೊಂದೇ ಬಾಳಲಿ ನಂತರ ಬೇಡಿ ಬಂದವಳು ಒಲವನು ಬೇಡಿ ಬಂದವಳು ಎಳೆಯ ಹೂಗಳ ಆರೈಕೆ ಸುಖವು ಹಳೆಯ ನೆನಪು ಆಗಲಿದೆ ಎಳೆಯ ಹೂಗಳ ಆರೈಕೆ ಸುಖವು ಹಳೆಯ ನೆನಪು ಆಗಲಿದೆ ಬೆಳಗಲು ಬಯಸಿದ ಮನೆಗೂ ತನಗೂ ಋಣವು ಇಂದು ತೀರಲಿದೆ ಬೇಡಿ ಬಂದವಳು ಒಲವನು ಬೇಡಿ ಬಂದವಳು ಭಾಗ್ಯದ ಬಾಗಿಲು ತೆರೆದಿಹುದೆಂದು ಕನಸು ಕಂಡವಳು ಮರಳುಗಾಡಿನ ಮರೀಚಿಯ ಕಂಡು ಭ್ರಾಂತಿಗೊಂಡವಳು ಬೇಡಿ ಬಂದವಳು ಒಲವನು ಬೇಡಿ ಬಂದವಳು ಬೇಡಿ ಬಂದವಳು ಬೇಡಿ ಬಂದವಳು ಅಯ್ಯಯ್ಯೋ ರುಕು ಪದ್ಮ ಬಾಗಿಲು ತೆಗೀರಿ ಏನಿನ ಯಾರೋ ಒಬ್ಬ ಹೆಂಗಸು ಜ್ಞಾನ ತಪ್ಪು ಬಿಟ್ಟಿದ್ದಾಳೆ ಬನ್ನಿ ಒಳಗೆ ಕರ್ಕೊಂಡು ಹೋಗೋಣ ಹಾಗೆ ಒಂದೇ ಸಲ ಹೊಯ್ಬೇಡ ನಿಧಾನವಾಗಿ ಕುಡಿ ಈಗ ಅಲ್ಲಿಯೋ ಕಾರಣವೇನು ಕಣ್ಣು ಮಗು ಎಷ್ಟು ಮಾಟವಾಗಿದೆ ಅಲ್ಲ ನಾನು ಕೇಳಿದ್ರೆ ಎಲ್ಲೋ ಯಾರ ಮೇಲೆ ಕೋಪಿಸ್ಕೊಂಡು ಬಂದಿರ್ಬೇಕು ಆಕೆಯ ನೋಡಿದ್ರೆ ಖಂಡಿತ ಕೆಟ್ಟನರ್ತಿಯವಳು ಹಾಕಿ ಕಾಣೋಣ ಈ ಅಲದಾಟಕ್ಕೆ ಬೇರೆ ಏನೂ ಕಾರಣ ಇರಬೇಕು ಅವಳು ಪೂರ್ತಿ ಗುಣವಾದ ಮೇಲೆ ಕಾರಣ ತಿಳ್ಕೊಂಡು ಅವಳ ಆಸೆನ ನೆರವೇರಿಸ್ಕೊಡ ಎಚ್ಚರವಾಯ್ತೇನಮ್ಮ ನನಗೇನಾಗಿತ್ತು ನಿನಗೆ ನಿನ್ನೆಯಿಂದ ವಿಪರೀತ ಜ್ವರ ಇತ್ತು ಇನ್ನೊಂದೆರಡು ದಿನ ಸುಧಾರಿಸ್ಕೊ ಶಕ್ತಿ ಬರಲಿ ಆಮೇಲೆ ಎದ್ದು ಓಡಾಡುವಂತೆ ಹೆಸರೇನಮ್ಮ ನಿಂದು ಇಂದ್ರ ಯಾವ ಊರು ಪದ್ಮ ಸುಮ್ಮನೆ ಅವಳಿಗೆ ಆಯಾಸ ಆಗಿದೆ ಆಮೇಲೆ ವಿಚಾರಿಸಿದ್ರಾಯ್ತು ನಿಮಗೆ ನಾನು ಮಾತಾಡ್ಬೇಡಮ್ಮ ವಿಶ್ರಾಂತಿ ತಗೋ ನಿಮ್ಮ ಮನೆಯವ್ರ ಅಡ್ರೆಸ್ ಕೊಟ್ರೆ ನಾನು ಅವ್ರಿಗೆ ಕಾಗದ ಬರೆದು ನಿನ್ನ ಅಲ್ಲಿ ಕಳಿಸೋಕೆ ಏರ್ಪಾಟ್ ಮಾಡ್ತೇನೆ ಯಾಕೆ ನಿನಗೆ ಯಾರೂ ಇಲ್ವೇ ಇಲ್ಲ ಇನ್ನೂ ನಿನಗೆ ಮದುವೆ ಆಗಲಿಲ್ವೇ ನಿನ್ನ ಮನೆ ಬಿಟ್ಟು ಹೊರಟು ಎಷ್ಟು ದಿನ ಆಯ್ತು ಮುಂಚೆ ಎಲ್ಲಿದ್ದೆ
ನಾನಿದ್ದ ಸ್ಥಳ ಈಗ ಹೇಳಲಾರೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನಿನ್ನ ಪೂರ್ವೋತ್ತರ ತಿಳಿಸದೇ ಇದ್ರೆ ನಾನು ಹೇಗಮ್ಮ ನಿನಗೆ ಸಹಾಯ ಮಾಡೋದು? ನನ್ಗೆ ಯಾವ್ದಾದ್ರೂ ಒಂದು ಕೆಲಸ ಕೊಡ್ಸಿ. ಯಾವ ತರ ಕೆಲಸ? ಸ್ಕೂಲ್ ಟೀಚರ್ ಕೆಲಸ, ದರ್ಜಿ ಕೆಲಸ, ಕೊನೆಗೆ ಅಡುಗೆ ಕೆಲಸ ಆದ್ರೂ ಸರಿ. ನೀವು ನನಗೆ ತುಂಬ ಉಪಕಾರ ಮಾಡಿದ್ರಿ, ಸಾವಿನ ಬಾಯಿಂದ ಪಾರು ಮಾಡಿದ್ರಿ. ನಾನು ನಿಮಗೆ ಚಿರಋಣಿ. ನನ್ನ ವಿಷಯ ನಿಮಗೆ ತಿಳಿಸದೇ ಇರೋದು ಧರ್ಮವಲ್ಲ. ಆದರೆ ಎಲ್ಲಾನು ಹೇಳಿ ಈಗ ತಾನೇ ತಿಳಿಯಾಗ್ತಿರೋ ಮನಸ್ಸನ್ನ ಪುನಃ ಬುಗಡ ಮಾಡ್ಕೊಳ್ಳಿಕ್ಕೆ ನನಗೆ ಇಷ್ಟವಿಲ್ಲ. ನಾನೊಬ್ಬಳು ಅನಾಥೆ. ನಮ್ಮ ತಂದೆ ಸ್ಕೂಲ್ ಮಾಸ್ಟರ್ ಆಗಿದ್ದರಂತೆ. ಆದರೆ ಬುದ್ಧಿ ತಿಳಿಯೋಕ್ಕೆ ಮುಂಚೆ ತಂದೆ ತಾಯಿಗಳಿಬ್ಬರನ್ನು ಕಳ್ಕೊಂಡು ಮತ್ತೊಬ್ಬರ ನೆರವಿನಲ್ಲಿ ಕೆಲವು ವರ್ಷ ಬೆಳೆದೆ. ಆಮೇಲೆ ಶ್ರೀರಂಗರಾಯರ ಅನಾಥಾಶ್ರಮದಲ್ಲಿ ಬೆಳೆದೆ. ಸುಮಾರು ಒಂದು ವರ್ಷದಿಂದ ಈಚೆಗೆ ಒಬ್ಬ ದೊಡ್ಡ ಮನುಷ್ಯರ ಮನೆಯಲ್ಲಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಿದ್ದೆ. ಆದರೆ ದೈವ ನನ್ನ ಅಲ್ಲಿಂದ ಇಲ್ಲಿಗೆ ಓಡಿಸ್ತು. ಅಮ್ಮನೆ ಬಿಟ್ಟ ಕಾರಣ ಮಾತ್ರ ಕೇಳ್ಬಿಡಿ. ನಾರಾಯಣ, ಅವಳು ಸುಮ್ಮನೆ ಮಾತಾಡಬಿಡ್ಬೇಡ. ಅವಳಿಗೆ ಇನ್ನೂ ಅಷ್ಟಕ್ಕೆ ಶಕ್ತಿ ಬಂದಿಲ್ಲ. ಇಂದ್ರ ಸುಮ್ಮನೆ ಇರಮ್ಮ. ನಿನ್ನ ಹೆಸರು ಇಂದ್ರ ತಾನೆ? ಹೌದು. ಇರ್ಲ, ಈಗ ಅದೇ ನನ್ನ ಹೆಸರು. ನಿನ್ನ ನಿಜವಾದ ಹೆಸರು ಏನು ಕೇಳಲ್ಲ? ಎಷ್ಟು ಅಡ್ಡ ಪ್ರಶ್ನೆ ಮಾಡ್ತೀಯೋ ನಾರಾಯಣ. ನೋಡಿಂದ್ರ, ನನ್ನ ಕೈಲಾ ಸಹಾಯ ಮಾಡ್ತೇನೆ. ನಿನಗೊಂದು ಕೆಲಸ ಕೊಡಿಸ್ತೇನೆ. ಆ ಕೆಲಸ ನಿನ್ನ ಯೋಗ್ಯತೆಗೆ ಸಾಲದೇನು, ಆದ್ರೆ ಸದ್ಯಕ್ಕೆ ಒಪ್ಕೊಂಡಿರು. ಏನ್ ಕೆಲಸ ಅದು? ನಮ್ಮ ತಂದೆ ಆಸೆ ಪ್ರಕಾರ ಹಳ್ಳಿ ಮಕ್ಕಳಿಗೋಸ್ಕರ ಒಂದು ಸ್ಕೂಲ್ ನಡೆಸ್ತಾ ಇದೆ. ಅದಕ್ಕೊಬ್ಬ ಅಧ್ಯಾಪಕಿ ಬೇಕು. ಆದ್ರೆ ಶಿಷ್ಯರೆಲ್ಲ ರೈತಾಪಿ ಮಕ್ಕಳು. ನೀನು ಅವ್ರ ನಡುವೆ ಕೆಲಸ ಮಾಡಬೇಕು. ಹ್ಮ್, ಸಂತೋಷವಾಗಿ ಮಾಡ್ತೇನೆ. ನಿಮ್ಮೆಲ್ಲರ ಸಹಾಯದಿಂದ ನನ್ನ ಜೀವನನೇ ಬದಲಾಯ್ತು. ನಿಮ್ಗೆ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಹಾಗಿದ್ರೆ ನಾಳೆಯಿಂದಾನೇ ನಿನ್ನ ಕೆಲಸ ಪ್ರಾರಂಭ. ಆಗ್ಲಿ. ಅಂತೂ ಮಕ್ಕಳನ್ನ ಬೋರ್ಡಿಂಗ್ ಸ್ಕೂಲ್ಗೆ ಸೇರ್ಸ್ಬಿಡೋದು ಅಂತ ತೀರ್ಮಾನ ಮಾಡ್ಕೊಂಡಿದ್ಯಾ ಪ್ರಹ್ಲಾದ? ಹೌದತ್ತೆ. ಈ ಮನೆ ನಡೀತಿರೋ ಗಲಾಟೆಯಲ್ಲಿ ಮಕ್ಕಳು ಓದಾದ್ರೂ ಹಾಳಾಗದೆ ಸಾಂಗವಾಗಿ ನಡೀಲಿ ಅಂತ ಯೋಚನೆ ಮಾಡಿದ್ದೀನಿ. ಸರಿ, ನಿನ್ನ ಮನ್ಸಿಗೆ ಯಾವ್ದು ಒಳ್ಳೇದು ಅಂತ ತೋರ್ತೋ ಹಾಗೆ ಮಾಡಪ್ಪ. ಏನ್ ನಾರಾಯಣ? ರಾಜು ಮಾಮ ಹೋಗ್ಬಿಟ್ರಂತೆ. ನಮ್ಮ ಸೋದರ ಮಾಮ. ನಾವು ಅವ್ರು ನೋಡೇ ಇಲ್ಲ. ನಮ್ ಬುದ್ಧಿ ತಿಳಿದ ಮೇಲೆ ಅವ್ರು ನಮ್ಮ ಮನೆಗೆ ಬಂದೇ ಇಲ್ಲ. ಅಪ್ಪನಿಗೂ ಅವರಿಗೂ ಏನೋ ಕಾರಣದ ಮೇಲೆ ಮನಸ್ತಾಪ ಬಂದು ನಮ್ಮ ಮನೆಗೆ ಬರೋದನ್ನೇ ನಿಲ್ಲಿಸ್ಬಿಟ್ರು. ಬಡತನದಲ್ಲಿ ಹುಟ್ಟಿದ್ರು, ಲಕ್ಷಾಧೀಶ್ವರರಾದ್ರಂತೆ. ಆದ್ರೆ ಪಾಪ ಮದುವೆನೇ ಮಾಡ್ಕೊಳ್ಳಿಲ್ಲ ಒಂದೇ ಅವರು. ಈಗ ನಮ್ಮನ್ನು ಬಿಟ್ರೆ ಅವರಿಗೆ ಬೇರೆ ಯಾರೂ ಸಂಬಂಧಿಕರಿಲ್ಲ. ಆದರೆ ಇತ್ತೀಚೆಗೆ ಇನ್ಯಾರೋ ಒಬ್ಬರಿದ್ದಾರೆ ಅಂತ ತಿಳಿತು. ಯಾರು ಅಂತ ಗೊತ್ತಾಗಲಿಲ್ಲ. ಅವರ ಆಸ್ತಿ ಎಲ್ಲ ನಮಗೆ ಬರುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ಆದರೆ ಹಾಗಾಗಲಿಲ್ಲ. ಈಗ ಬಂದಿರೋ ಕಾಗದ ಅವ್ರ ಸೆಕ್ರೆಟರಿ ಶ್ರೀನಿವಾಸ್ ಬರೆದಿರೋದು. ನಮ್ಮ ಮೂರು ಜನಕ್ಕೂ 10,000 ಬಿಟ್ಟು ಬಾಕಿ ಆಸ್ತಿ ಎಲ್ಲ ಆ ಇನ್ನೊಬ್ಬ ಸಂಬಂಧಿಗೆ ಬರ್ತಿದ್ದಾರಂತೆ. ಪಾಪ ಅವ್ರು ನೋಡೋದಕ್ಕೂ ಕೇಳ್ಕೊಂಡು ಬರಲಿಲ್ಲ. ಬಂತು ಎಲ್ಲ ಚಿಕ್ಕಪ್ಪನೇ ಮಾಡಿದ್ದು. ಚಿಕ್ಕಪ್ಪ ತುಂಬಾ ಕೆಟ್ಟವನು. ತುಂಬಾ ಕೆಟ್ಟವರು, ತುಂಬಾ ತುಂಬಾ ಕೆಟ್ಟವರು. ನಿಮ್ ಚಿಕ್ಕಮ್ಮನ ಉಳಿಸ್ಕೊಳ್ಳಾರದೆ ಹೊರಟದೆ. ತಮ್ಮಿ ಇಲ್ಲಿ ಬಾಮ್ಮ. ಬರಲ್ಲ, ನನ್ನ ಮೇಲೆ ಕೋಪ. ನಮ್ಮ ನಾನು ಕೆನೆ ಹುಡ್ಕೋತೀನಮ್ಮ, ನನ್ನ ತಪ್ಪಾಯ್ತು. ನಿನಗೊಂದು ಕಥೆ ಹೇಳ್ತೇನೆ ಕೇಳು.
ಸುಮಾರು 20-23 ವರ್ಷಕ್ಕೆ ಮುಂಚೆ ಒಬ್ಬ ಯುವಕ ಅನುಕೂಲಸ್ಥನಲ್ಲದಿದ್ರೂ ಒಬ್ಬ ದೊಡ್ಡ ಮನುಷ್ಯರ ಮಗಳನ್ನ ಪ್ರೀತಿಸ್ತ. ಹಿರಿಯರು ಒಪ್ಪದೇ ಇದ್ದಕ್ಕೋಸ್ಕರ ಅವರಿಬ್ಬರು ಮನೆ ಬಿಟ್ಟು ಬಂದು ಮದುವೆ ಮಾಡಿಕೊಂಡ್ರು. ಎಲ್ಲರೂ ಅವರಿಗೆ ಬಹಿಷ್ಕಾರ ಹಾಕಿದ್ರು, ಆದರೂ ಹೆದರಲಿಲ್ಲ. ಸ್ವಲ್ಪ ದಿನದ ಮೇಲೆ ಅವರಿಗೊಂದು ಹೆಣ್ಣುಮಗು ಆಯಿತು. ಆ ಮಗುವಿನ ದುರದೃಷ್ಟವೋ ಏನೋ, ತಂದೆ ತಾಯಿ ಇಬ್ಬರೂ ತೀರ್ಕೊಂಡ್ರು. ದಿಕ್ಕಿಲ್ಲದ ಮಗುವಿಗೆ ಸೋದರ ಮಾವ ಆಧಾರವಾದರು. ಆತನೂ ತೀರ್ಕೊಂಡ ಮೇಲೆ ಅವರ ಸೋದರತ್ತೆ ಕೈಯಲ್ಲಿ ಸಿಕ್ಕಿ ಆ ಮಗು ಪಡಬಾರದ ಪಾಡು ಪಡ್ತು. ನಂತರ ಶ್ರೀರಂಗರಾಯರ ಅನಾಥಾಶ್ರಮ ಸೇರ್ತು. ಆಮೇಲೆ ದೊಡ್ಡ ಮನುಷ್ಯರ ಮನೇಲಿ ಪಾಠಕ್ಕೆ ಸೇರ್ತು. ಆ ದೊಡ್ಡ ಮನುಷ್ಯರ ಹೆಸರು ಪ್ರಹ್ಲಾದ್ ಅಂತ. ಸಾಕು, ಪೂರ್ತಿ ಕೇಳಿದ್ರು. ಆತ ಆ ಹುಡುಗಿನ ಪ್ರೀತಿಸಿ ಮದುವೆ ಆಗೋಕೆ ಬಂದ. ಆದರೆ ಪಾಪ ಆ ಹುಡುಗಿಗೆ ಅವನಿಗೆ ಮುಂಚೆ ಮದುವೆ ಆದ ತಿಳಿದಿರಲಿಲ್ಲ. ಮದುವೆ ದಿನವೇ ವಿಷಯ ತಿಳಿದು ಮಧ್ಯರಾತ್ರಿಯಲ್ಲಿ ಮನೆ ಬಿಟ್ಟು ಹೊರಟ್ಲಂತೆ. ಎಲ್ಲಿ ಹೋದ್ಲು ಏನಾದ್ಲು ಅಂತ ಯಾರಿಗೂ ಗೊತ್ತಿಲ್ಲ. ಆದರೆ ಈಗ ಎಲ್ಲ ಪತ್ರಿಕೆಗಳಲ್ಲೂ ಅವಳನ್ನು ಹುಡುಕೊಟ್ಟವರಿಗೆ ಬಹುಮಾನ ಕೊಡಲಾಗುತ್ತೆ ಅಂತ ಪ್ರಕಟಿಸಿದ್ದಾರೆ. ನನ್ನ ಸ್ನೇಹಿತ ಶ್ರೀನಿವಾಸ ಈ ಕಥೆಯೆಲ್ಲ ಬರೆದು ಆ ಪೇಪರ್ ಕಟಿಂಗ್ ಸಹಿತ ಕಳಿಸಿದ್ದಾನೆ. ಕಥೆ ಬಹಳ ವಿಚಿತ್ರವಾಗಿದೆಯಲ್ವೇ? ಹೌದು. ಆದರೆ ನೀನು ಆ ಹುಡುಗಿ ಹೆಸರನ್ನೇ ಕೇಳಿರೋಲ್ಲ. ಅವಳ ಹೆಸರು ಇಂದು ಅಂತ. ನಿನಗೆ ಗೊತ್ತಿರಬೇಕಲ್ಲ ಅವಳು. ನೀನು ಅದೇ ಅನಾಥಾಶ್ರಮದಲ್ಲಿ ತಾನೆ ಓದ್ದಿ. ಅವಳು ನೀನು ನೋಡಲೇ ಇಲ್ವೇನು? ಅವಳು ಇಲ್ಲೇ ಇದ್ದಾಳೆ. ಆದರೆ ಇಂದು ಆಗಲ್ಲ, ಇಂದ್ರಳಾಗಿ. ನೀನು ಯಾರು ಅನ್ನೋದನ್ನು ಮುಚ್ಚಿಡೋಕೆ ಪ್ರಯತ್ನಿಸಿ ಪ್ರಯೋಜನವಿಲ್ಲ. ಇದು ನೀನೇ ಇಂದು ಅನ್ನೋದಕ್ಕೆ ಸಾಕ್ಷಿ. ಅದು ಆ ಚಿತ್ರದಲ್ಲಿ ಬರೆದಿರೋ ನಿನ್ನ ಹಸ್ತಾಕ್ಷರ. ನಿಜ ಹೇಳ್ತೀನಿ, ನೀನು ಇಂದ್ರ ಅಲ್ಲ, ಇಂದು ತಾನೇ. ಹೌದು, ನಾನೇ ಅನಿರ್ಭಾಗ್ಯ ಹೆಣ್ಣು. ನಾರಾಯಣವ್ರೆ, ನಿಮ್ಮ ಸ್ನೇಹಿತರು ಪ್ರಹ್ಲಾದರ ವಿಷಯ ಏನು ಬರ್ತಿದ್ದಾರೆ? ಶ್ರೀನಿವಾಸನಿಗೆ ಪ್ರಹ್ಲಾದರ ವಿಷಯ ಬೇಕಾಗಿರಲಿಲ್ಲ, ಆದ್ದರಿಂದ ಅವರ ವಿಷಯ ಏನೂ ಬರ್ತಿಲ್ಲ. ಅವನಿಗೆ ಬೇಕಾಗಿತ್ತು ನೀನೆಲ್ಲಿದೀಯ ಅಂತ ಮಾತ್ರ. ಯಾಕೆ ಗೊತ್ತಾ? ನಿಮ್ಮ ಚಿಕ್ಕಪ್ಪ ರಾಜಣ್ಣ ಹೋಗ್ಬಿಟ್ರು. ಅವರಷ್ಟು ಆಸ್ತಿನೂ ನಿನ್ನ ಕೈ ಸೇರಿದೆ. ಇಂದು ನೀನೀಗ ಶ್ರೀಮಂತೆ. ನಿನ್ನ ಆಸ್ತಿ ಆಧಾರವೆಲ್ಲ ಈಗ ಶ್ರೀನಿವಾಸನ ಹತ್ರ ಇದೆ. ಕೊನೆಗೂ ನನ್ನ ಚಿಕ್ಕಪ್ಪ ನೋಡೋಕ್ಕಾಗಲಿಲ್ಲ. ಅವ್ರು ಹೇಳಿ ಕಳಿಸಿದಾಗಲೂ ನಾನು ಹೋಗಲೇ ಇಲ್ಲ. ಪಾಪ, ನಾನು ನೋಡೋಕೆ ಎಷ್ಟು ಆತ್ರವಾಗಿದ್ರು ಏನೋ. ಅವ್ರ ಮುಖ ನೋಡ್ತಿದ್ರು. ಅವ್ರು ಬೆವರು ಸುರಿಸಿ ಗಳಿಸಿದ ಹಣ ಅನುಭವಿಸೋಕೆ ಮಾತ್ರ ದೇವರು ನನಗೆ ಅನುಮತಿ ಕೊಟ್ಟಿದ್ದಾರೆ. ಇಂದು ನಿನಗೀಗ ಸುಮಾರು 2 ಲಕ್ಷ ರೂಪಾಯಿ ನಗದು ಮಂಗಳೂರಿನಲ್ಲಿ ಒಂದು ದೊಡ್ಡ ಬಂಗ್ಲೆ ಬಂದಿದೆ. ಆ ಹಣದಲ್ಲಿ ನಾನೇನು ಮಾಡಲಿ? ನನಗೆ ಯಾಕೋ ಯಾವ್ದ್ರಲ್ಲೂ ನಂಬಿಕೆನೇ ಇಲ್ಲ. ಹೀಗೆ ಹಠಾತ್ ಆಗಿ ಹಣದ ಗಂಟು ಸಿಕ್ಕಿದ್ರೆ ಆಗೋ ಅನುಭವವೇ ಅದು. ನಾರಾಯಣವ್ರೆ, ಈ ರಾಜನನ್ನು ತಾನೇ ನೀವೊಂದು ರಾಜಮಾವ ಅಂತ ಹೇಳಿದ್ದು? ಹೌದು. ಹಾಗಾದ್ರೆ ನಿಮ್ಮ ತಾಯಿ, ನಮ್ಮ ತಂದೆ ತಂಗಿ, ನನ್ನ ಸೋದರತೆ, ನೀವೆಲ್ಲ ನನ್ನ ಸೋದರತೆ ಮಕ್ಕಳು. ಇಷ್ಟು ಹೊತ್ತು ಹಿಡಿತೆ ನಿನಗೆ ಅದನ್ನು ತಿಳಿಯೋದಕ್ಕೆ? ನನ್ನವ್ರು ಯಾರು ಇಲ್ಲಂತಿದ್ದಾಗ ಇಷ್ಟು ಜನ ಸಮೀಪ ಬಂಧುಗಳು ಒಟ್ಟಿಗೆ ಸಿಕ್ಕಿದ್ದಾರೆ. ನನ್ನಿಂದ ಯಸಾದಿಸಕ ತಡೆಯೋಕೆ ಆಗ್ತಿಲ್ಲ. ಹಣ ಸಿಕ್ತು ಅಂದಾಗ ನಿನ್ನ ಹೃದಯ ಮುದುರ್ಕೊಂಡಿತ್ತು. ಈಗ ಯಾಕೆ ಇಷ್ಟೊಂದು ಸಂತೋಷ ಪಡ್ತಾ ಇದ್ದೀನಿ? ನಿಮ್ಗೆ ಗೊತ್ತಾಗಲ್ಲ. ಯಾಕೆಂದ್ರೆ ನಿಮ್ಗೆ ಹೊರ ಹುಟ್ಟಿದವರಿದ್ದಾರೆ. ಆದರೆ ಯಾರು ಇಲ್ಲದ ನನಗೆ ಇದ್ದಕ್ಕಿದ್ದಾಗೆ ಆತ್ಮೀಯರು ರಕ್ತ ಸಂಬಂಧಿಗಳು ಸಿಕ್ಕಿದ್ರಿಂದ ಎಷ್ಟು ಸಂತೋಷವಾಗ್ತಿದೆ ಗೊತ್ತೇ? ನಾರಾಯಣವ್ರೇ, ನೀವು ತಪ್ಪಾಗಿ ತಿಳ್ಕೊಳ್ದೇ ಇದ್ರೆ ನಂದೊಂದು ಕೋರಿಕೆ. ಏನಿತ್ತು? ನಾವಿಬ್ರು ರಾಜಣ್ಣವ್ರ ಅಣ್ಣ ತಂಗಿ ಮಕ್ಕಳಾದ್ರು, ಆಸ್ತಿ ಎಲ್ಲ ನನಗೆ ಬಂದಿದೆ. ಇದು ನನ್ಗೆ ಹಿಡಿಸಲ್ಲ. ಆದ್ರಿಂದ ಅದರಲ್ಲಿ ಅರ್ಧ ಭಾಗ ನೀವೇ ತಗೊಳ್ಳಿ. ಸಂತೋಷದ ಭರದಲ್ಲಿ ನೀನೇನೇನೋ ಮಾತಾಡ್ತಾ ಇದೀಯಾ. ನಿನಗೆ ಬುದ್ಧಿ ವಿಕಲ್ಪವಾಗೋಯ್ತೇನು? ಇಲ್ಲ, ಚಿಕ್ಕಪ್ಪನ ಆಸ್ತಿ ನ್ಯಾಯವಾದ ರೀತಿಯಲ್ಲಿ ವಿಭಾಗವಾಗಬೇಕು. ಅವ್ರಿಗೆ ಹೇಗೆ ಬೇಕೋ ಹಾಗೆ ಹಂಚಿದ್ದಾರೆ. ನಾವು ಯಾಕೆ ಬದಲಾಯಿಸ್ಬೇಕು? ನನ್ನ ಮೇಲಿನ ವ್ಯಾಮೋಹದಿಂದ ಅವ್ರು ಹಾಗೆ ಬರ್ತಿದ್ದಾರೆ. ಆದರೆ ನನ್ನ ಮನಸ್ಸು ತಡೆಯಲ್ಲ. ನೋಡಿ, ನನ್ನ ಬಾಕಿ ಹಣ ಸಾಕು. ಈ ಶಾಲೆಯಲ್ಲಿ ಪಾಠ ಹೇಳ್ತಾ ನನ್ನ ಆಯಸ್ ಪೂರ ಕಲ್ತು ಬಿಡ್ತೀನಿ. ಹಾಗಾದ್ರೆ ಮದುವೆ? ದಯವಿಟ್ಟು ಆ ವಿಷಯ ಮಾತ್ರ ಎತ್ತಬೇಡಿ.
ಬಂದಿದ್ದು. ಏನಾಯ್ತು, ಯಾಕೆ ಹಾಕಿ ತಿರ್ಚ್ಕೊಂಡೆ? ಕೆಟ್ಟ ಕನಸು ನಾರಾಯಣ, ಕೆಟ್ಟ ಕನಸು. ನನ್ನ ಪ್ರಹ್ಲಾದ್ ಬೆಂಕಿ ಮಧ್ಯೆ ಸಿಕ್ಕಾಕೊಂಡು ಇಂದು ಇಂದು ಅಂತ ಕೂತಿದ್ದ ಕನಸು. ನನ್ನ ತಕ್ಷಣ ಅವ್ರು ನೋಡ್ಬೇಕು ನಾರಾಯಣ, ನನ್ನ ತಕ್ಷಣ ಅವ್ರು ನೋಡ್ಬೇಕು. ಈಗಲೇ ಇಷ್ಟೊತ್ತಿನಲ್ಲೇ ಬರೇ ಒಂದು ಕನಸಿಗೆ ಇಷ್ಟೊಂದು ಹೆದರ್ಕೋತಾ ಇದೆಯಲ್ಲ, ನಿನಗೆಲ್ಲ ಹುಚ್ಚು ಎಂದು. ಇಲ್ಲ, ನನ್ನ ಮನಸ್ಸು ಯಾಕೋ ಕೇಳ್ತಿಲ್ಲ, ಹೊಟ್ಟೆಲ್ಲೇನೋ ತಳಮಳವಾಗ್ತಿದೆ. ಅವರಿಗೇನೋ ಆಪತ್ತುಂಟಾಗಿರ್ಬೇಕು, ಅವರಿಗೇನೋ ಆಪತ್ತುಂಟಾಗಿರ್ಬೇಕು. ಆಪತ್ತಿನ ಸಮಯದಲ್ಲಿ ಅವರೊಬ್ಬರನ್ನೇ ಬಿಟ್ಟಿಲ್ಲಾರೆ, ನಾನು ಈಗಲೇ ಹೋಗ್ಬೇಕು. ಸರಿ ಹೋಗು ಅಂತೆ, ಬೆಳಗಾಗುತ್ತಲೂ ಕಳಿಸ್ಕೊಡ್ತೇನೆ, ಅಲ್ಲಿವರೆಗೂ ಮಲಕ್ಕು ಮಲಕ್ಕು ಅಮ್ಮ. ಇದೆಲ್ಲ ಏನ್ ಜನ್ನತೆ? ಎಲ್ಲ ವಿಧಿ ವಿಲಾಸ, ಚಂದಮ್ಮ ವಿಲಾಸ ನೋಡಿದ್ಯಾ? ನೋಡಿದೆ. ನಾವಿಲ್ಲಿರೋದು ನಿನ್ಗೆ ಹೇಗೆ ಗೊತ್ತಾಯ್ತಮ್ಮ? ನೀವು ತೋಟದ ಮನೇಲಿ ಇದ್ದೀರಿ ಅಂತ ಮಾತ ನನ್ಗೆ ಹೇಳಿದ. ಎಲ್ಲ ಸಮಾಚಾರ ಹೇಳಿದ್ನೆ? ಎಲ್ಲಾನು ಹೇಳಿದಂತೆ. ಇಷ್ಟಕ್ಕೆಲ್ಲ ಕಾರಣಾದ ಮಂಜುಳ ಜೀವಂತವಾಗಿ ಉರಿಯಲ್ಲಿ ಬೆಂದು ಹೋದಳು. ತನ್ನ ಹೆಂಡತಿಯನ್ನು ಉಳಿಸೋದಕ್ಕೋಗಿ ಪ್ರಹ್ಲಾದ ಉರಿಯಲ್ಲಿ ನುಗ್ಗಿ ತನ್ನ ಎರಡು ಕಣ್ಣುಗಳನ್ನು ಕಳ್ಕೊಂಡು ಹುರುಡ್ನಾಗ್ಬಿಟ್ಟಿದ್ದಾನಮ್ಮ. ಈಗ ಅವರೆಲ್ಲ ತರತ್ತೆ ಒಳಗಡೆ ಇದ್ದಾನೆ. ಹೋಗಮ್ಮ. ನೀರಿನಲ್ಲಿ ಅಲೆಯ ಉಂಗುರ, ಭೂಮಿ ಮೇಲೆ ಹೂವಿನುಂಗುರ, ನನ್ನ ಸೆಳೆದನಲ್ಲ ಕೊಟ್ಟನಲ್ಲ, ಕೆನ್ನೆ ಮೇಲೆ ಪ್ರೇಮ ತುಂಗುರ. ಚಮತೆ ಚಮತೆ, ಹೀಗೆ ಅದೇ ಯಾಕೋ ನೋಡ್ತಾ ಇದೆ. ಸ್ವಲ್ಪ ಕುಡಿಯಕ್ಕೆ ನೀರು ಕೊಡ್ತೀರಾ? ಜಮನತೆ ಕೈಯಲ್ಲ ಯಾರು ನೀನು? ನಾನು ನಿಂದು ತಾನೆ, ನಾನು ನಿಂದು ಕೈ ತೆಗಿದೆ. ನಿನ್ನ ನಿಂದು ತಾನೆ, ನಾನು ನಿಂದು ತಾನೆ. ಹೇಳಿದ ಹೇಳುತ್ತ ಇದು ಕನಸು ಅನ್ನುತ್ತಾನೆ? ಇಲ್ಲ, ನಾನು ನಿಮ್ಮ ಮುಂದೆ ನಿಂತಿರೋದು ಕನಸಲ್ಲ. ಆದ್ರೆ ನಿಮ್ಮಲ್ಲಿ ಇತ್ತೀಚೆಗೆ ನೋಡ್ತಾ ಇರೋದು ಕನಸಾಗ್ಬಾರ್ದು. ಬೇಡ, ನಮ್ಮಿಬ್ಬರ ಸುಂದರವಾದ ಕನಸು ಭಗ್ನವಾದ ರಾತ್ರಿ ನೀನು ನನ್ನ ನನಾಥನ್ನಾಗಿ ಮಾಡಿ ಹೊತ್ತದ. ನನಗೆ ಪ್ರಪಂಚವೇ ಶೂನ್ಯವಾಗಿ ಹೋಯ್ತು. ನೀನೆಲ್ಲಿ ಹೋದೆ, ಏನು ಮಾಡ್ತಾ ಇದೆಯೇನೋ ತಿಳಿದೆ. ನಾನು ಎಷ್ಟು ವೇದನೆ ಪಟ್ಟೆ ಅನ್ನೋದು ನಿನಗೆ ಗೊತ್ತಿರ್ತ. ಎಂದು ನನ್ನನ್ನು ಬಿಟ್ಟುಬಿಟ್ಟು ಎಲ್ಲಿ ಹೋದೆ? ಇದ್ದು ಎಲ್ಲಿ ಹೋದೆ? ನಾನಿಲ್ಲಿಂದ ದಿಕ್ಕುತ್ತೆ ತೇಲ್ದೆ ಹೋದವಳು. ಸುಸ್ತಾಗಿ ತಲೆ ತಿರುಗಿ ಒಂದು ಮನೆ ಮಿದ್ದ ಬಿದ್ದೆ. ಆ ಮನೆಯವರು ನನಗೆ ಶುಶ್ರೂಷೆ ಮಾಡಿ ನನ್ನ ಮತ್ತೆ ಮನುಷ್ಯನಂತ ಮಾಡಿದ್ರು. ಆಮೇಲೆ ಗೊತ್ತಾಯ್ತು ಅವ್ರು ನನ್ನ ಸಂಬಂಧದವರು ಅಂತ. ಸ್ವಂತ ಅಣ್ಣನಿಗಿಂತ ಹೆಚ್ಚಿಗೆ ಪ್ರೀತಿ ತೋರಿಸಿದ್ರು. ಕೊನೆಗೂ ನನಗೆ ಆಸ್ತಿ ಬರೋದಕ್ಕೂ ಅವರೇ ಕಾರಣ. ಹೌದು, ನಮ್ಮ ಚಿಕ್ಕಪ್ಪ ಹೋಗ್ಬಿಟ್ರು, ಅವ್ರ ಆಸ್ತಿಯೆಲ್ಲ ನನಗೆ ಬಂದಿದೆ. ವೆರಿ ಗುಡ್, ವೆರಿ ಗುಡ್, ವೆರಿ ಗುಡ್.
ಹಾಗಾದ್ರೆ ಶ್ರೀಮಂತ? ನಾನು ಶ್ರೀಮಂತಳಾಗಿದ್ದು ಆ ಹಣ ಸಿಕ್ಕಿದ್ರಿಂದಲ್ಲ, ಈಗ ಪುನಃ ನಿಮ್ಮನ್ನು ಪಡೆದಿದ್ರಿಂದ. ಇಂದು ನನ್ನ ಪುನಃ ಪಡಿಬೇಕು ಅನ್ನೋ ನೆನಪು ನಿಮಗೆ ಬಂದಿದ್ದ ಹೇಗೆ? ನಿನ್ನೆ ರಾತ್ರಿ ನಾನು ಮಲಗಿದ್ದಾಗ ನೀವು ಬೆಂಕಿ ಮತ್ತೆ ಸಿಕ್ಕಾಕೊಂಡು ಇಂದು ಇಂದು ಅಂತ ಕೂಗಿದ್ದ ಕೇಳಿಸ್ತು. ನನ್ನ ಮನಸ್ಸು ತಡಲಿಲ್ಲ, ತಕ್ಷಣ ಹೊರಟು ಬಂದೆ. ಪ್ರಹ್ಲಾದ್, ಇನ್ಮೇಲೆ ನಿಮ್ಮ ಬಳಿನೇ ಇದ್ದು ನಿಮಗೆ ನಾನು ಕೈಲಾದ ಸೇವೆ ಮಾಡ್ತೀನಿ. ಸತ್ಯ, ಇಂದು ನೀನಿನ್ನು ವಯಸ್ಸಿನ ಚಿಕ್ಕವಳು, ಹೀಗೆ ಎಷ್ಟು ದಿವಸ ಇದಕ್ಕೆ ಸತ್ಯ? ಇವತ್ತಲ್ಲ ನಾಳೆ ಯಾರನ್ನಾದ್ರೂ ನೀನು ಮದುವೆ ಆಗ್ಲೇಬೇಕಲ್ವೇ? ಮದುವೆ? ನನ್ನ ಆತ್ಮ ನಿಮ್ಮಾತ್ಮದೊಂದಿಗೆ ಬೆರೆದಂತೆ ನಮ್ಮಿಬ್ಬರು ಮದುವೆ ಆಗೋಯ್ತು. ಪ್ರಲ್ಲ, ಇಂದು ಹೀಗೆಲ್ಲ ಯೋಚನೆ ಮಾಡಿ ನೀನು ಬಹಳ ಹಾಳು ಮಾಡ್ಕೋಬೇಡ. ನೀನು ಶ್ರೀಮಂತೆ, ನಿನ್ನಲ್ಲಿ ಹಣ ಇದೆ, ರೂಪ್ ಇದೆ, ಯೌವನ ಇದೆ, ನನಗಿಂತಲೂ ಉತ್ತಮನಾದವ ಬೇರೆ ಯಾವನಾದ್ರೂ ಸಿಕ್ಕೇ ಸಿಗ್ತಾರೆ. ಪ್ರಹ್ಲಾದ್, ಈ ತರ ಮಾತಾಡೋಕೆ ನಿಮ್ ಮನಸ್ಸಾದ್ರೂ ಹೇಗೆ ಬರುತ್ತೆ? ಪ್ರಹ್ಲಾದ್, ಮರಿಬೇಡ ಇಂದು, ಮರಿಬೇಡ. ಈಗ ಈಗ ನನ್ನ ಕುರುಡ ಪ್ರಹ್ಲಾದ್, ಪ್ರಹ್ಲಾದ್, ನನ್ನ ಸರ್ವಸ್ವನಾದ್ರೂ ಕೊಟ್ಟು ನಿಮ್ಮ ಕಣ್ಣು ಪುನಃ ಬರಹಾಗ ಮಾಡ್ತೀನಿ. ಪ್ರಹ್ಲಾದ್, ಅದು ಸಾಧ್ಯವಾಗಿ ಹೋದ್ರೆ ನಿಮ್ಮ ಕಣ್ಣಾಗಿ ನಾನಿರ್ತೀನಿ, ನಿಮ್ಮ ಕಣ್ಣಾಗಿ ನಾನಿರ್ತೀನಿ. ಪ್ರಹ್ಲಾದ್, ಅದನ್ನು ನಾನೇ ತಿರಸ್ಕರಿಸಿದ್ರೆ? ಪ್ರಹ್ಲಾದ್, ಯಾಕೆ ಘಟ ಮಾಡ್ತಿದ್ದೀರಿ? ನಾನು ನಿಮ್ಮ ಹೆಂಡತಿಯಾಗ್ಲು ಬಯಸಿ ಬಂದವಳು, ನಿಮ್ಮ ಪ್ರೇಮನ ಬೇಡಿ ಬಂದವಳು. ಆದ್ರೆ ಅದನ್ನು ಆದ್ರೆ ನಾನು ಆ ಪ್ರೇಮನ ಅಂಗೀಕರಿಸಲಾರೆ. ಯಾಕೆ? ಅದು ನನ್ನ ಕರ್ತವ್ಯ. ಕರ್ತವ್ಯ? ಹೌದು, ಅಂದ ನನ್ನ ಅಗಲಬೇಕಾದ ನಿನ್ನ ಕರ್ತವ್ಯವಾಗಿತ್ತು, ಇಂದು ನಿನ್ನ ಅಗಲಬೇಕಾಗಿದ್ದು ನನ್ನ ಕರ್ತವ್ಯವಾಗಿದೆ. ಇದು ಕರ್ತವ್ಯವಲ್ಲ, ಸೇಡು. ಹಾಗಾಗಬೇಡ ಇಂದು, ಯಾವುದೇ ಕಾರಣದಿಂದಾಗ್ಲಿ ನಿನ್ನ ಜೀವನ ಹಾಳಾಗ್ಬೇಕು ಅಂತ ನಾನು ಇಷ್ಟಪಡೋದಿಲ್ಲ. ನನ್ನ ಮರೆತು ಬಿಡು. ದಯವಿಟ್ಟು ನಿಮ್ಮ ಹೃದಯದಲ್ಲಿ ನನಗೆ ಸ್ವಲ್ಪ ಕೂಡ ಜಾಗವಿಲ್ಲ. ಹೇಳಿ ಪ್ರಹ್ಲಾದ್, ಹೇಳಿ. ಇಂದು ನಿಮ್ಮ ನಿರ್ಧಾರ ಬದಲಾಸೋಕ್ ಸಾಧ್ಯವೇ ಇಲ್ಲ. ಸಂಪೂರ್ಣವಾಗಿ ಕೂಡನಾಗಿರೋ ನನ್ನ ಮದುವೆ ಆದ್ರೆ ನಿನಗೆ ಯಾವ ಸುಖಾನೂ ದೊರಕೋದಿಲ್ಲ. ಇಂದು ನೀನೆಲ್ಲೇ ಇರು, ಸುಖವಾಗಿ ಸಂತೋಷವಾಗಿರು. ಇದೇ ನಿಮ್ಮ ಅಂತಿಮ ನಿರ್ಧಾರವೇ? ಸರಿ, ನನಗೆ ಕಣ್ಣುಗಳಿರೋದ್ರಿಂದ ತಾನೇ ನೀವು ನನ್ನ ತಿರಸ್ಕರಿಸ್ತಾ ಇದ್ದೀರಿ. ನಿಮಗೆ ಬೇಕಿಲ್ಲದ ಕಣ್ಣುಗಳು ನನಗೂ ಬೇಕಿಲ್ಲ. ಇಂದು ನಾನು ಕುರುಡ್ಲಾಗ್ತೀನಿ, ಆಗ್ಲಾದ್ರೂ ನೀವು ನನ್ನ ಮದುವೆ ಆಗ್ಬೋದು. ಇಬ್ರು ಕುರುಡ್ರಾಗೆ ಬಾಳೋಣ. ಕಣ್ಣುಗಳನ್ನು ಪಡ್ಕೊಂಡು ಸುಖವಾಗಿರೋದು ಬಿಟ್ಟು ಕುರುಳಾಗಿ ಅವ್ರನ್ನ ಪಡೆಯೋ ಪ್ರಯತ್ನ ಯಾಕಮ್ಮ ಮಾಡ್ತಿದ್ಯಾ? ಯಾರದು ಡಾಕ್ಟರ್? ಬನ್ನಿ ಡಾಕ್ಟರ್, ನೀವಾದ್ರೂ ಅವಳು ಸ್ವಲ್ಪ ಬುದ್ಧಿ ಹೇಳಿ, ನನಗೆ ತಿರುಗಾ ಕಣ್ಣು ಬರೋದಕ್ಕೆ ಸಾಧ್ಯವೇ? ನಾನು ಅವಳನ್ನ ಮದುವೆ ಮಾಡ್ಕೊಂಡು ಸುಖ ಪಡೆಯೋದಕ್ಕೆ ಸಾಧ್ಯವೇ? ನೀವಾದ್ರೂ ಹೇಳಿ ಡಾಕ್ಟರ್. ಎರಡೂ ಸಾಧ್ಯ ಮಿಸ್ಟರ್ ಪ್ರಹ್ಲಾದ್. ನಿಮ್ಮೇನು ಹೇಳ್ತಾ ಇದ್ದೀರಾ? ರಾತ್ರಿಯೆಲ್ಲ ನಿಮ್ಮ ಕಣ್ಗಳ ಬಗ್ಗೆ ಪರಿಶೀಲನೆ ಮಾಡಿದೆ, ಅಂತ ಅಪಾಯವೇನಿಲ್ಲ, ಒಂದು ಆಪರೇಷನ್ ಸರಿ ಹೋಗುತ್ತೆ ಡಾಕ್ಟರ್. ಆದಷ್ಟು ಬೇಗ ನೀವು ಬೆಂಗಳೂರಿಗೆ ಹೊರಡಬೇಕು. ವಿಶ್ ಯು ಬೆಸ್ಟ್ ಆಫ್ ಲಕ್. ಥ್ಯಾಂಕ್ ಯು ಡಾಕ್ಟರ್. ಥ್ಯಾಂಕ್ ಯು. ಏನ್ ಮಾಡ್ತಾ ಇದ್ದೀರಿ? ಬಿಟ್ಟು ಬೇಗ ಆಪರೇಷನ್ ಮಾಡಿಕೊಂಡು ಪುನಃ ಕಣ್ಣುಗಳು ಪಡ್ಕೊಂಡು ಈ ಮನೆಗೆ ಬರೋ ಹಾಗಾಗ್ಲಪ್ಪ. ಎಲ್ಲ ನಿಮ್ಮ ಆಶೀರ್ವಾದ.